सौंदर्य वाहिनी शिवे भवानी प्रीतिय होले हरिसी यंदेंदु काये वंदिसुवे वो जननी आदिशक्तिये ताये ಡೈರಿ ಫಾರಂ ಯಾವ ಡೈರಿ ಫಾರಂಗೆ ಹೆಸರು ಗಟ್ಟ ಮೋಹನ್ ಮೋಹನ್ ಪ್ಲೀಸ್ ನಮಸ್ಕಾರ ಸರ್ ಥ್ಯಾಂಕ್ ಯು ಸರ್ ಕೊಡ್ದಿದ್ದು ಅಭ್ಯಾಸ ಸರ್ ಓಹ್ ಅಭ್ಯಾಸನಾ ಹೌದು ಸರ್ ಲೋಡ್ ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಡೈರಿ ಫಾರ್ಮ್ಗೆ ಇಳಿಯೋ ಕೆಳಗೆ ಯಾಕೆ ಸರ್ ಕೆಳಗಿಳಿ ಹಿಂದೆ ಮೇಲತ್ತಿ ಲೋಡ್ ಎಲ್ಲ ಇಡಿಸಿ ಬಂತಲ್ಲ ಯಾವ ಕಡೆ ಆಯ್ತು ಆ ಕಡೆ ಹೋಯ್ತು ಸರ್ ಸರಿ ಇದನ್ನೆಲ್ಲ ಕ್ಲಿಯರ್ ಮಾಡಿ ಎಸ್ ಸರ್ Thank you.
ಒಳ್ಳೆ ಮಾತಿನಲ್ಲಿ ವಿಗ್ರಹ ಎಲ್ಲಿದೆ ಅಂತ ಹೇಳಿ. ಯಾವ ವಿಗ್ರಹ ಯಾರಿಗ್ ಗೊತ್ತು? ಕೃಷ್ಣನ್ ವಿಗ್ರಹ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ನಮ್ಗ್ ಗೊತ್ತಿದ್ರೆ ಆ ವಿಗ್ರಹ ನಮ್ಮ ಹತ್ರ ಇರ್ಬೇಕಾಗಿತ್ತಲ್ಲ. ಹೌದೌದು ಅಲ್ವಾ? ಮತ್ತೆ ನೀವು ಕದ್ದಿಲ್ದೆ ಹೋದ್ರೆ ಕದ್ದ್ಯಾಕ್ ಲಾರಿ ಒಳಗೆ ಕೂತಿದ್ರಿ? ನಾಲ್ಕು ಟೈರು ಏಕ್ದಮ್ ಪಂಚರ್ ಆಗೋಯ್ತು, ಲಾರಿಗೆ ಹಾಕೊಂಡು ಹೋಗ್ತಾ ಇದ್ವಿ. ಕಾರ್ನೇನೋ ಲಾರಿ ಒಳಗೆ ಹಾಕಿದ್ರಿ, ಅದ್ರೊಳಗೆ ಯಾಕೆ ನೀವು ಕದ್ ಕೂತಿದ್ರಿ? ಕಾರಲ್ಲಿ ನಿಲ್ಲಕ್ಕಾಗುತ್ತಾ, ಅದಕ್ಕೆ ಕೂತಿದ್ವಿ. ಬಾಯಿಗೆ ಬಂದಾಗ ಮಾತಾಡ್ಬೇಡಿ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ನಮಗೇನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಆಸೆ ಏನು? ನೀವು ಕೇಳಿದಕ್ಕೆ ನಾವು ಉತ್ತರ ಕೊಟ್ಟಿವಿ ಅಷ್ಟೇ. ಒಳ್ಳೆ ಮಾತಿನಲ್ಲಿ ಬಾಯಿ ಬಿಟ್ಟಿಲ್ಲ ಅಂದ್ರೆ ನಿಮ್ ಚರ್ಮ ಸುಲಿಬೇಕಾಗತ್ತೆ. ನೀವು ಚರ್ಮಾನೇ ಸುರಿರಿ, ಪ್ರಾಣನೇ ತೆಗೀರಿ, ಎಷ್ಟೇ ಹೊಡೀರಿ, ನಮಗ್ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಆ ವಿಗ್ರಹ ಎಲ್ಲಿದೆ ಅಂತ ನಿಮಗ್ ಚೆನ್ನಾಗ್ ಗೊತ್ತು. ನಿಮ್ಮ ಹತ್ರ ಹೇಗ್ ಬಾಯಿ ಬಿಡಿಸ್ಬೇಕು ಅಂತ ನನಗೂ ಚೆನ್ನಾಗ್ ಗೊತ್ತು. ಇವರು ಚಂಪಕಪುರಿ ದೇವಸ್ಥಾನ ಪೂಜಾರು. ಶೇಷಾಚಾರ್ಯಂದ್ರೆ ನೀವೇನಾ? ಹೌದು ಸ್ವಾಮಿ. ಯಾರೋ ವಿಗ್ರಹ ಕೊತ್ಕೊಂಡು ಹೋದಕ್ಕಾಗಿ ನನ್ನ ಯಾಕೆ ಹಿಂಸೆ ಪಡಿಸಿದ್ದೀರಾ ನೀವು? ಕೇಳೋದಕ್ಕೆ ಉತ್ತರ ಕೊಡ್ರಿ. ಆ ವಿಗ್ರಹ ಕದ್ದವ್ ನೀವು ನೋಡಿದ್ರ? ಬೆಳಗಿನ ಜಾವ ಪೂಜೆಗೆ ಅಂತ ಬರ್ತಾ ಇದ್ದೆ, ಯಾರೋ ಚಂಡಾಲ ವಿಗ್ರಹ ಕಟ್ಕೊಂಡು ಓಡಿ ಹೋಗ್ತಾ ಇದ್ದ ಸ್ವಾಮಿ. ಚಂಡಾಲ ಒಬ್ನ? ಹೌದು ಸ್ವಾಮಿ, ಎತ್ತರವಾಗಿದ್ದ ದಪ್ಪನಾಗಿದ್ದ. ಸರಿ, ಆ ಕಳ್ಳ ನಿಮ್ಗೆ ತೋರಿಸಿದ್ರೆ ಗುರುತಿಸ್ತೀರಾ? ಬೆಳಗಿನ ಜಾವ ಮಬ್ಬು ಮಬ್ಬು ಮೊಸರಾಗಿತ್ತು, ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಬನ್ನಿ ಪ್ರಯತ್ನ ಮಾಡೋಣ. ಇವ್ರ ನಾಲ್ಕು ಜನದಲ್ಲಿ ನೀವು ನೋಡಿದ ಕಳ್ಳ ಏನಾದ್ರೂ ಇದಾನ ಅಂತ ನೋಡಿ. ಇವನು ಇವನೇ. ಧೈರ್ಯವಾಗಿ ಹೇಳಿ. ಇವನೇ ಇರ್ಬೇಕು ಸ್ವಾಮಿ. ಹಾಯ್ ಫ್ರೆಂಡ್ಸ್. ಹಲೋ ಹಾಯ್ ಹಲೋ ಹಲೋ ರಾಜ್, ನೀನೊಬ್ಬ ಹೊರಗಿದ್ದರಿಂದ ನಾವೆಲ್ಲ ಬೇಗ ಆಚೆ ಬರೋಂಗಾಯ್ತು. ಫ್ರೆಂಡ್ಸ್, ನಾವು ಮಾತಾಡೋ ಜಾಗ ಇದೆಲ್ಲ ಅಜಿತ್ ಕಣ್ ನಮ್ಮ ಮೇಲಿದೆ, ನಮ್ಮ ಮಾಮೂಲಿ ಜಾಗದಲ್ಲಿ ಮೀಟ್ ಮಾಡೋಣ. ಓಕೆ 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 ಔಟ್. ಓಕೆ ಕೃಷ್ಣನ್ ವಿಗ್ರಹದ ಬಿಸಿ ಆರೋವರೆಗೂ ನಾವೆಲ್ಲ ದೂರ ದೂರ ಇರೋದು ಒಳ್ಳೇದು. ಅಟ್ಲೀಸ್ಟ್
ಸ್ವಲ್ಪ ದಿವಸದ ಮಟ್ಟಿಗೆ. ಮತ್ತೆ ಯಾವಾಗ ಎಲ್ಲಿ ಹೇಗೆ ಭೇಟಿ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಫೋನ್ ಮಾಡ್ತೇನೆ. ಓಕೆ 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 ಅಮ್ಮ. ಓಕೆ ಸ್ವೀರಿ, ಥ್ಯಾಂಕ್ ಯು, ಬಾಯ್. ಹಾಯ್ ಮೋಹನ್. ಥ್ಯಾಂಕ್ ಯು ವಿನೋದ್. ಥ್ಯಾಂಕ್ ಯು ಅಜಯ್. ಓಕೆ ನಟರಾಜ್. ಎಸ್, ಐ ಆಮ್ ಕಾಲ್ ಮೆಕ್ಡೊನಾಲ್ಡ್. ಆಹ, ಮನೆಗೆ ಬಂದ ಎಸ್ಟ್ನ ಭಾರತೀಯವರು ವೆಲ್ಕಮ್ ವಾರ್ಮ್ಲಿ ಅಂತ ಕೇಳಿದ್ದೀನಿ. ಶೇಕ್ ಹ್ಯಾಂಡ್ಸ್ ಕೊಡೋದಲ್ಲಿ ತಪ್ಪಿಲ್ವಲ್ಲ? ಐ ಆಮ್ ಸಾರಿ, ಬನ್ನಿ. ಕ್ಯಾನ್ ಐ ಸಿಟ್ ಹಿಯರ್? ಆಹ. ಮಿಸ್ಟರ್ ನಟರಾಜ್, ಐ ಆಮ್ ಫ್ರಮ್ ಫ್ರಾನ್ಸ್. ಬಹಳ ವರ್ಷದಿಂದ ಇಲ್ಲಿ ನಮ್ಮ ಬಿಸ್ನೆಸ್ ಇದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ. ಅದು ಸರಿ, ನನ್ನ ಹತ್ರ ಬಂದ ಕಾರಣ ಐ ವಿಲ್ ಟೆಲ್ ಯು. ನಿಮಗೆ ನಾವು ಹೊಸ ಪರಿಚಯ, ಆದರೆ ನನಗೆ ನೀವು ತುಂಬ ಹಳೆ ಪರಿಚಯ. ನಾನು ನಿಮಗೆ ಕಮ್ ಟು ದಿ ಪಾಯಿಂಟ್. ಧರ್ಮಪುರಿ ಟೆಂಪಲ್ನಲ್ಲಿ ರಾಮ ಸ್ಟ್ಯಾಚ್ಯೂ, ಪ್ಯೂರ್ ಗೋಲ್ಡ್, ವೆರಿ ಓಲ್ಡ್, decorated with diamonds. I want it. ಅದೇ ನನಗೆ ಬೇಕು. What do you mean by that? ನನ್ನೇನು ವಿಗ್ರಹ ಕದೆಯೋ ಕಳ್ಳ ಅಂತ ತಿಳ್ಕೊಂಡ್ರ? Come on, Mr. Nataraj. I know you very well. ವೇಷ ಬದಲಾಯಿಸಿ ಊರು ಬಿಟ್ಟು ಮಾತ್ರಗೆ ಜನ ಮರಿಬಹುದು, ಆದರೆ ಈ ಮ್ಯಾಕ್ ಮರೆಯಲ್ಲ. Sit down. ಅಂದ್ರೆ ನೀವು? Don't worry. I'm not a CID. I'm a well-wisher. See this photograph? Oh, this is Robert. See the other side. This is you. Nimatmiya Sneha, business partner, Robert. Inige friend, Robert nanige friend. Iga, now ibru friends. You can trust me. Irabodu. Adre. I know your doubt. Your friend Vinod's phone number. 24564. Mohan, 44520. Jayant, 524564. Salochana, sweetie Salochana, 88365. Are my phone numbers correct? You can call them. Clarify your doubt. ಹಲೋ ನಟರಾಜ್. ಹಾಯ್ ನಟರಾಜ್. ಏ ನಟರಾಜ್, ಇದಕ್ಕಿದ್ದಾಗೆ ಫೋನ್ ಮಾಡಿದ್ದು? ನಿನ್ನೆ ತಾನೆ 2 ವರ್ಷ ಮೀಟ್ ಮಾಡಬಾರ್ದು ಅಂದೆ, ಈಗಾಗಲೇ ಫೋನ್ ಮಾಡಿದ್ಯಲ್ಲ, ಏನು? ಏನಪ್ಪ ಅಂತ ಅರ್ಜೆಂಟ್ ಕೆಲಸ? ಏನೋ ಪ್ಲಾನ್ ಹಾಕಿರ್ಬೋದು, ಸುಮ್ಮನೆ ಇರ್ರಿ. ಲೇಡಿ ಅಂಡ್ ಜೆಂಟಲ್ಮನ್, ನಾವು ಕಾರ್ನಲ್ ಮೆಕ್ಡೊನಾಲ್ಡ್, ನೀವು ಮ್ಯಾಕ್ ಅಂದ್ರೆ ಸಾಕು. ಫ್ರೆಂಡ್ಸ್, ನಮ್ಮ ಫಾರಿನ್ ಪಾರ್ಟ್ನರ್ ರಾಬರ್ಟ್ ಇದಾನಲ್ಲ, ಅವನ್ ಫ್ರೆಂಡ್ ಇವರು. ನಾವು ಮಾಡ್ತಿರೋ ಸಂಚಲ್ಲ ಇಂಚಿಂಚು ಇವ್ರಿಗೆ ಗೊತ್ತಿದೆ. ಧರ್ಮಪುರಿ ದೇವಸ್ಥಾನದಲ್ಲಿರೋ ರಾಮನ್ ವಿಗ್ರಹ ಇವ್ರಿಗೆ ಬೇಕಂತೆ. ಅಲ್ಲ, ನಿನ್ನೆ ತಾನೇ ಬಿಡುಗಡೆ ಆಯ್ತು. ಆಗಲೇ ಹೊಸ ಕಾಂಟ್ರಾಕ್ಟ್ ಏನು? ಅಂತೂ ನಮಗೆ ರೆಸ್ಟ್ ಇಲ್ವಲ್ಲಪ್ಪ. ಸ್ವಲ್ಪ ದಿನ ಹೋದ್ರೆ ಏನಾದ್ರೂ ಮಾಡಬಹುದು. ಯಾಕೆ ಸುಲಕ್ಷಣ, ನಮ್ಮ ಕೈಯಲ್ಲಿರೋ ಹಣ ಖರ್ಚಾಗೋವರೆಗೂ ಬೇರೆ ಕೆಲಸ ಮಾಡಬಾರ್ದು ಅಂತಾನ? ಡೋಂಟ್ ವರಿ, ನಮ್ಮ ಬ್ರೈನ್ಗೆ ಯಾವತ್ತೂ ರೆಸ್ಟ್ ಕೊಡಬಾರ್ದು. ವರ್ಕ್ ಹಾರ್ಡ್, ಮೋರ್ ಮನಿ. ದಟ್ಸ್ ಗುಡ್ ಮಿಸ್ಟರ್ ನಟರಾಜ್. ವಿಷಯಕ್ಕೆ ಬರೋಣ, ವ್ಯವಹಾರ ಹೇಗೆ? ವೆರಿ ಗುಡ್. 5 lakhs? ವಾಟ್, 5 lakhs? ಡೋಂಟ್ ಬಿ ಸ್ಟುಪಿಡ್, ಮೇಕ್ ಇಟ್ 25 lakhs. 25 lakhs? ಎಸ್. ನೀನು ಕೇಳ್ತಾ ಇರೋ ವಿಗ್ರಹಕ್ಕೆ ಫಾರಿನಲ್ಲಿ ಎಷ್ಟು ಬೆಲೆ ಇದೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಅದನ್ನು ಓಡಿಯೋದಕ್ಕೆ ಎಷ್ಟು ಕಷ್ಟ ಅನ್ನೋದು ನಮಗೆ ಗೊತ್ತು. ಆ ಕೆಲಸದಲ್ಲಿ
ನಮ್ ಪ್ರಾಣಕ್ಕೆ ಎಷ್ಟು ಆಪತ್ತು ಅಂತ ನಿಮ್ಗೇನು ಗೊತ್ತು. ಪೊಲೀಸ್ನವ್ರ ಕೈಗೆ ನಾವು ಸಿಕ್ಕಾಕೊಂಡ್ರೆ ನಮಗೇನ್ ಬೆಲೆ ಸಿಗತ್ತೆ ಅನ್ನೋದು ನಮಗ್ ಗೊತ್ತು. ನೋಡಿ ಮ್ಯಾಕ್, ಯೋಚನೆ ಮಾಡಿ ಹೇಳಿ. ನೋ ಯೋಚನೆ. 25 lakhs. ಓಕೆ. ವಾವ್, 25 lakhs. ಟೇಕ್ 10 lakhs ಅಡ್ವಾನ್ಸ್. ಓಕೆ ಫ್ರೆಂಡ್ಸ್. ಮತ್ತೆ ನಮ್ಮ ಭೇಟಿ 25 ಲಕ್ಷದ ವ್ಯವಹಾರ ಅಂದ್ಮೇಲೆ ಅಟ್ಲೀಸ್ಟ್ 2 ತಿಂಗಳು ಬೇಕೇ ಬೇಕು. 1 ತಿಂಗಳು ಪ್ಲಾನ್ ಮಾಡೋಕೆ, 1 ತಿಂಗಳು ಕಾರ್ಯರೂಪಕ್ಕೆ ತರೋಕೆ. ಗಿವ್ ಮೀ ಅ ಟೈಮ್, ಡೇಟ್ ಅಂಡ್ ಪ್ಲೇಸ್. ಓಕೆ, ಟುಡೇ ಈಸ್ February 14th. ಮಾರ್ಚ್ April 14th ಯು ಶುಡ್ ಮೀಟ್ ಅಸ್ ಅಟ್ ಹೋಟೆಲ್ ತಾಜ್ ಗೋವಾ. ಓಕೆ ಮಿಸ್ ನಟರಾಜ್, ಬಾಯ್ ಫ್ರೆಂಡ್ಸ್. ಬಾಯ್. ಹೇ ಮಿಸ್ಟರ್ ಮ್ಯಾಕ್, ಒಂದು ಮಾತು, ನಾವು ನಿಮ್ಗೆ ವಿಗ್ರಹ ಕೊಟ್ಟಾದ್ಮೇಲೆ ಬೈ ಚಾನ್ಸ್ ನೀವು ಸಿಕ್ಕಿಬಿದ್ರೆ ನಮ್ಮ 5 ಜನದ ಹೆಸರು ನೀವು ಹೇಳ್ಕೊಡ್ದು. ಓಕೆ, ಬೈ ಚಾನ್ಸ್ ಹೇಳಿದ್ರೆ. ಮಿಸ್ಟರ್ ಮ್ಯಾಕ್, ನಿಮ್ದೇ ಪಿಸ್ತೂಲು, ನಿಮ್ದೇ ಗುಂಡು, ನಿಮ್ದೇ ಎದೆ. ಸಟಾರ್. ಓಕೆ ಓಕೆ ಓಕೆ, ಬಾಯ್ ಬಾಯ್ ಬಾಯ್. ಕುಶಲೇಂದ್ರಾಯ ಮಾನೀಯ ಗುಣಾತ್ಮನೆಗೆ ಚಕ್ರವರ್ತಿ ಧನುಜಾಯ ಸಾರ್ವಭೌಮಾಯ ಮಂಗಳಂ ಸೀತಾಲಕ್ಷ್ಮಣ ಸಮೇತ ಶ್ರೀರಾಮಚಂದ್ರ ಸ್ವಾಮಿ ದಿವದಾ ಪ್ರೀತಂ ಕರ್ಪೂರ ನಿರಂಜನಂ ದರ್ಶಯಾಮೇಗೆ. ಮನೆ ಸರಿಯಾಗಿ ಬರ್ತಿದ್ದಾನ? ಏನಿಲ್ವಲ್ಲ. ಏನಿಲ್ಲ, ಎಲ್ಲ ರಾಮನ ಅನುಗ್ರಹ. ನಿನ್ನ ಮದುವೆ ಸೆಟ್ಲ್ ಆಯ್ತು? ಆಯ್ತು ಪುರೋಹಿತ. ಆಯ್ತಾಗತ್ತೆ. ನಿನ್ನ ಮಗು ಹೇಗಿದೆ ಈಗ? ಪರವಾಗಿಲ್ವೋ ನಮ್ಮ ಯಂತ್ರ? ಹೇಗೆ ನಿಮ್ಮ ಮಕ್ಕ ಹುಷಾರಾಗಿದ್ದಾಳೋ? ಹುಷಾರಾಗಿದ್ದಾರೆ. ನಮ್ ತೀರ್ಥ ಕೆಲಸ ಮಾಡಿದೆ ಎಲ್ಲ. ಹಾಗೆ ನಿಂತ್ಕೊಳ್ಳಿ, ಪ್ರಸಾದದ ಬುಟ್ಟಿ ತಗೊಂಡು ಹೋಗೋರಂತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಿಮ್ ನಿಮ್ ಬುಟ್ಟಿ ಎಲ್ಲ ಹುಷಾರು, ಆಮೇಲೆ ಬದಲಾಯಿಸ್ಬಿಟ್ರೆ ಕಷ್ಟ. ನಿಂದ ತಾನೆ. ಶೀಘ್ರಮೇವ ವಿವಾಹ ಪ್ರಾಪ್ತಿರಸ್ತು. ಗಮನಿಸ್ಲೇ ಇಲ್ಲ, ನೋಡ್ದಷ್ಟು ನೋಡ್ಬೇಕು ಅನ್ಸುತ್ತೆ ಅಲ್ಲ. ನಮ್ ರಾಮಚಂದ್ರ ಮೂರ್ತಿ ಬಹಳ ಹಳೆಯ ಕಾಲದ್ದಾದ್ರೂ ಒಳ್ಳೆ ನವಚೈತನ್ಯ ವಿಗ್ರಹ. ಭಕ್ತರು ಕೇಳಿದ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾನೆ. ಪೂಜಾರಿ, ಯಾಕೆ ಇಷ್ಟೊತ್ತು ಮಾಡ್ಕೊಂಬಂದೆ? ನೀವೆಲ್ಲ ಬಂದ್ಬಿಟ್ಟಿದ್ದೀರಿ ಟೂರಿಸ್ಟ್. ಸೀತಾ ಲಕ್ಷ್ಮಣ ಹನುಮತ್ ಸಮೇತ ಶ್ರೀರಾಮಚಂದ್ರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಶ್ರೀರಾಮ ಶತನಾಮಾವಳಿ ಸಂಪೂರ್ಣ. ರಾಮಚಂದ್ರಾಯ ನಮಃ. ಪೂಜಾರೆ, ಶ್ರೀರಾಮಚಂದ್ರ ಮೂರ್ತಿ ಬಹಳ ಚೆನ್ನಾಗಿದೆ. ಆಹಾ, ಇದು
ತ್ರೇತಾಯುಗದಲ್ಲಿ ವಸಿಷ್ಠರು ಸ್ಥಾಪನೆ ಮಾಡಿದ್ದು. ಸುಂದರವಾದ ಮೂರ್ತಿ, ಆಪ್ತ ಬಂಗಾರದ್ದು. ಇಂತಹ ಮೂರ್ತಿ ಎಲ್ಲೂ ಇಲ್ಲ. ಮೂರ್ತಿ ಎದ್ದು ಬರೋ ಆಗಿದೆ. ಆ ಜೀವಗಳೇ ತುಂಬಿದೆ. ಇಲ್ಲಿ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿಬಿಡ್ತು ಅಂದ್ರೆ ಅವರ ಪಾಪಗಳೆಲ್ಲವೂ ಸರ್ವನಾಶವಾಗಿ ಬಿಡುತ್ತೆ. ಪೂಜಾರ್ರೆ, ಮಗು ವೇಟಿಂಗ್. ಐ ನೋ ಇಂಗು. ಎಲ್ಲ ಇವಳ ನೆನ್ನೆ ಮೊನ್ನೆ ಲಂಗ ಹಾಕೊಂಡು ತಿರುಗಾಡ್ತಾ ಇದ್ದ ದುಡುಗಿ ಆಗ್ಲೇ ಮದುವೆ ತಯಾರಾಗ್ಬಿಟ್ಟಿದ್ಯಲ್ಲ. ಸೀರೆ ಉಟ್ಕೊಂಡು ಯೋಚನೆ ಮಾಡವಳ. ದಿನ ದೇವಸ್ಥಾನ ಬರ್ತಾ ಇರು. ರಾಮನ ಅನುಗ್ರಹ ಆಗತ್ತೆ, ಮದುವೆನೂ ಆಗತ್ತೆ, ಮಕ್ಕಳು ಆಗತ್ತೆ, ಆನಂದವಾಗಿರಬಹುದು. ಏ, ನಾನು ಬರ್ತೀನಿ ಪೂಜಾರೆ. ಓ, ನೀನು ಹೋಗಿ ಇಲ್ಲಿ ಮಕ್ಕಳು ಬೇಗ ಕಳಿಸು. ಎಲ್ಲರೂ ಹೊರಟೋದು, ನೀನು ಹಾಗೆ ಹೇಳಿದ್ದೀಯಾ? ಬರೀ ಪ್ರಸಾದ ನೀನ ತೀರ್ಥ ಇಲ್ವಾ? ಅಯ್ಯೋ, ಕೊಡ್ತೀರಿ ತೀರ್ಥ ಕೊಡ್ತೀರಿ. ಏನಯ್ಯ ನೀನು ಮಳೆ ನೀರು? ಏನ್ ಸ್ವಾಮಿ ಇದು, ಇದಕ್ಕಿಂತ ಒಳ್ಳೆಟ್ಟು ಈ ಊರ್ನಾಗ ಯಾವನ್ ಕೊಡ್ತಾ ನಿಮ್ಗೆ? ಅವ್ರು ಹೇಳೋ ಸರಿ ಕಣಯ್ಯ, ನಾನು ಮೊದ್ಲೇ ಹೇಳಿಲ್ಲ ಟೀ ಅಂಗಡಿ ಇಡೋ ಬದಲು ಸರಾಯಿ ಅಂಗಡಿ ಇಡು, ಒಳ್ಳೆ ವ್ಯಾಪಾರ ಆಯ್ತದೆ. ಚೆನ್ನಾಗಿ ಹೇಳ್ದೆ ಕಣ. ಈ ಟೀ ಕುಡ್ದು ಕಾಸು ಕೊಡಕ್ಕೆ ಗಿರಾಕಿಗಳಿಲ್ಲ ನಮ್ಮ ಊರ್ನಾಗ. ಇನ್ ಸಾರಾಯಿ ಅಂಗಡಿ ಇಟ್ಟು ಗೋಡೆ ಮೇಲೆ ಲೆಕ್ಕ ಬರ್ಕೋಬೇಕಾಯ್ತದ? ಹಂಗೆ ಹೇಳ್ತಾನಲ್ಲಪ್ಪ. ಅಂದ್ರೆ ಇವ್ರಾಗ ಸಿಗಲ್ವ? ಅಯ್ಯೋ, ಅದ್ಯಾಕೆ ಹೇಳ್ತೀರಾ ಸಾರ್? ಬೆಳಿಗ್ಗೆಯಿಂದ ಸಜ್ಜೆ ಊರಿಗೂ ದೇವಸ್ಥಾನ ದಾಯಿ ಕಾಯ್ದೆ ಕಾಯ್ತೀವಿ ಸಾರ್. ಸಾಯಂಕಾಲ ಬಾಯಾರಿ ಉಸಿ ಸರಾಯಿ ಕುಡಿಯೋಣ ಅಂದ್ರೆ ಇಲ್ಲಿಂದ 3 ಮೈಲಿ ನಡಿಬೇಕು. ಅಲ್ಲಿ ಸಿಗೋದು ಬರೀ ಕಂಟ್ರಿ. ಇಲ್ಲಿಂದ ಕುಡಿದು ಬರೋಷ್ಟರೆ ಅಸ್ಲಿನ್ ದಿವಸ ಎಲ್ಲ ಇಳಿದು ಹೋಗ್ಬಿಟ್ಟಿರ್ತಾರ. ಅಂದ್ರೆ ನಿಮ್ಗೆ ಅಭ್ಯಾಸ ಇದೆ ಅಂತ ಆಯ್ತು. ನಮ್ ಸ್ಟಾಫ್ಗೆ ಇದೆ ಸಾ. ಅದ್ ಸರಿ, ನೀವ್ ಯಾವ ಡಿಪಾರ್ಟ್ಮೆಂಟ್ ಸಾ? ಡಿಪಾರ್ಟ್ಮೆಂಟ್ ಅಲ್ಲ, ಟೂರಿಸ್ಟ್. ಟೂರಿಸ್ಟ್ ದೇವಸ್ಥಾನ ನೋಡಕ್ ಬಂದಿದ್ದ? ನೋಡಿದ್ರ? ಮೊದ್ಲೇ ನಾನು ಹೇಳಿದ್ರೆ ನಾನ್ ಮೂಲ ಮೂಲೆ ಎಲ್ಲ ತೋರಿಸ್ಬಿಟ್ಟಿದ್ದೆ ಸಾ. ಹಾಗೇನು ಟೀ ಹೇಳಿ ಸಾ. ಇಲ್ಲಪ್ಪ, ಒಂದ್ ಟೀ ಕೊಡು. ಈಗ ತಾನೇ ಚೆನ್ನಾಗಿಲ್ಲ ಅಂದ್ರಲ್ಲ. ನನಗಲ್ಲ, ಅವ್ರಿಗೆ ಕೊಡೋರು ಅವ್ರು ಇರುವಾಗ ನಿಂದೇನ ಗಡು ಹೋಗಯ. ಆಯ್ತಪ್ಪ, ತರ್ತೀನಿ. ಇದು ಬರ ಇಲ್ಲಿ ಹೊರಟ್ ನಿಂತವ್ರು ಬಿಲ್ ತಗಳ. ಎಷ್ಟಪ್ಪ? ಇವಂದೆರಡು, ನಿಮ್ದೊಂದು. 3 ಟೀ 90 ಪೈಸಾ ಕೊಡಿ ಸ್ವಾಮಿ. 10 ಪೈಸಾ ಆಮೇಲೆ ಕೊಡ್ಬೇಕು. ಕೊಡ್ತೀನಿ. 3 ಟೀ 90 ಪೈಸಾ 1 ರೂಪಾಯಿ ತಗತ್ತವ್ನೆ. ಅಯ್ಯೋ, ಕುಡಿ ಕುಡಿ. ಎಲ್ಲ ಈಗಲೇ ಹೊರಟು ಬಿಡ್ತೀರೋ? ಇಲ್ಲ, ಎಲ್ಲ ಸುತ್ತಾಡ್ಕೊಂಡು ನಿಧಾನವಾಗಿ ಹೋಗ್ತೀವಿ. ಹೋಗೋಕ್ ಮುಂಚೆ ಹಾಗೆ ಈ ಶ್ರೀರಾಮನ್ ಒಂದ್ಸಲ ಸಂದರ್ಶನ ಮಾಡ್ಕೊಂಡು ಹೋಗು. ಬರ್ತೀನಿ. ಅಯ್ಯೋ, ನಾನು ಎಷ್ಟೋ ಜನ ಟೂರಿಸ್ಟ್ಗಳನ್ನ ನೋಡಿದ್ದೀನಿ, ಹೀಗೆ ಬಂದು ಮನಸ್ಸು ಕೆಡಿಸಿ ಅಲ್ಲ ಕಲ್ಲೋಲ ಮಾಡಿ ಹೋಗ್ಬಿಡ್ತಾರೆ. ರಾಮ, ಏನೋಪ್ಪ ಅಲ್ಲಿನ ಲೀಲೆ. ಕಟ್ಟಿಕೊಡಪ್ಪ. ಹೌದು, ಉತ್ಸವ ಹತ್ರ ಬರ್ತಾ ಇದೆ. ದೇವಸ್ಥಾನಕ್ಕೆ ಯಾರು ಸುಣ್ಣ ಬಣ್ಣ ಹೊಡ್ಸಲ್ವಾ? ಸುಣ್ಣ ಬಣ್ಣ ಹೊಡ್ಸಕ್ಕೆ ಅಂತಾನೆ ಟೆಂಡರ್ ಕರೆದಿದ್ದಾರೆ, ಇನ್ನು ಯಾರು ಬಂದಿಲ್ಲ. ಚೆನ್ನಾಗಿದೆಯಲ್ಲ. ಹಳೆ ಗೋಡೆ ಆದ್ರೂ ಗಟ್ಟಿಮುಟ್ಟೈತೆ ಗುರು. ಕಾರ್ಯದರ್ಶಿನ? ಅಯ್ಯೋ, ಧರ್ಮದರ್ಶಿಗಳು ಸಾರ್. ಧರ್ಮದರ್ಶಿಗಳ ಮುಂಚೆ ಕಣ್ಣಿದ ನೀನು. ನಮಸ್ಕಾರ. ಸ್ವಾಗತ ಬರ್ತಾ ಇದೆ. ಬಂದವಸ್ಥೆಲ್ಲ ಸರಿಯಾಗಿ ನೋಡ್ಕೋಬೇಕು, ಗೊತ್ತಾಯ್ತೇನು? ಸರಿ. ಹೌದು, ನೀವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ವಲ್ಲ. ನೀವ್ಯಾರು ಅಂತ ನಮಗೂ ಗೊತ್ತಾಗ್ಲಿಲ್ವ? ಅಯ್ಯೋ, ಈ ದೇವಸ್ಥಾನ ಎಷ್ಟು ಫೇಮಸ್ಸೋ ಅಷ್ಟೇ ಫೇಮಸ್ಸು ಈ ಗಾರ್ಡ್ ಗೋಯಿಂದಪ್ಪ. ಗಾರ್ಡ್ ಈ ದೇವಸ್ಥಾನಕ್ಕೆ? ಅದ್ ಸರಿ. ಈಗ ಹೋದ್ರಲ್ಲ, ಅವ್ರು ಯಾರು? ಅಯ್ಯೋ, ಅವರೇ ಈ ದೇವಸ್ಥಾನ ಧರ್ಮದರ್ಶಿಗಳು. ಹೆಸರು ಶೆಲ್ಲುಪಿಳ್ಳೆ ಅಯ್ಯಂಗಾರ್ ಅಂತ. ಆಫ್ಟರ್ ಆಲ್, ಒಬ್ಬ ಧರ್ಮದರ್ಶಿಗೆ ಈ ಊರಿನ ಜನಗಳು ಇಷ್ಟೊಂದು ಗೌರವ ಕೊಡ್ತಾರ? ವೆರಿ ಸ್ಟ್ರೇಂಜ್. ಹೌದ್ರಿ, ಆ ದೇವಸ್ಥಾನದ ರಾಮನ ಒಂದೇ, ಆ ಧರ್ಮದರ್ಶಿಗಳು ಒಂದೇ ನಮಗೆ. ಇವರ ತಾತ ಮುತ್ತಾತನ ಕಾಲದಿಂದಲೂ ಈ ದೇವಸ್ಥಾನದ ಪಾರ್ಪತ್ಯಗಾರಿಕೆನ ಇವರು ವಂಶದವರೇ ನೋಡ್ಕೊಂಡು ಬರ್ತಿದ್ದಾರೆ. ದೇವಸ್ಥಾನದ ಬಾಗಿಲು ಹಾಕಿದ್ರು ಇವರೇ ಇರಬೇಕು, ದೇವಸ್ಥಾನದ ಬಾಗಿಲು ತೆಗೆದ್ರು ಇವರೇ ಇರಬೇಕ್ರಿ. ಅಂದ್ರೆ
ಧರ್ಮದರ್ಶಿಗಳೇ ದೇವಸ್ಥಾನದ ಬಾಗಿಲು ಹಾಕೋ ಕೆಲಸ ತೆಗೆಯೋ ಕೆಲಸ ಮಾಡ್ತಾರ? ಅಲ್ರಿ, ಪೂಜಾರಪ್ಪನ ಕೈಲಿ ಒಂದ್ ಬೀದ ಕೈ ಇದೆ, ಈ ಗಾರ್ಡ್ ಗೋವಿಂದಪ್ಪನ ಕೈಲಿ ಇನ್ನೊಂದ್ ಬೀದ ಕೈ ಇದೆ. ಎರಡು ಬೀದ ಕೈನು ಉಪಯೋಗಿಸಿದ್ರೆ ಮಾತ್ರ ಆ ಬೀಗ ತೆಗೆಯೋಕೆ ಆಗೋದು. ಆಗ ಧರ್ಮದರ್ಶಿಗಳು ಅಲ್ಲಿ ಇರಬೇಕು. ಇದು ನಮ್ಮ ಪದ್ಧತಿ. ಅಲ್ಲ, ಇಷ್ಟು ಚಿಕ್ಕ ದೇವಸ್ಥಾನಕ್ಕೆ ಅಷ್ಟೊಂದು ಬಂದೋಬಸ್ತ? ಅಷ್ಟೇ ಅಲ್ರಿ, ರಾತ್ರಿ ಎರಡು ಗಂಟೆಗೊಂದ್ಸಲಿ ನಾಲ್ಕು ಗಂಟೆಗೊಂದ್ಸಲಿ ಇನ್ಸ್ಪೆಕ್ಟರ್ ದೇವಸ್ಥಾನ ಸುತ್ತಲೂ ನಡೀತಾನೆ ಇರ್ತಾರೆ. ಅಷ್ಟು ಅಲ್ದಲೆ ದೇವಸ್ಥಾನ ಸುತ್ತಲೂ ಸೆಂಟ್ರಿಗಳು ಕಾವಲು ಕಾಯ್ತಾ ಇರ್ತಾರೆ. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಗಲು ರಾತ್ರಿ ಇವ್ರನ್ನ ಕಾಯ್ಕೊಂಡು ಈ ಗಾರ್ಡ್ ಗೋವಿಂದಪ್ಪ ಇಲ್ಲೇ ಬಿದ್ದಿರ್ತಾನೆ. ಹಾ, ಸರಿ. ಅಲ್ಲ, ನೀವ್ ಯಾರು? ನಾನ್ಯಾಕೆ ವಿಷಯ ಹೇಳ್ತೀರ? ಅದು ನೀವ್ ಯಾರು? ಯಾರು ಅಲ್ಲ, ಯಾರು ನೀವು? ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ರಿ. ಹೇಗೆ ಸಮಾಧಾನ? ಪುರಾತನ ವಸ್ತುಶಿಲ್ಪ ಅಂತ ನಾನು ಪುಸ್ತಕ ಬರೀತಾ ಇದ್ದೆ. ಅದಕ್ಕೆ ಇಲ್ಲಿ ವಿಷಯಗಳು ಬೇಕಾಗಿತ್ತು. ನಿಮ್ ತಲೆ ನೋಡಿದೆ, ನೀವೇ ಹೆಚ್ಚು ಬುದ್ಧಿವಂತರಾಕಣ್ರಿ. ಅದಕ್ಕೆ ನಿಮ್ಮ ಹತ್ರ ಕೇಳಿ ವಿಷಯ ತಿಳ್ಕೊಂಡೋಣ ಅಂತ ಬಂದು. ಅಪ್ಪ, ನೀವಾದ್ರೂ ತಿಳ್ಕೊಂಡ್ರಲ್ಲ. ಅಲ್ಲ, ಇನ್ಸ್ಪೆಕ್ಟರ್ ಹೆಸರು ಹೇಳಿದ ತಕ್ಷಣ ಸಿಗರೇಟ್ ಎಸ್ಬಿಟ್ಟೆ. ಒಂದು ಸಿಗರೇಟ್ ಕೊಟ್ರೆ. ಫ್ರೆಂಡ್ಸ್, ಮ್ಯಾಕ್ ಹೇಳ್ದಾಗೆ ಆ ರಾಮನ್ ವಿಗ್ರಹ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇಟ್ಸ್ ರಿಯಲಿ ಮಾರ್ವೆಲಸ್. ನೀವೆಲ್ಲ ಕೊಟ್ಟಿರೋ ರಿಪೋರ್ಟ್ಸ್ ಪ್ರಕಾರ ನಾನೊಂದು ಪ್ಲಾನ್ ತಯಾರು ಮಾಡಿದ್ದೀನಿ. ಅದರಂತೆ ನೀವೆಲ್ಲ ಇಂಟ್ರೆಸ್ಟ್ ಇಂದ ಕೆಲಸ ಮಾಡಿದ್ರೆ ನಮ್ಮ ಪ್ಲಾನು ಸಕ್ಸಸ್ಫುಲ್ ಆಗುತ್ತೆ. 25 ಲಕ್ಷ ರೂಪಾಯಿ ಆದಷ್ಟು ಬೇಗ ನಮ್ ಕೈ ಸೇರುತ್ತೆ. ವಾಟ್ ಯು ಸಿ? ಧರ್ಮಪುರಿ ಊರಿಂದ ಆಚೆ ಇರೋ ಒಂದು ಬಂಗ್ಲೆನ ನಾನು ಬಾಡಿಗೆಗೆ ತಗೊಂಡಿದ್ದೀನಿ. ನಮ್ಮ ರಹಸ್ಯ ಭೇಟಿ ಏನಿದ್ರು ಅಲ್ಲೇ ಆಗ್ಬೇಕು. ನಿಮ್ ನಿಮ್ ಕೆಲಸ, ನಿಮ್ ನಿಮ್ ವೇಷ ಇದರಲ್ಲಿದೆ, ತಗೊಳ್ಳಿ. ನನಗೆ ದಾಡಿ ಇಲ್ಲ, ಹೇರ್ ಸ್ಟೈಲ್ ಚೇಂಜ್ ಆಗಿದೆ. ಗುಡ್, ಮೇಂಟೈನ್ ಇಟ್. ಹಾ, ಆದ್ರೆ ಗುಡಿ ಪಕ್ಕದಲ್ಲಿರೋ ಗುಡ್ಡದ ಮೇಲೆ ನೀನ್ ಯಾವಾಗ್ಲೂ ಹುಷಾರಾಗಿ ಕಾವಲು ಕಾಯ್ತಾ ಇರ್ಬೇಕು. ಓಕೆ, ಅದ್ ಸರಿ. ನಮಗೇನೋ ಕೆಲಸ ಕೊಟ್ಟೆ, ಇನ್ ಕೆಲಸ ಏನು ಅಂತ ಹೇಳಲೇ ಇಲ್ವಲ್ಲ. ನಿಮ್ಗಳ ಮೇಲೆ ಯಾರ ಕಣ್ಣು ಬೀಳದೆ ಇದ್ದಾಗ ನೋಡ್ಕೊಳ್ಳೋದೇ ನನ್ನ ಕೆಲಸ. ದಯವಿಟ್ಟು ನಿಮ್ ನಿಮ್ ಕೆಲಸ ನೀವು ಚೆನ್ನಾಗಿ ಮಾಡಿ. ಶ್ರೀರಾಘವಂ ದಶರಥಾತ್ಮಜಮ ಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯ ರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ ನಮಾಮಿ ನಮಾಮಿ. ಏನ್ ಶರೀರ, ಏನ್ ಶರೀರ! ಪ್ರತ್ಯಕ್ಷ ತ್ಯಾಗರಾಗರೇ ಹುಟ್ಟಿ ಬಂದು ಹಾಡಿದಾಗಿದೆ ಸ್ವಾಮಿ. ಸ್ವಾಮಿ, ತಾವು ಪರಸ್ಥಳವೇನೋ? ಹೌದು ಸ್ವಾಮಿ, ಧರ್ಮದರ್ಶಿಗಳ ಮನೆ. ಪಕ್ಕದ ಬೀದಿಲಿ ಅರಮನೆ ಇದ್ದಾಗಿದೆ, ಅದೇ ಅವರ ಮನೆ. ಧನ್ಯವಾದಗಳು. ಓ, ಮುಜರಾಯಿ ಇಲಾಖೆಯಿಂದ ತಂದಿರೋದು. ನಾರಾಯಣಾಚಾರ್ಯ, ಯಾವ ಪ್ರತಿಫಲ ಅಪೇಕ್ಷೆಯೂ ಇಲ್ದೇನೆ ನಮ್ಮ ದೇವಸ್ಥಾನನ ಸುಣ್ಣಾಭರಣದಿಂದ ಅಲಂಕರಿಸ್ತೀನಿ ಅಂತ ನೀವು ಬಂದಿದ್ದೀರಾ. ತುಂಬ ಸಂತೋಷವಾಯಿತು. ನಿಮ್ಮಂಥ ಭಕ್ತರು ಸಿಕ್ಕೋದು ರಾಗಿ ಕಾಳಲ್ಲಿ ಸಾಸಿವೆ ಕಾಳು ಅರಸ್ತ ಹಾಗೇನೆ. ದೊಡ್ಡ ಮಾತು, ದೊಡ್ಡ ಮಾತು ಸ್ವಾಮಿ. ಅಂದಾಗೆ ತಾವೆಲ್ಲಿಕೊಂಡಿದ್ದೀರಾ? ನಾನು ಬಂದಿದ್ದ ಕೆಲಸ ಮುಗಿಯೋವರೆಗೂ ಈ ಊರಿನಲ್ಲೇ ಒಂದು ಮನೆ ಗೊತ್ತು ಮಾಡಿಕೊಂಡು ಇಲ್ಲೇ ಇರ್ತೀನಿ ಸ್ವಾಮಿ. ನೀವು ಈ ಊರಿಗೆ ಹೊಸಬರು, ನಿಮ್ಗೆ ಏನೇ ಕೆಲಸ ಕಾರ್ಯಗಳಾಗಬೇಕಾದ್ರೂ ಕೂಡ ಏನು ತಿಳ್ಕೊಳ್ಳದೆ ನನ್ನ ಹತ್ರ ಕೇಳಿ, ನಾನು ನಡೆಸ್ಕೊಡ್ತೀನಿ. ಧರ್ಮದರ್ಶಿಗಳೇ, ಈಗಾಗಲೇ ನಿಮಗೆ ಸಾಕಷ್ಟು ಶ್ರಮ ಕೊಟ್ಟಿದ್ದೀನಿ. ಇರಲಿ, ಎಲ್ಲ ಶ್ರೀರಾಮನ ಇಚ್ಛೆ. ನಮ್ಮ ಕೆಲಸ ಪ್ರಾರಂಭ ಆದಮೇಲೆ ನಿಮ್ಮ ಕಷ್ಟ ತಪ್ಪಿದ್ದೇ ಅಲ್ಲ, ಇನ್ನೂ ಹೆಚ್ಚಿನ ಹೊರೆ ಹೊರಸಕ್ಕೆ ನಾನು ಇಷ್ಟಪಡಲ್ಲ ಸ್ವಾಮಿ. ಸರಿ ಸರಿ, ಎಲ್ಲ ದೇವ್ರ ನಡೆಸ್ತಾಗತ್ತೆ. ಹೌದು, ಬನ್ನಿ, ದೇವಸ್ಥಾನ ಎಲ್ಲ ತೋರಿಸ್ತೀನಿ. Mm-hmm.
ನಿಮ್ ಹಾಡು ತುಂಬಾ ಸೊಗಸಾಗಿತ್ತು. ಹಣ್ಣು, ಎಂಥ ದೇವಸ್ಥಾನ, ಎಷ್ಟೊಂದು ಭವ್ಯವಾಗಿದೆ. ಇಂಥ ದೇವಸ್ಥಾನ ನಾನು ಎಲ್ಲೂ ನೋಡಲಿಲ್ಲ ಸ್ವಾಮಿ. ಧರ್ಮದರ್ಶಿಗಳೇ, ಇನ್ನೊಂದೆರಡು ದಿನದಲ್ಲಿ ನನ್ನ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲೆಕ್ಟ್ರಿಕ್ ವೈರಿಂಗ್ ಎಲ್ಲ ಎಲ್ಲಿದೆ ಅಂತ ತಾವು ತೋರಿಸ್ಕೊಟ್ರೆ, ಗರ್ಭಗುಡಿ ತುಂಬ ಟ್ಯೂಬ್ಲೆಟ್ ಹಾಕ್ಸಿ ಆ ಶ್ರೀರಾಮ ಅದ್ಭುತವಾಗಿ ಬೆಳಗೋ ಹಾಗೆ ಮಾಡ್ತೀನಿ. ಕ್ಷಮಿಸಿ ನಾರಾಯಣಾಚಾರ್ಯ, ಆ ತೊಂದರೆ ನೀವು ತಗೋಬೇಡಿ. ಗರ್ಭಗುಡಿ ಒಳಗಡೆ ಜವಾಬ್ದಾರಿ ಎಲ್ಲ ನನಗೆ ಸೇರಿದ್ದು, ಹೊರಗಡೆ ಕೆಲಸ ಏನಿದ್ರು ನೀವು ಮಾಡ್ಕೊಳ್ಳಿ. ಆಗ್ಬೋದು ಆಗ್ಬೋದು. ಮಹಾಪ್ರಸಾದ. ನಮಸ್ಕಾರ ನಮಸ್ಕಾರ ಧರ್ಮದರ್ಶಿಗಳಿಗೆ, ಪ್ರಭುಗಳಿಗೆ. ನಾರಾಯಣಾಚಾರ್ಯ ಸ್ವಾಮಿ, ಇವರು ನನ್ನ ದೇವಪುತ್ರ, ನಮ್ಮಪ್ಪ ಸ್ವಾಮಿ ಪುತ್ರ, ನಮ್ಮ ತಾತ ಬ್ರಹ್ಮಪುತ್ರ. ಹೀಗೆ ತಲತಲಾಂತರದಿಂದ ನಮ್ಮ ವಂಶವೇ ಆ ಶ್ರೀರಾಮನ ಸೇವೆ ಮಾಡ್ಕೊಂಡು ಬಂದಿದೆ. ಅದರಲ್ಲೂ ನಾನು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸ್ಕೊಂಡು ದೇವಸ್ಥಾನದ ಗರ್ಭಗುಡಿ ಹೊಕ್ಕಬಿಡ್ತು ಅಂತಂದ್ರೆ ರಾತ್ರಿ 10 ಗಂಟೆಗೆ ಮಹಾಮಂಗಳಾರತಿ ಆಗಿ ದೇವಸ್ಥಾನದ ಬೀಗ ಹಾಕೋವರೆಗೂ ನಾನು ಈಚೆ ಬರೋ ಹಾಗಿಲ್ಲ ನೋಡಿ. ಸ್ವಾಮಿ ದೇವಪುತ್ರರೇ, ಶ್ರೀರಾಮನ್ನ ಅಷ್ಟು ಹತ್ತಿರದಿಂದ ಸೇವೆ ಮಾಡೋ ಭಾಗ್ಯ ಪಡೆದಿದ್ದೀರಾ. ತಮ್ಮ ದರ್ಶನ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಅಯ್ಯೋ ಬಹಳ ದೊಡ್ಡ ಮಾತು, ದೊಡ್ಡ ಮಾತು. ಬರ್ತೀನಿ ಸ್ವಾಮಿ, ನೈವೇದ್ಯಕ್ಕೆ ಹೊತ್ತಾಯ್ತು. ಆಯ್ತು, ನಮಸ್ಕಾರ. ನಾರಾಯಣಾಚಾರ್ಯ ಸ್ವಾಮಿ, ನಾನು ಬರ್ತೀನಿ. ನಮಸ್ಕಾರ ದೇವಪುತ್ರ. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನಕ್ಕೆ ಹೋಗ್ತೀಯಾ? ನಾನು 4 ಗಂಟೆಗೆ ಹಾಜರಾಗಿರ್ತೀನಿ. ಸೀತಾಪತಿ ಚಳಿಯಲ್ಲಿ ನೀನೇ ಗತಿ. ಗೋವಿಂದಪ್ಪ ಗೋವಿಂದಪ್ಪ. ನನ್ನ ಹೆಸರು ನಿಮ್ ಹೇಗ್ ಗೊತ್ತು? ಈ ದೇವಸ್ಥಾನ ಎಷ್ಟು ಫೇಮಸ್ ಅಷ್ಟೇ ಫೇಮಸ್ ನಿಮ್ ಹೆಸರು ಅಂತ ನನಗ್ ಗೊತ್ತು. ಸರಿಯಾಗಿ ಹೇಳಿದ್ರಿ. ಈ ಗಾರ್ಡ್ ಗೋವಿಂದಪ್ಪನ ವಿಚಾರ ಆ ಲಾರ್ಡ್ ರಾಮನಿಗೂ ಚೆನ್ನಾಗಿ ಗೊತ್ತು. ನಿಜ ನಿಜ. 24 ಗಂಟೆ ಕಣ್ಣಿಗೆ ಎಣ್ಣೆ ಹಾಕೊಂಡು ಆ ರಾಮನ್ನ ಕಾಯ್ತಾ ಇರೋದು ಆ ಪರಮಾತ್ಮನಿಗೆ ಗೊತ್ತು. ಅದ್ ಸರಿ, ಇಷ್ಟೊತ್ತಿನಲ್ಲಿ ನೀವು ಇಲ್ಲಿ ಹೇಗ್ ಬಂದ್ರಿ? ಏನ್ ಮಾಡೋದು, ಆ ರಾಮನ ಅನುಗ್ರಹ ಪಡಿಬೇಕು ಅಂತ ಬಂದಿರೋ ನನಗೆ ಸದಾ ಅವನನ್ನೇ ನೋಡ್ತಿರ್ಬೇಕು ಅಂತ ಅನ್ಸುತ್ತೆ. ನಿದ್ದೆನೂ ಬರಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಸ್ವಲ್ಪ ಬಾಗಿಲು ತೆಗಿತೀರಾ? ಅಯ್ಯೋ ಪಾಪ, ಇಲ್ಲಿ ವಿಷಯ ಇನ್ನೂ ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಹೊರಗಡೆ ಬಾಗಿಲು ಬೇಕಾದ್ರೆ ತೆಗಿಬಹುದು. ಗರ್ಭಗುಡಿ ಬಾಗಿಲು ತೆಗಿಬೇಕು ಅಂತಂದ್ರೆ ಧರ್ಮದರ್ಶಿಗಳು ಪೂಜಾರಪ್ಪ ಇಬ್ರು ಇದ್ರೆ ಮಾತ್ರ ಸಾಧ್ಯ. ಇಲ್ಲದೆ ಹೋದ್ರೆ ಒಳಗಡೆ ಒಂದು ಸೊಳ್ಳೆ ಕೂಡ ಹೋಗುವ ಹಾಗಿಲ್ಲ, ಇದು ರೂಲ್ಸ್. ಓಹೋ, ಹಾಗೇನು? ಎಷ್ಟು ಗಂಟೆಗೆ ಬರ್ತಾರೆ ಸ್ವಾಮಿ? 6 ಗಂಟೆಗೆ. ಇನ್ನು ಇದುವರೆ ಚಳಿ ಬೇರೆ, ಒಂದು ಲೋಟ ಟೀ ಕುಡಿಯೋಣ ಅಂತಂದ್ರೆ ಜಾಗ ಬಿಟ್ಟು ಕದಲೋ ಹಾಗಿಲ್ಲ. ಗೋವಿಂದಪ್ಪ, ತಾವು ಬೇಕಾದ್ರೆ ಹೋಗಿ ಟೀ ಕುಡ್ಕೊಂಡ್ಬರ್ಬೋದು, ನಾನಿಲ್ಲೇ ಇರ್ತೀನಿ. ನಾರಾಯಣಾಚಾರಿ ಕಳ್ಸಿದ್ರು ಅಂತ ರಸಿಕ್ಲಾಲ್ ಹತ್ರ ಅಂದ್ರೆ ಅವರು ನಿಮ್ಗೆ ಚೆನ್ನಾಗಿ ಸೇವೆ ಮಾಡ್ತಾರೆ. ನೀವಿಲ್ಲೇ ಇರ್ತೀರಾ? ಹೌದು. ಚಿಟಿಕೆ ಹೊಡೆಯೋರೊಳಗೆ ಹೀಗೆ ಹೋಗಿ ಹೀಗೆ ಬಂದ್ಬಿಡ್ತೀನಿ. ಜಾಗ ಬಿಟ್ಟು ಎಲ್ಲೋ ಹೋಗಬೇಡಿ, ಇದೋ ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ. ಏನಿದು ದೇವರು, ನಾನು ಗಂಧದ ಕಡ್ಡಿ ಹಚ್ಚಿದ್ರೆ ಆಗಲೇ ಊದು ಬತ್ತಿ ಹಚ್ಚಿಬಿಟ್ಯಾ? ಹಚ್ಚಬೇಡ, ದಯವಿಟ್ಟು ಒಳಗ ಹಚ್ಚಿಬಿಡು. ನೋಡು, ಬಹಳ ಹೊತ್ತಿನ ಗಿರಾಕಿ ಕಾಜಾನ ಬಾಗಲ್ ತೆಗಿ. ಸಿಗರೇಟ್ ವಾಸನೆ ಬಂದಾಕು, ಸ್ವಲ್ಪ ಚೌಚು ಬಾಯಲ್ಲ ಹಾಕೊಂಡು ಹೋಗು. ಅರೆ ಗಣೇಶ ಮಹಾರಾಜಿ, ಲಕ್ಷ್ಮೀ ದೇವಿ, ಸರಸ್ವತಿ, ಊರಿಂದು ಒಳಗೆ ಎಲ್ಲ ಒಳ್ಳೇದ್ ಮಾಡಿ ಲಾಭ ನಮ್ಗೆ ಕೊಡು. ಅಚ್ಚ ರಾಮ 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 ಅರೇ ರಾಮ ರಾಮ ಅರೇ ಕ್ಯಾ ಚಾಹೇಜಿ ಸ್ವಾಮೀಜಿ, ಯಾ ಸುಬೇರೆ ನಿದ್ದೆ ಮಾಡ್ತಿದ್ದಾವ್, ತಿನ್ನೋದ್ಗೆ ಏನ್ ಕೊಡ್ಲಿ? ಬೆಳಗ್ಗೆ ಯಾರೇನ್ ತಿಂತಾರ್ರಿ, ಬಿಸಿ ಬಿಸಿಯಾಗಿ ಒಂದ್ ಲೋಟ ಟೇ ತಗೊಂಬನ್ನಿ. ಬಸ್ ಓ ರತ್ನ, ಗಾರ್ಡು ಸಾಹೇಬರಿಗೆ ಒಂದ್ ಗರಂ ಚಾ ತಗೊಂಡಿವ ಬಂದೆ. ಇಲ್ಲಿ ಕ್ಯಾ ದೇಖ್ತಿದಾವ್, ಚಾಯ್ ಚಾ ಇದೆ ಗರಂ ಶಕ್ಕರ್ ಬರ ಬರ ಹೈ.
ನೀವೆಲ್ಲ ಇಲ್ಲಿ ಯಾಕೆ ಬಂದ್ರ? ಬೇಗ ಹೋಗಿ ಹೋಗಿ. ಅರೆ ಗಾಡುದ, ಯಾ ತುಂಬ ಅಮಾರ ಗಿರಾಕಿಗೆಲ್ಲ ಹೆದರ್ಸಿ ಕಳಿಸಿದ. ಏಯ್, ನೀವೆಲ್ಲ ಇಲ್ಲಿ ಬಂದ್ರೆ ಅಲ್ಲಿ ಕಾವಲ್ ಕಾಯ್ರಿ ಯಾರ? ನಾನ್ ಹೇಳ್ದೆ ಸಾ, ಡ್ಯೂಟಿ ಬಿಟ್ಟು ಹೋಗೋದ್ ಬೇಡ ಅಂತ. ಅಷ್ಟ್ರಲ್ಲಿ ನಾರಾಯಣಾಚಾರ್ ಬಂದ್ರು, ನಾನ್ ನೋಡ್ಕೋತೀನಿ, ಜಲ್ದಿ ಟೀ ಕುಡ್ಕೊಂಡ್ ಬನ್ನಿ ಅಂತ ಅಂದ್ರು. ಓ, ನಾರಾಯಣದು ಆಚಾರಿ ನಿಮ್ಗೆ ಇಲ್ಲಿ ಕಳಿಸಿದು? ವಾಹ್ ವಾಹ್ ವಾಹ್, ಕ್ಯಾ ದೇವರ ಹೇವು, ಕ್ಯಾ ಮನಸ್ ಹೇವಸ್ಕ. ಅವರು ಅಲ್ಲಿ ಇದ್ಕೊಂಡು ನಿಮ್ಗೆ ಎಲ್ಲ ಇಲ್ಲಿ ಕಳಿಸಿದ. ಬನ್ನಿ ಬನ್ನಿ ಬನ್ನಿ, ನೀವೆಲ್ಲ ಚಾ ಕುಡ್ದು ಹೋಗಿ. ಬೇಡಿ ಬೇಡಿ ಸಾರ್ ಅವ್ರೆ, ಸಾರು ಸಾರು. ಹ್ಮ್ ಹ್ಮ್, ಕುಡಿದು ಬಿಟ್ಟು ಬೇಗ ಹೋಗಿ ಹೋಗಿ. ಅರೆ ಓ ರತ್ನ, ಇವರು ನಾಲ್ಕು ಜನಕ್ಕೆ ಗರಂ ಖಡಕ್ ಚಾ ಕೊಡು. ಒಂದಿಷ್ಟ ಹಂಗಾಗಿರ್ಲಿ. ಅರೆ ಗಾಡು ಸಾಬ್, ಚಾ ಪಸಂದ ಇದಾವ್? ಬಲು ಮಜವಾಗೈತೆ. ಆ ಹಾಡ್ ರಂಗಪ್ಪನ್ ಟೀ ಕುಡಿದ್ರೆ ಒಳ್ಳೆ ಆಸ್ಪತ್ರೆ ಔಷಧಿ ಕುಡ್ದಂಗಿರೋದು. ಏನ್ ಹಾಕ್ತೀರಿ ಸೇಟು ಇದಕ್ಕೆ? ಇದ್ಯ ನಾವು ರಾಜಸ್ಥಾನದಿಂದ ಒಂದು ಸ್ಪೆಷಲ್ ಮಸಾಲ ತರಿಸ್ತಿದ್ದಾರೆ, ಅದು ಇದ್ಯ ಹಾಕ್ತಾರೆ. ಅರೆ ಓ ರತ್ನ, ನಾಗದಂತ ಕುರ್ದು ಬಿಟ್ಟೆ ಅಂತ. ಏನ್ ಮಾಡ್ಲಿ ಏನ್ ಮಾಡ್ಲಿ. ಅರೆ ರತ್ನ, ಏನು ಕುಡ್ದಿದ್ದು ಟಿಕಾಕ್ಷ ನೈ ಹೈ, ರಾತ್ರಿ ಯಾರು ಕುಡ್ದು ಮಿಕ್ಕಿದ್ರು ರಮ್ಮು. ಅರೆ ರತ್ನ, ನೀವೀಗ ರೆಕ್ಕೆ ತಗೊಳ್ಳಿ. ಅರೆ ನೀವು ನಮ್ಗೆ ಕುಡ್ದು ಬಿಟ್ರಿ, ನಮ್ಗೆ ದಮ್ ದಮ್ ಆಗ್ಬಿಟ್ಟು. ಅದೇನಾಗ್ಬಿಟ್ಟಿದೆ ನಮ್ದು ರತ್ನಾಗೆ, ದುಡ್ದು ದುಡ್ದು ತಲೆಗೆ ಚಕ್ಕರ್ ಬಂದ್ಬಿಟ್ಟಿದೆ ಚಕ್ಕರ್. ಚಾಹುವ, ಅರೆ ಚಾಹುವ ನಿಮ್ಗೆ ರಾಮ ಅಲ್ಲ ರಮ್ ರಮ್. ಅರೆ ನಿಜ ನಿಮ್ಗೆ ಗೊತ್ತಾಗ್ಬಿಡ್ತು. ಅರೆ ಅರೆ ಗಾಡು ಸಾಬ್, ಹೊರಗಡೆ ಯಾರಿಗೂ ಹೇಳ್ಬೇಡಿ, ನಿಮ್ಗೆ ಕಾಯಿಸಿದೆ. ಅಚ್ಛಾ, ಹತ್ ಗಂಟೆ ಮೇಲೆ ಬರ್ತಾರೆ, ನಾವು ಕೊಡ್ತಾರೆ, ಇವ್ರು ಕೊಡಿತಾರ. ನಮಸ್ಕಾರ ಇನ್ಸ್ಪೆಕ್ಟರ್ ಮೂರ್ತಿಗಳೇ, ಏನಿಷ್ಟು ಬೇಗ ಈ ಚಳಿನಲ್ಲಿ? ತಾವು ದೇವ್ರ ದರ್ಶನಕ್ಕೆ ಅಂತ ಬರ್ತೀರಾ? ನಾವು ದೇವ್ರ ರಕ್ಷಣೆಗೋಸ್ಕರ ಬರ್ತೀವಿ, ಇದು ನಮ್ಮ ಡ್ಯೂಟಿ. ಹೌದೇನು? ಹೌದು. ನಮಸ್ಕಾರ ಧರ್ಮದರ್ಶಿಗಳಿಗೆ. ನಮಸ್ಕಾರ ಧರ್ಮದರ್ಶಿಗಳೇ. ಏನ್ ನಾರಾಯಣಾಚಾರ್ಯರು ಇಷ್ಟು ಹೊತ್ತಿಗೆ ಮುಂಚೆ ದೇವಸ್ಥಾನಕ್ಕೆ ದಯ ಮಾಡಿಸಿದಿರಲ್ಲ? ಏನ್ ಹೇಳಿ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನ, ಈ ದೇಹನ ದಂಡಿಸ್ಬೇಕು. ನಿದ್ದೆ ಕಮ್ಮಿ ಮಾಡಿ ಸೂರ್ಯೋದಯಕ್ಕೆ ಮುಂಚೆ ಎದ್ದು ತಣ್ಣೀರಲ್ಲಿ ಮಿಂದು ಮಡಿಯಿಂದ ದೇವ್ರ ಧ್ಯಾನ ಮಾಡಿದ್ರೇನೆ ಆ ಶ್ರೀರಾಮನ್ನ ಸಾಕ್ಷಾತ್ಕಾರ ಮಾಡ್ಕೋಬಹುದು. ಎಂಥ ದೃಢ ಭಕ್ತರು ಸ್ವಾಮಿ ನೀವು. ಸ್ವಾಮಿ, ನನಗೊಂದು ಸಂದೇಹ. ಏನು? ನಾನು ಈ ಊರಿಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಇಂಥ ಮಹಾಪುಣ್ಯಕ್ಷೇತ್ರಕ್ಕೆ ಹೀಗಿರೋ ಬಂದೋಬಸ್ತು ಸಾಕೇ ಅಂತ. ಏನ್ ನಾರಾಯಣಾಚಾರ್ಯ, ದೇವಾಲಯದ ರಕ್ಷಣೆ ಭಾರ ನಮಗಿಂತ ಮೊನ್ನೆ ಮೊನ್ನೆ ಬಂದ ನಿಮಗೆ ಹೆಚ್ಚಾಗಿದೆಯಲ್ಲ ಸ್ವಾಮಿ. ಇತ್ತೀಚೆಗೆ ವಿಗ್ರಹ ಚೋರರ ಕಾಟ ವಿಪರೀತ ಆಗ್ಬಿಟ್ಟಿದೆ. ಆ ದುಷ್ಟಶಕ್ತಿಗಳಿಂದ ಎಲ್ಲಿ ನನ್ನ ರಾಮನ ಅಪಹರಣ ಆಗ್ಬಿಡುತ್ತೋ ಅಂತ. ನೀವು ಅಷ್ಟೊಂದು ಹೆದರಬೇಕಾದ ಕಾರಣವೇ ಇಲ್ಲ, ನಿಮ್ಮ ರಾಮ ಈ ಊರು ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ನೀವು ನಿರಾತಂಕವಾಗಿರಿ. ನಿಮಗಿರೋ ಧೈರ್ಯ ನನಗಿಲ್ವಲ್ಲ ಸ್ವಾಮಿ. ಅದಕ್ಕೆ ನಾನು ಏನ್ ಮಾಡ್ಬೇಕು ಅಂತಿದ್ದೀನಂದ್ರೆ, ಗೋಡೆಗಳ ಮೇಲೆಲ್ಲ ಗಾಜಿನ ಚೂರು ನಡೆಸ್ತೀನಿ, ಹೊರಗಡೆ ಬಾಗಿಲನ್ನೆಲ್ಲ ಕಬ್ಬಣದಲ್ಲೇ ಮಾಡಿಸ್ತೀನಿ, ಮೂರ್ತಿಗಳ ಸುತ್ತ ಕಬ್ಬಣದ ಪಂಜರ ಹಾಕಿಸ್ತೀನಿ ಸ್ವಾಮಿ. ಸಾಕು ಸಾಕು, ಶ್ರೀರಾಮನನ್ನ ಇಷ್ಟೊಂದು ಬಂಧನದಲ್ಲಿ ಇಡ್ತೀರಾ? ಹಾಗಲ್ಲ ಸ್ವಾಮಿ, ಯಾವನಾದ್ರೂ ಕಳ್ಳ ಗಳ್ಳ. ಯಾವ ಕಳ್ಳನೂ ಬರಕ್ ಸಾಧ್ಯ ಇಲ್ಲ. ಅದು ಹೇಗೆ? ಅದು ಚಿದಂಬರ ರಹಸ್ಯ. ಸಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮ ಶ್ರೀರಾಮ. ತೆಗೆದುಬಿಟ್ಟೆ. ಭೂಯೋ ಭೂಯೋ ನಮಾಮ್ಯಹಂ ಹರೇ ರಾಮ ಹರೇ ರಾಮ. ಶ್ರೀರಾಮ ಕ್ಷಮಿಸ್ಬೇಕು, ಧರ್ಮದರ್ಶಿಗಳು ಒಳಗಡೆ ಹೋಗಿ ಬರೋ ತನಕ ಯಾರಿಗೂ ಪ್ರವೇಶವಿಲ್ಲ. ಆಯ್ತು ಸ್ವಾಮಿ. ದೇವಪುತ್ರರೇ, ನನ್ನ ಕೆಲಸ ಮುಗೀತು, ನಿಮ್ ಕೆಲಸ ಪ್ರಾರಂಭ ಮಾಡಿ. ಇತ್ತ ಉಪಗಮ್ಯ ಬ್ರವೀದ್ ರಾಮಗ ಸ್ವಭಾನೇ ರಾಮ ರಾಮ ಮಹಾಭಾಷಣ್ಯಂ ಸಾಧನಂ ಏನ ಸರ್ವಾನರೇ ನಮಸ್ತ ಸಮರೇ ವಿಜಯಸಿ ಆದಿತ್ಯ ಹೃದಯ ಪುಣ್ಯಂ ಸರ್ವಶತ್ರು ವಿನಾಶನಂ. Thank you.
ಹೇಳ್ತೇನು ಅಂದ್ರೆ ನಿಮ್ಮನ್ನೇ ನಿಮ್ಮನ್ನೇ ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ ಅಂತ ಹೇಳಿದ್ರೆ ನಿಮ್ ಕೋಪ ಬರ್ಲಾತಾನೆ? ಇಲ್ಲ. ನೀವು ತುಂಬಾ ಚೆನ್ನಾಗಿ ದೇವ್ರ ಪೂಜೆ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ ಕೋಪ ಬರ್ಲಾತಾನೆ? ಇಲ್ಲ. ನಾನ್ ನಿಮ್ ಹಿಂದಿಂದನೇ ಬರ್ತಾ ಇದ್ರೆ ನಿಮ್ ಕೋಪ ಬರ್ಲಾತಾನೆ? ಇಲ್ಲ. ನಾನ್ ನಿಮ್ ತುಂಬಾ ಪ್ರೀತಿಸ್ತೀನಿ ಅಂತ ಹೇಳಿದ್ರೆ ನಿಮ್ ಕೋಪ ಬರ್ಲಾತಾನೆ? ಇಲ್ಲ. ಹೌದು, ನಾನ್ ನಿಮ್ಮನ್ ಮನಸಾರ ಪ್ರೀತಿಸ್ತೀನಿ. ಮಂಡಲ ಪೂಜೆಗಿಂತ ಬಂದ ನಾನು ಯಾವತ್ ನಿಮ್ಮ ದೇವಸ್ಥಾನದಲ್ಲಿ ನೋಡುತ್ತೋ ಆಗ್ಲೇ ನನ್ನ ಮನಸ್ಸನ್ನು ಕೊಟ್ಬಿಟ್ಟೆ. ನೀವು ನಾನು ಅವತ್ತು ಅಶೋಕ್ ಮರದ ಹತ್ರ ಪ್ರಸಾದ ಕೊಟ್ನಲ್ಲ. ಓ, ಥ್ಯಾಂಕ್ ಯು, ಥ್ಯಾಂಕ್ ಯು ಶಾರದಾ. ಶಾರದಾ, ಥ್ಯಾಂಕ್ ಯು ವೆರಿ ಮಚ್. ಮತ್ತೆ ಈ ನಟರಾಜನ್ ಜೊತೆ ನಿಮ್ಮ ಭೇಟಿ ದೇವಸ್ಥಾನದ ಹತ್ರ. ಶಾರದಾ, ನನ್ ಕೆಲ್ಸ ಮುಗೀತು, ಇನ್ ತಮ್ಮ ಕೆಲ್ಸ. ಗೋವಿಂದ, ಜಯಾಯ ಜಯ ಭದ್ರಾಯ ಹರ್ಯಶ್ವಾಯ ನಮೋ ನಮಃ. ಬಹಳ ಶಬ್ದ ನನ್ನ ಮನೆ ಹತ್ರ ಇಷ್ಟು ಹೊತ್ತಿನಲ್ಲೇ. ಇಲ್ಲಿದೆಯಾ? ಈ ಸರಿ ರಾತ್ರಿಲಿ ಸೆರಗ್ ಮುಚ್ಕೊಂಡು ಸದ್ದು ಮಾಡ್ತಾ ನನ್ನ ಕರೀತಾ ಇದೆಯಲ್ಲ, ನೀನ್ ಯಾರು? ನಾನೊಬ್ಳು ಒಬ್ಳೆ, ನೀವೇ ನನ್ ಕಾಪಾಡ್ಬೇಕು. ನಾನ ಕಾಪಾಡ್ಬೇಕು ಕಾಪಾಡ್ಬೇಕು ಅಂತ ರಸ್ತೆಯಲ್ಲಿ ನಿಂತ್ಕೊಂಡಿದ್ರೆ ಏನ್ ಕಾಪಾಡೋದು? ಒಳಗಡೆ ಬಾ, ಮಾತಾಡ್ತೀನಿ. ಅಯ್ಯೋ, ಆತರದಲ್ಲಿ ತೀರ್ಸೆಯೂ ಒಳಕ್ ಹೋಗಲ್ಲ ಅನ್ನ ನೋಡು. ನಾನ್ ತೆಗಿತೀನಿ. ಅಯ್ಯೋ ಮುಂಡೆ, ಇದೆ ಹೆಣ್ಣಿನ ಕೈ ಅಂದ್ರೆ ಬೀಗಾನೂ ಬೇಗ ಬಾಯಿ ತೆಕ್ಕೊಳ್ಳತ್ ನೋಡು. ಯಾಕೆ ಜಾರಿ, ಏನಾಯ್ತು? ಅದು ನಿನ್ನ ಸೊಂದ ರಾಶಿ ಕಣ್ಣು ಕುಕ್ಕಿ ತಲೆ ತಿರುಗಿ ಮೈಯೆಲ್ಲ ನಡಕ್ತಾ ಇದೆ. ನೀನ್ ಯಾರು? ನಾನು ದೇವಸ್ಥಾನ ಮುಂದೆ ಹೋಟ್ಲ್ ಇಟ್ಟಿದ್ದಾರಲ್ಲ ರಸ್ಕ್ಲಾಲು, ಅವ್ರ ಹೆಂಡತಿ. ಓಹೋ, ಪರದೇ ಎಂದೇ ಪರ್ಮನೆಂಟ್ ಆಗಿರೋ ಹೆಣ್ಣು ಅಂದ್ರೆ ನೀನೇನು? ಹೌದು, ಇವತ್ತು ನಿಮ್ಗೋಸ್ಕರನೇ ನಾನು ಇಲ್ಲಿ ಬಂದಿದ್ದೀನಿ. ನನಗೋಸ್ಕರ? ನನಗೋಸ್ಕರ? ಹೌದು. ಅಯ್ಯೋ, ಏನ್ ಬಳಕು? ನಿನ್ನ ಹೆಸರೇನು? ರತ್ನ. ಪಳ ಪಳ ಸವಳಿಯೋ ರತ್ನನೇ ನೀನು. ನನ್ನಿಂದೇನಾಗಬೇಕು? ನನಗೆ ನನಗೆ ಸಂತಾನ ಭಾಗ್ಯ ಕರುಣಿಸಿ. ಸಂತಾನ ಭಾಗ್ಯ? ಪೂಜಾರಿ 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 ಪೂಜಾರಿ, ಏನಾಯ್ತು? ಸಂತಾನ ಭಾಗ್ಯ ನನ್ನಿಂದ ಸಂತಾನ ಭಾಗ್ಯ ಖರೀದಿಸ್ತೀನಿ. ಪೂಜಾರಿ, ಯಾವಪ್ಪ ಯಾರ? ಎಲ್ಲ ಬಚ್ಚಿಲ್ಲಪ್ಪ ಇವಳನ್ನ, ಎಲ್ಲ ಬಚ್ಚಿರ್ಲಿಲ್ಲ. ಅಯ್ಯೋ, ಮೈಸ ಕಂಡ್ರೆ ಸಾಕು, ಮನೆ ಬಿಡ್ತೀಯ. ಆಚೆ ಬರ, ಆಚೆ ಬರಬೇಡ. ಬರಣ್ಣ. ರಾಮಾಯ ರಾಮ ಭದ್ರಾಯ, ಏನ್ ಬಂತಪ್ಪ ಪರದಾಟ? ಮುಂದೆ ಒಂದು ಸಮಯ ದಮಯ ಒಂದು ಗೊತ್ತಾಗಲ್ಲ, ಸುಮ್ಮನೆ ಭಾಗ ಕಟ್ಟಿರೋದೆ. ಅರೆ ಪೂಜಾರಿಗೆ ಪೂಜಾರಿಗೆ, ನಾನು ಇಲ್ಲ ಕಲ್ಗುಂಡಿದ್ದ ಹಾಗಿದ್ದೀನಿ, ಒಳ್ಳೆ ಗೂಳಿ ನುಗ್ದಾಗ ನುಗ್ತಿಯಲ್ಲಯ್ಯ. ಪೂಜಾರಿಜಿ, ಏನು ನಮ್ದು ನಮ್ಮ ಹೆಂಡತಿಗೆ ಜಗಳ ಆಗ್ಬಿಡ್ತು. ಯಾಕೆ? ಮಕ್ಕಳದು ವಿಷಯದಲ್ಲಿ
ಅದಕ್ಕೆ ಅದು ಸೀಟ್ ಮಾಡ್ಕೊಂಡು ಹೋಗ್ಬಿಡ್ತು. ಸೀಟ್ ಮಾಡ್ಕೊಂಡು ಯಾವ ಬಸ್ಗೆ? ಬಸ್ ರೀ ಕೋಪ ಕೋಪ ಸೀಟ್. ಓಹೋ ಸಿಟ್ಟು. ಹ್ಞೂ ಅದು ಮಾಡ್ಕೊಂಡು ಹೋಗ್ಬಿಡ್ತು. ಎಷ್ಟೇನ ಮಕ್ಕಳಿದ್ದಾರೆ? ಮಕ್ಕಳು ಎಲ್ಲಿದ್ದಾರೆ? ಮಕ್ಕಳದು ವಿಷಯದಲ್ಲಿ ಜಗಳ ಆಗ್ಬಿಡ್ತು. ಅವಳು ಮಕ್ಕಳಾಗ್ಲಿಲ್ಲ ಅಂತಂದ್ರೆ ನನ್ನ ಮನೆಗೆ ಯಾಕಯ್ಯ ಬರ್ತಾಳೆ? ರೇ ಕೋಪ ಮಾಡ್ಕೋಬೇಡಿ ಪೂಜಾರಿಜಿ, ನೀವು ಊರಿಗೆ ದೊಡ್ಡ ಮನುಷ್ಯರು. ನಮ್ದು ಜಗಳಾದು ವಿಷಯ ಪಂಚಾಯತಿಗೆ ನಿಮ್ಮ ಹತ್ರ ಹೇಳೋದಕ್ಕೆ ಬಂದಿದ್ದಾರೆ ಅಂತ ನಾವು ಹುಡ್ಕೊಂಡು ಬಂದಿದ್ದು. ನೀವು ನಮ್ಮ ಹೆಂಡತಿಗೆ ನೋಡಿದ್ರಿ? ನೀನ್ ಹೆಂಡತಿ ನೋಡ್ಲಿ, ಅದು ನಿನ್ನ ಮಗುಗೋಸ್ಕರ ಯಾವುದೋ ಆಶ್ರಮಕ್ಕೆ ಹೋಗಿರ್ಬೇಕು, ಅಲ್ಲಿರ್ಬೇಕು ನೋಡು. ನಮ್ಗೆ ಇಷ್ಟು ಸಮ ಕೊಟ್ಬಿಟ್ಟು ಆಶ್ರಮಗೆ ಹೋಗ್ಬಿಡ್ತು. ಅರೆ ಪೂಜಾರಿಜಿ, ನಾವು ಈಗ ಹೋಗ್ತಾರೆ, ಮೊದಲು ಎಲ್ಲಾದ್ರೂ ಹೋಗಿ ಹುಡುಕು. ಅಚ್ಚ ನಾವೇನು ಹೋಗ್ಲಾ? ಹೋಗ್ಲಾ ಹೋಗ್ಲಾ ಅಂತ ಇನ್ನು ಇಲ್ಲೇ ನಿಂತಿದ್ದಲ್ಲ. ಅಯ್ಯ ಹೋಗಯ್ಯ ಹೋಗ. ಹಾ ಪೂಜಾರಿಜಿ, ಏನಯ್ಯ ನಾವೀಗ ಹೋಗ್ತಾರೆ, ಹೋದ್ಮೇಲೆ ನಮ್ಮ ಹೆಂಡತಿ ಬಂದ್ರೆ ಅವರಿಗೆ ಬುದ್ಧಿ ಹೇಳಿ ಮನೆಗೆ ಕಳಿಸ್ಕೊಡ್ತೀರಿ? ಅಯ್ಯ ಕಂಡೋರ ಹೆಂಡತಿನ ಕಣ್ಣೆತ್ತಿಯು ನೋಡದೆ ಇರ್ತಕ್ಕಂತ ಕರ್ಮಠ ನಾನು. ಅವಳೇನಾದ್ರೂ ಇಲ್ಲಿಗೆ ಬಂದ್ರೆ ಹೊಸಲು ಒಳಗಡೆ ಸೇರಿಸ್ತೇನೆ, ಮೊದಲು ನಿನ್ನ ಮನೆಗೆ ಹೋಗು ಅಂತ ಕಳಿಸ್ಕೊಡ್ತಾನೆ. ನೀವು ಮೊದಲು ಅಷ್ಟು ಮಾಡಿ, ಹೋಗ್ ಬರ್ತೀವಿ. ರಾಮ್ ರಾಮ್. ಆಯ್ತು ಬರ್ಲಿಲ್ವಲ್ಲ. ಓ ಬಂದ್ಯಾ ಬಾಬಾ? ಹಾ ಪೂಜಾರಿ ಯಾಕೆ? ವಯಸ್ಸಾಗಿದ್ರು ರಟ್ಟೆ ಬಲ ಗಟ್ಟಿ ಕಪಿ ಮುಷ್ಟಿ. ರಸಾಯನದ ಬಲ ಮುಂಡೆ ಮಗನಿಗೆ ಹತ್ತಿರಿ. ನಾ ಸರಿಯಾದ ಟೈಮ್ ಬಂದ ಕರೆಕ್ಟ್. ಸ್ವಲ್ಪ ಲೇಟ್ ಆಗಿದ್ರೆ ಆ ನನ್ ಮಗ ಮುದ್ದೆ ಕೊಟ್ಬಿಡ್ತಿದ್ದ. ಪುಟಿಗಿಂತ ಹಾಕ್ಬಿಡ್ತಿದ್ದೆ. ಸರಿ ರತ್ನ, ನಾಳೆ ಪ್ರೋಗ್ರಾಮ್ ಎಲ್ಲ ಫಿಕ್ಸ್ ಮಾಡ್ಬಿಟ್ಟಿಯಾ? ನಾನೇನ್ ಮಾಡೋದು, ಅವನೇ ಫಿಕ್ಸ್ ಮಾಡ್ಬಿಟ್ಟ. ಇದ್ದ ಬಲೆಗೆ ನಾಳೆ ರಾತ್ರಿ ಅವನ್ನ ಮಲಗಿಸಿ ಆ ಬೀಗದಕ್ಕೆ ಹೊಡ್ಕೊಂಡ್ ಬರ್ತೀನಿ. ವೆರಿ ಗುಡ್. ನಾನು ಇಲ್ಲಿ ಗಾಡಗಳೆಲ್ಲ ಮಲಗಿಸ್ಬಿಡ್ತೀನಿ ರತ್ನ. ಮೊದ್ಲು ನೀನ್ ಹೋಗಿ ಮಲ್ಕೊ. ಹಾಳ ಮನಸ್ಸು ಹಿಡಿದು ಹಿಡಿದಿರ್ತೀನಿ, ಜಾರಿ ಜಾರಿ ಹೋಗುತ್ತೆ. ಏನ್ರಿ ಆಚಾರ್ಯ, ನಿಮ್ ಊರ್ ದೇವಸ್ಥಾನದಲ್ಲಿ ಕೃಷ್ಣನ ವಿಗ್ರಹ ಕಳವಾಗಿತ್ತಲ್ಲ, ಸಿಕ್ತೇನೋ? ಯಾಕ್ರಿ? ಯಾವ ಚಂಡ ನನ್ನ ಮಗ ಆ ವಿಗ್ರಹ ಕಳು ಮಾಡ್ಕೊಂಡು ಹೋದು ದೇವಸ್ಥಾನಕ್ಕೆ ಬೀಗ ಹಾಕಿಬಿಟ್ಟು ನನ್ನ ಅನಾಥನ್ನಾಗಿ ಮಾಡಿಬಿಟ್ರಿ. ನೀವೇನೇ ಹೇಳಿ ಆಚಾರ್ಯ, ಅಂತೂ ಇಂತೂ ಈ ದೇವರುಗಳಿಗೆಲ್ಲ ಒಂಥರ ತಮಾಷೆ ಕಂಡ್ರು. ನೋಡಿ ತ್ರೇತಾಯುಗದಲ್ಲಿ ಶ್ರೀರಾಮನಾಗಿ ಹುಟ್ಟಿದ, ವಿಶ್ವಾಮಿತ್ರ ಬಂದ, ಅವನ ಅವನ ವಾಸ ಕಟ್ಟುಬಿಟ್ಟ. ದ್ವಾಪರದಲ್ಲಿ ಕೃಷ್ಣನಾಗಿ ಹುಟ್ಟಿದ, ವಸುದೇವ ಅವನ್ನ ಅಭ್ಯಾಸ ಮಾಡ್ಕೊಂಡು ಬಂದು ನಂದುಗೋಕುಲದಲ್ಲಿ ತಂದು ಇಟ್ಬಿಟ್ಟ. ಈ ಕಲಿಯುಗದಲ್ಲಾದ್ರೂ ಕಲ್ಲಿನ ರೂಪದಲ್ಲಿ ಖಾಯಂ ಆಗಿರ್ತಾನೆ ಅಂತಂದ್ರೆ ಅದಕ್ಕೂ ಮಾರ್ಗವಿಲ್ಲ. ಆ ಕಲ್ಲನ್ನು ಕಳ್ಳರು ವಿದೇಶಕ್ಕೆ ಅಭ್ಯಾಸ ಮಾಡಿ ಹಾಕ್ಬಿಡ್ತಾರೆ. ಅಂತೂ ಇಂತೂ ಈ ದೇವ್ರು ನಿಂತ್ಕೊಂಡು ಅವನಿಗೆ ನೆಲೆನೇ ಇಲ್ವೋ? ನೀವೇನಂತೀರಿ? ಏನು ಅನ್ನು ಹಾಂಗಿಲ್ಲ ಆಡು ಹಾಂಗಿಲ್ಲ. ಓ ನಮಸ್ಕಾರ. ಏನ್ ನಾರಾಯಣಾಚಾರ್ಯರು ತುಂಬಾ ತಡವಾಗಿ ಬಂದ್ರಿ? ಉತ್ಸವ ಹತ್ರ ಬರ್ತಾ ಇದೆ, ಬಣ್ಣದ ಕೆಲಸ ಎಲ್ಲ ನಡೀತಾ ಇದೆ, ಕೆಲಸಗಾರನ ಕರ್ಕೊಂಬರೋಣ ಅಂತ ಹೋಗಿದ್ದೆ ಸ್ವಾಮಿ. ನಡೀಲಿ ನಡೀಲಿ. ಏನ್ ನಾರಾಯಣಾಚಾರ್ಯರು? ಸ್ವಾಮಿ ಬಣ್ಣದ ಕೆಲಸ ಕಾರ್ಯಗಳೆಲ್ಲ ಹೇಗ್ ನಡೀತಾ ಇದೆ? ಎಲ್ಲ ನಿಮ್ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ ಸ್ವಾಮಿ. ಎಲ್ಲ ಶ್ರೀರಾಮನ ಇಚ್ಛೆ. ಹೌದು ಸ್ವಾಮಿ. ನಡೀಲಿ ನಡೀಲಿ. ಆಯ್ತು ಸ್ವಾಮಿ. ಎಲ್ಲ ರಾಮನ್ಗೋಸ್ಕರನೇ ನಾವು ಈ ಸೇವೆ ಮಾಡ್ತಾ ಇರೋದು. ಯಾಕ್ರಿ ಹೇಳ್ತಾ ಇದ್ದೀರಾ? ಇವ್ರನ್ನ ಎಲ್ಲಿಯೋ ನೋಡಿನಿ, ನೆನಪಿಗೆ ಬರುವಲ್ಲ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ಮೊದ್ಲು ತೇರಿ ಗಂಧಾನ, ಆಮೇಲೆ ಗ್ಯಾಪ್ಕ ಬರುತ್ತೆ. ಕಂ ಜನ್ಮನ ವೃಜ ಸೇತ ಇಂದಿರಾ ಸಾಧು ದತ್ರಿ ಶತಾಂ ಸ್ವಾಮಿ ಶತಾಂ. ಸ್ವಾಮಿ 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 ಸ್ವಾಮಿ, ತಮ್ಮನ್ನ ನಾನು ಎಲ್ಲಿಯೂ ನೋಡ್ದಾಗಿದೆಯಲ್ಲ. ನನ್ನೇ ಸಾಧ್ಯ ಇಲ್ಲ. ನಮ್ಮ ಚಂಪಕಪುರಿ ದೇವಸ್ಥಾನದಲ್ಲಿ. ಚಂಪಕಪುರಿ ದೇವಸ್ಥಾನ? ಹೌದು ಹೌದು, ಅಲ್ಲಿ ಕೃಷ್ಣನ್ ಸೇವೆ ಮಾಡಕ್ ಬಂದಿದ್ದೆ. ತಮಗೆ ತೀರ್ಥ ಪ್ರಸಾದ ಕೊಟ್ಟಿರೋದು ನನಗೆ ತುಂಬಾ ಚೆನ್ನಾಗಿ ನೆನಪಿದೆ. ಯಾರೋ ಚಂಡ ಅಲ್ರು ವಿಗ್ರಹ ಕತ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಬೀಗ ಹಾಕ್ಸಿ ನನ್ನ ಅನಾಥರನ್ನಾಗಿ ಮಾಡಿಬಿಟ್ರು. ಸ್ವಾಮಿ ಸ್ವಾಮಿ ಸ್ವಾಮಿ, ಈಗ ತಾವು
ರಾಮರ ಸೇವೆ ಮಾಡಕ್ ಬಂದಿದ್ದೆ. ಇಂಥ ಚಿಕ್ಕ ವಯಸ್ಸಿನಲ್ಲಿ ತಮಗಿಂಥ ಬುದ್ಧಿ ಕೊಟ್ಟರು ದೇವರು ತುಂಬಾ ದೊಡ್ಡವನು. ಈಗ ತಾವು ದೇವಸ್ಥಾನ ಎಲ್ಲಿರುತ್ತೋ ಅಲ್ಲ. ಇಷ್ಟೇನ ಚಿಲ್ರೆ? ದೇವ್ರೊಳ್ಳೇದ್ ಮಾಡ್ಲಿ. ಚಂಪಕಪುರಿ ದೇವಸ್ಥಾನದ ಪೂಜಾರಿ ಇಲ್ಲಿಗೆ ಯಾಕೆ ಬಂದ? ಪೂಜಾರಿ, ನಿನಗೆ ಅದೃಷ್ಟ ಏನು ಕುಲಾಯಿಸ್ಬಿಡ್ತು? ಹಳ್ಳಿ ಮಾಲಿಂದ ಹಿಡಿದು ಪಟ್ಟದ ಮಾಲ್ವರೆಗೂ ಬಂದೆ, ಮುಂದೆ ಫಾರಿನ್ ಮಾಲಿಗೆ ಹೋಗ್ತೀಯೋ ಏನೋ. ರತ್ನ, ನಮಸ್ಕಾರ. ಏನ್ ಆಚಾರ್ಯರು ಹೊರಗಡೆ ಮಲ್ಕೊಂಬಿಟ್ರಲ್ಲ, ಏನ್ ಮಾಡ್ರಿ? ಆ ರಾಮಾಚಾರ್ಯ ಮನೆಯಾಗೆ ಒಂದೇ ತಗಣಿ ಕಾಟ, ಮಕ್ಕಳ ಕಾಟ. ಊರ್ ತುಂಬಾ ಬೋರ್ಡ್ ಹಾಕಿದ್ರು, ಮನೆ ತುಂಬಾ ಮಕ್ಕಳಾಗಿಬಿಟ್ಟಾವೆ, ಗಾರೆ ಆಡುವಲ್ದು. ಅದಕ್ಕೆ ನಾನೇನ್ ಮಾಡೋದು ಅಂತ ಹೇಳಿ ಏನು ತೋರ್ಲಿಲ್ಲ. ಹಾಗೂ ಒಬ್ಬಂಟಿದ್ರು ಸದಾಚಾರಿಗಳು ಆರಾಮಾಗಿ ಹಾಲೆ ಆಡ್ತಲ್ಲ ಅಂತ ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟು ನೋಡ್ರಿ. ಆಯ್ತು, ಅಲ್ಲ ಒಳಗಡೆ ಮಲಗಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲೇ ಆರಾಮಾಗಿ ಹಾಲೆ ಆಡ್ತದೆ ನೋಡ್ರಿ, ಇಲ್ಲೇ ಮಲ್ಕೊಂಡ್. ಸರಿ ಆಯ್ತು, ಮಲ್ಕೊಳ್ಳಿ. ಅಲ್ರಿ, ಅರ್ಧ ರಾತ್ರಿ ಎಲ್ಲಿ ಹೊಂಟ್ರಿ ಒಬ್ರೆ? ಅದು ಸ್ವಲ್ಪ ಹೆಸರು ಬೇಳೆ ಕಡ್ಲೆ ಬೇಳೆ ಸೇರ್ಕೊಂಡು ಹೊಟ್ಟೆ ಎಲ್ಲ ಗಲಾಟೆ ಆಡ್ತಿತ್ತು, ಅದಕ್ಕೆ ಸ್ವಲ್ಪ ಹೊರಗಡೆ ಕಡೆ ಹೊರಟು ಬರೋಣ ಅಂತ ಹೊರಟೆ. ಹಿಂಗೇನ್ರಿ, ಅದು ನನಗೂ ಆಗಿರ್ತದೆ. ಅರ್ಧ ಹತ್ರ ಒಬ್ಬರೇ ಹೇಗೆ ಹೋಗೋದು ಅಂತ ಆಲೋಚನೆ ಮಾಡ್ತಿದ್ದೆ. ಇಬ್ರು ಕೂಡ ಹೋಗ್ರಿ. ಇಲ್ರಿ, ನಾ ಹೋಗಲ್ಲ. ಒಳಗಡೆ ಇದ್ದಾಗ ಹೋಗ್ಬೇಕು ಅನ್ನಿಸ್ತು, ಈಗ ಸ್ವಲ್ಪ ಸಮಾಧಾನ ಆಯ್ತು. ಯಾಕಿದ್ದಿತ್ತು? ನೀವು ಹೋಗಿ, ಯಾಕೆಂದ್ರೆ ವಯಸ್ಸಾದವರು ತಡ್ಕೊಳ್ಳಲ್ಲ, ನೀವು ಹೋಗಿ. ಇಲ್ರಿ, ಈಗ ನನಗೂ ಒಂದ್ ನಮೂನೆ ಆರಾಮಾಗಿದೆ. ಬ್ಯಾಡ್ರಿ, ಅವೆಲ್ಲ ಹೊಟ್ಟೆಲಿ ಇಟ್ಕೊಂಡು ಮಲ್ಕೋಬೇಡ್ರಿ, ಹೋಗ್ರಿ. ಇಲ್ಲ, ನನಗೆ ಆರಾಮಾಗಿಬಿಟ್ರಿ. ಸೀತಾಪತಿ, ಶ್ರೀರಾಮಚಂದ್ರ, ಜಗದೀಶ, ಶ್ರೀಹರಿ, ಸತ್ಯಸಂಕಲ್ಪ, ನಾರಾಯಣ, ಶ್ರೀಹರಿ, ಗೋವಿಂದ. ಎಲ್ರಿಗೂ ಶನಿ ಹೆಗಲೇ ಇರ್ತಾನಂತೆ, ನನಗಿಲ್ಲಿ ಮನೆ ಮುಂದೆನೆ ಮಲಗಿದಾನೆ ಪ್ರಾರಬ್ಧ. ರತ್ನ, ನೀನಲ್ಲಿ ಕಾಯ್ತಾ ಇದ್ದೀಯ, ನಾನಿಲ್ಲಿ ಒದ್ದಾಡ್ತಾ ಇದ್ದೀನಿ. ಅಯ್ಯೋ, ರಾಮ ರಾಮ. ಪೂಜಾರೆ, ಪೂಜಾರೆ, ಮಲಗಿಬಿಟ್ರು ಅಂತ ಕಾಣಿಸ್ತದೆ. ಹ್ಞೂ, ಈ ಗೃದ್ಧ ಮಲಗೋ ಹಾಗಿಲ್ಲ, ನಾನಲ್ಲಿ ಬರೋ ಹಾಗಿಲ್ಲ. ಹ್ಞೂ, ಇಲ್ಲಪ್ಪ, ಇವತ್ತು ಮಲಗೋಲ್ಲ, ಶಂಕ ಪಾಷಾಣ ತಂದ್ಕೊಟ್ಟು ಸಾಯಿಸ್ಬಿಡ್ಲೆ. ರತ್ನ, ಇವತ್ತಾಗೋಲ್ಲ ನನ್ನ ಪ್ರಯತ್ನ. ಸರಿ, ಟೈಮ್ ಎಷ್ಟಾಯ್ತು ನೋಡು. ಆಗೋಯ್ತಲ್ಲ ಬರಮ್ಮ ಟೈಮು. ಅವಳು ಟೈಮು ಕೀಪಪ್ ಮಾಡಲ್ಲ, ಯಾವುದು ಕೀಪಪ್ ಮಾಡಲ್ಲ. ಅಲ್ಲಿ ಪೂಜೆ ಆರಿಸಿತು, ಏನಾಗಿದೆಯೋ? ಅದು ಅವಳೇ ಬಂದಲ್ಲ. ರತ್ನ ಬಾಬ, ಹೋದ ಕೆಲಸ ಎಲ್ಲ ಲಕ್ಷಣವಾಗಿ ಮುಗಿಸ್ಬಿಟ್ಟೆ ಅಂತ ಕಾಣುತ್ತೆ. ಈ ಅವಲಕ್ಷಣ ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ? ಅಂದ್ರೆ ಕೀ ಸಿಗ್ಲಿಲ್ಲ. ಆ ಪೂಜಾರಿ ನನ್ನ ಮಗ ಬರ್ಲೇ ಇಲ್ಲ. ಏನಪ್ಪ ಒಳ ಸೊಟ್ರ ಇದೆಯಲ್ಲ, ಹಾಕೋ. ಹಾಕೋತೀನಿ, ಮೊದಲು ತಗೊಂಡೋಗಿ ಅವನಿಗೆ ಜಾಬ್ಗೆ ಹಾಕು. ನಟರಾಜ ನನಗೋಸ್ಕರ ಕಾಯ್ಕೊಂಡಿರ್ತಾನೆ, ನಾನು ಅಲ್ಲಿ ಹೋಗ್ತೀನಿ. ಎಷ್ಟು ಕಷ್ಟಪಟ್ಟು ಹೊಡೆದೆ ನಿನ್ನ, ನಿನಗೆ ಕೆಲಸ ಬರಲಿಲ್ಲ. ಇರಲಿ, ನೀನಿರೋ ಜಾಗ ಗೊತ್ತಾಗೋಗಿದೆ, ಬೇಕು ಅಂದಾಗ ನಾನು ತಗೋತೀನಿ. ಸದ್ಯಕ್ಕೆ ನೀನು ರೆಸ್ಟ್ ತಗೋ.
ಇವರು? ನಾರಾಯಣಾಚಾರ್ಯದಾಗಿದ್ದಾರಲ್ಲ, ಇಷ್ಟೊತ್ತಿನಾಗ ಎಲ್ಲಿ ಹೋಗ್ತಾರೆ ಇವರು? ಶೇಷಾಚಾರ್ಯ, ನಿಮಗೆಂತ ಗತಿ ಬಂತಪ್ಪ? ದೇವ್ರ ಉತ್ಸವಕ್ಕಿಂತ ಒಂದು ವಾರ ಮುಂಚಿತವಾಗಿ ಬಂದವರು, ಅವರು ಉತ್ಸವ ಹೊರಡೋಕ್ಕಿಂತ ಮೊದಲು ನಿಮ್ಮ ಉತ್ಸವೇ ಹೊರಟು ಬಿಡ್ತಲ್ರಿ. ನಿನ್ನೆ ರಾತ್ರಿ ನಗ್ತಾ ನಗ್ತಾ ನನ್ನ ಜೊತೆಯಲ್ಲಿ ಮಾತಾಡ್ತಾ ಇದ್ರಿ, ಬೆಳಕರಿ ಹೊತ್ತ ಘಟ ಒಪ್ಪಿಸ್ಬಿಟ್ರಿ. ಅಯ್ಯೋ, ಇವ್ರು ಚಂಪಕ್ಪುರಿ ದೇವಸ್ಥಾನದ ಪೂಜಾರಲ್ವಾ? ಹೌದು ಅಜಿತ್, ಉತ್ಸವಕ್ಕೆ ಅಂತ ಒಂದು ವಾರಕ್ಕೆ ಮುಂಚೆ ನಮ್ಮೂರಿಗೆ ಬಂದರು. ಬೆಳಗ್ಗೆ ಸ್ನಾನಕ್ಕೆ ಅಂತ ಬಂದವರು ಕಾಲು ಜಾರ್ ಬಿದ್ದು ಸತ್ತೋದ್ರಂತೆ. ಸ್ನಾನ ಮಾಡಕ್ಕೆ ಬಂದು ಕಾಲು ಜಾರ್ ಬಿದ್ದು ಸತ್ತೋದ್ರ? ಇದನ್ನು ಮೊದಲು ನೋಡಿದವ್ರು ಯಾರು? ನಾನೇ. ಸ್ನಾನಕ್ಕೆ ಅಂತ ಬಂದು ನೋಡಿದೆ, ಹೆದರಿಕೆ ಆಯಿತು, ಹೋಗಿ ಧರ್ಮದರ್ಶಿಗಳನ್ನು ಕರ್ಕೊಂಬಂದೆ. ನೀವು ನೋಡಿದಾಗ ಹೆಣ ತೇಲ್ತಾ ಇತ್ತಾ ದಡದ ಮೇಲಿತ್ತ? ಕಲ್ಲಿನ ಮೇಲಿತ್ತು ಸರ್. ದಡದ ಮೇಲಿತ್ತು, ಅದೇಕ್ ಸಾಧ್ಯ? ಅದೇ, ಸ್ನಾನ ಮಾಡಿ ಪ್ರಾಣ ಉಳಿಸ್ಕೊಳ್ಳಕ್ಕೆ ಪ್ರಯತ್ನ ಪಟ್ಟು ಕಲ್ಲಿನ ಮೇಲೆ ಹತ್ತಿದ್ದಾರೆ, ಪಟಕ್ಕಂತ ಪ್ರಾಣ ಹೋಗಿರ್ಬೇಕು ಸರ್. ಬಾವಾ, ಇದು ಪೊಲೀಸ್ ಕೇಸ್, ಬಾಡಿ ಪೋಸ್ಟ್ ಮಾರ್ಟಮ್ ಆಗ್ಲೇಬೇಕು. ಇನ್ಸ್ಪೆಕ್ಟರ್, ಬಾಡಿ ತಗೊಂಬನ್ನಿ. ಸರಿ. ಅಯ್ಯೋ ಶೇಷಾಚಾರ್ಯ, ಊರು ಬಿಟ್ಟು ಊರಿಗೆ ಬಂದು ನಿಮ್ಗೆ ಈ ಸ್ಥಿತಿ ಬಂತೆ. ಹಲೋ ಮೋಹನ್, ಯಾಕೊಂಥರ ಇದೆಯಾ? ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಯಾಕೆ? ನಿನಗೆ ವಾರ್ನ್ ಮಾಡ್ಬೇಕಂತ. ವಾರ್ನ? ನಾನೇನು ಮಾಡಿದೆ? ನಮ್ಮನ್ನು ವಾಚ್ ಮಾಡೋರು ನಾನು, ನೀನು ವಾಚ್ ಮಾಡಿ ನಮಗೆ ಇನ್ಫಾರ್ಮೇಶನ್ ಕೊಡೋದು ತಾನೇ ನಿನ್ನ ಕೆಲಸ. ಹೌದು, ಏನಾಯ್ತೀಗ? ಮತ್ತೆ ಆ ಶೇಷಾಚಾರ್ಯ ಇಲ್ಲಿಗೆ ಬಂದಿರೋ ವಿಷಯ ನಮ್ಗೆ ಯಾಕೆ ತಿಳಿಸ್ಲಿಲ್ಲ? ಓ ಅದಾ,
ಐ ಆಮ್ ಸಾರಿ ಮೋಹನ್, ಹೇಳ್ಬೇಕು ಅಂತ ಇದ್ದೆ ಆದ್ರೆ ಟೈಮ್ ಆಗಲಿಲ್ಲ. ಹೌದೌದು, ಬಂದಿರೋ ಕೆಲಸ ಮರೆತು 24 ಗಂಟೆ ಆ ಹುಡುಗಿಯಿಂದ ಸುತ್ತಾ ಇದ್ರೆ ನಿನಗೆಲ್ಲ ಸಿಕ್ಕುತ್ತೆ ಟೈಮ್. ಮೋಹನ್, ಸುಮ್ಮನೆ ಹುಡುಗಿ ಜೊತೆ ಟೈಮ್ ಪಾಸ್ ಮಾಡೋಣ ಅಂತ ಹಾಗೆ ಸುತ್ತಾಡ್ತಾ ಇದ್ದೆ ಅಷ್ಟೇ. ನೀನ್ ಹೀಗೆ ಸುತ್ತಾಡ್ತಾ ಇರೋ ಆ ಶೇಷಾಚಾರ್ಯನ ಸಾಯಿಸ್ದಾಗೆ. ಏನು ಶೇಷಾಚಾರ್ಯ ನೀನ್ ಸಾಯಿಸಿದ್ಯ? ಯಸ್, ಅದೇ ರೀತಿ ನಿನ್ ಲವರ್ ಶಾರದಾನು ಸಾಯಿಸ್ಬೇಕಾಗತ್ತೆ. ಶೇಷಾಚಾರ್ಯ ಮೋಹನ್ ನಟರಾಜ್, ಏನ್ರ ಇದು ನಾಯಿ ಬೆಕ್ಕಿನ ಕಿತ್ತಾಡ್ತಿದ್ರ? ನಟರಾಜ್ ಏನಾಯ್ತು ನಿನಗೆ, ಯಾಕಂದ್ ಕಿತ್ತಾಡ್ತಿದ್ಯ? ನಡಿಯ ಕೂತ್ಕೊಳ್ಳ ಕೂತ್ಕೊಳ. ಮೋಹನ್, ನಿಂಗೆ ಯಾವಾಗ್ಲೂ ಆತರಿಸ್ಬಿಟ್ಟಿನಿ. ಆತ ಪಟ್ಟಿದ್ ನಾನಲ್ಲ ಅವನು. ಅಚ್ಚರಿ ಜಗಳ ಆಡೋಂತದೇನು ಬಂತು? ನಾನ್ ಹೇಳ್ತೀನಿ, ಆ ಶೇಷಾಚಾರಿ ಈ ಊರಿಗೆ ಬಂದಿರೋ ವಿಷಯ ಇವನು ಗೊತ್ತು, ಅದನ್ನ ನಮ್ಗೆ ಯಾಕೆ ಹೇಳಲಿಲ್ಲ ಅಂತ ಕೇಳಿ. ಆ ನನ್ನ ಮಗ ಬೆಳಗ್ಗೆಯಿಂದ ನನ್ನ ಮೇಲೆ ಕಣ್ಣಿಟ್ಟು ನನ್ನನ್ನೇ ಫಾಲೋ ಮಾಡ್ಕೊಂಡ್ ಬಂದು ನಾನ್ ಸ್ನಾನ ಮಾಡ್ತಿರುವಾಗ ಕಳ್ಳ ಕಳ್ಳ ಅಂತ ಕೂಗೋಕ್ ಶುರು ಮಾಡ್ದ. ಆಮೇಲೆ ಸಫ ಮಾಡ್ದೆ ಅಷ್ಟೇ. ಶೇಷಾಚಾರಿ ನೀನ್ ಕೊಲೆ ಮಾಡ್ದ? ಹೌದು ಕಣು, ಬೇರೆ ದಾರಿನೇ ಇರಲಿಲ್ಲ ನನ್ಗೆ. ಅವನ್ ಏನಾದ್ರೂ ಊರೊಳಗೆ ಹೋಗಿ ಬಾಯಿ ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಾವೆಲ್ಲರೂ ಕಂಬಿ ಎಣಿಸ್ಬೇಕಾಗಿತ್ತು. ನೋಡ್ದೆ ನಟರಾಜ್, ನೀನ್ ಸ್ವಲ್ಪ ಮೈಮರ್ತಿದ್ದಕ್ಕೆ ಎಂಥ ಅನಾಹುತ ಆಗೋಯ್ತು. ಆದ್ದಾಯ್ತು ಹೋಗ್ಲಿ ಬಿಡ್ರು. ಅದ್ ಸರಿ, ನಿನಗ್ ಯಾಕೆ ಕೋಪ ಬಂತು? ನಮ್ ರೂಲ್ಸ್ ಏನು? ಒಬ್ಬನ್ ಕೊಲೆ ಮಾಡಬಾರ್ದು, ಮೋಸ ಮಾಡಬಾರ್ದು, ದ್ರೋಹ ಮಾಡಬಾರ್ದು, ವಿಗ್ರಹಗಳನ್ನ ಮಾರಿ ಬದುಕಬೇಕು. ಹೀಗಿರುವಾಗ ಇವತ್ತು ಇವನ್ ಶೇಷಾಚಾರ್ಯನ್ ಕೊಂದ, ನಾಳೆ ಶಾರದನ್ ಕೊಲ್ತೀನಿ ಅಂತ ಬಗಳ್ತಾ ಇದ್ದಾನೆ. ಅದಕ್ಕೆ ನನಗೂ ಕೋಪ ಬಂತು. ಕೋಪ ಬರಬೇಕಾದ್ದೆ ನಿನ್ನೊಬ್ಬನ ಸ್ವಾರ್ಥಕ್ಕೋಸ್ಕರ ನಮ್ಮೆಲ್ಲರೂ ಒಗ್ಗಟ್ಟು ಹಾಳು ಮಾಡಬೇಡ. ಆ ಹುಡುಗಿ ಯಾರು ಗೊತ್ತಾ? ಆಜಿತ್ ಅಕ್ಕನ ಮಗಳು. ನಾವಿಲ್ಲಿಗೆ ಬಂದಿರೋ ವಿಷಯ ಅವಳಿಗೆ ಗೊತ್ತಾಗಿ ಆಜಿತ್ಗೆ ಇನ್ಫಾರ್ಮೇಶನ್ ಹೋದ್ರೆ ಶಟ್ ಅಪ್. ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನಮ್ ಗುಟ್ಟನ್ ಬಿಟ್ಕೊಡೋ ಅಷ್ಟು ಮುಟ್ಟಾಳ ಅಲ್ಲ ನಾನು. ಚೇಚೆ, ಯಾಕೋ ತುಂಬಾ ಬದ್ಧತೆ ಆಗ್ಬಿಡ್ತಪ್ಪ. ನಾವು ಬಂದ್ ಕೆಲಸ ಬೇಗ ಮುಗಿಸ್ದೆ ಹೀಗೆ ಮಾತಾಡ್ತಾ ಇದ್ರೆ ಆಮೇಲೆ ನಾವೆಲ್ಲ ಗಲ್ಕಂದಲ್ಲಿ ನೇತಾಡ್ಬೇಕಾಗತ್ತೆ ಅಷ್ಟೇ. ನಾವು ವಿಗ್ರಹಕ್ಕೆ ಮಾತಾಡಿರೋದೇ ಕಮ್ಮಿ ಬೆಲೆ. ಸುಣ್ಣ ಬಣ್ಣ ಅಂತ ಎಲ್ಲ ಖರ್ಚು ಮಾಡ್ಕೊಂಡು ಹೋದ್ರೆ ಕೊನೆಯಲ್ಲಿ ನಮ್ಗೆ ಉಳಿಯೋದು ಖಾಲಿ ಡಬ್ಬ ಬ್ರಷ್ ಅಷ್ಟೇ. ಕರೆಕ್ಟ್, ನಂದು ಹಾಗೆ. ಆ ಗಾರ್ಡ್ ನನ್ನ ಮಕ್ಕಳಿಗೆಲ್ಲ ಸ್ವಲ್ಪ ಡ್ರಿಂಕ್ ಸಪ್ಲೈ ಮಾಡೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಒಬ್ಬೊಬ್ರು ಪೀಪಾಯಿ. ಇವ್ರಿಗೆ ಸಾಲ ಸಪ್ಲೈ ಮಾಡೋದ್ರೊಳಗೆ ನಾನು ಊರೆಲ್ಲ ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಆಗುತ್ತೆ. ನಮ್ಮ ಅವಸ್ಥೆ ನಮಗೆ, ಇವ್ರಿಗೆ ನೋಡಿದ್ರೆ ಲವ್. ನಟರಾಜ್, ಇನ್ಮೇಲೆ ಆದ್ರೆ ಆ ಹುಡುಗಿ ಜೊತೆ ಸುತ್ತೋದ್ಬಿಟ್ಟು ಬಂದಿರೋ ಕೆಲಸದ ಕಡೆ ಗಮನ ಕೊಡು. ಸ್ಟಾಪ್ ಇಟ್. ತಲೆಗೊಂದೊಂದು ಮಾತಾಡಿ ನನ್ನ ತಲೆ ಕೆಡಿಸ್ಬೇಡಿ. ನಾಳೆ ಎಷ್ಟೇ ಕಷ್ಟ ಆದ್ರೂ ಸರಿ, ನಾವು ಮಾಡ್ಬೇಕಾಗಿರೋ ಕೆಲಸ ಮಾಡಿ ಮುಗಿಸಿ ಈ ಊರು ಖಾಲಿ ಮಾಡ್ಬೇಕು. ಓಕೆ ಓಕೆ ಓಕೆ. ಏನಪ್ಪ ಅಜಿ, ನೀನ್ ಬರುವುದೇ ಅಪರೂಪ. ಇನ್ನೊಂದ್ 2 ದಿವಸ ಇದ್ದು ಹೋಗ್ಬಾರ್ದೆ? ಭಾವ, ನಾನು ಬಂದಿರೋ ಡ್ಯೂಟಿ ಮೇಲೆ ನನ್ನ ಕೆಲಸ ಎಲ್ಲ ಮುಗೀತು, ಇನ್ನು ನಾನು ಹೊರಡಲೇಬೇಕು. ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತ ಮೆಡ್ಲುಗಳ ಮೇಲೆ ಮೆಡ್ಲು ತಗೊಳ್ತಾನೆ ಇರ್ತೀಯ ಅಲ್ವೋ? ನಿನಗೋಸ್ಕರ ಕಾಯ್ಕೊಂಡಿರೋ ಶಾರದೆ ಕುತ್ತಿಗೆ ಯಾವಾಗಪ್ಪ ತಾಳಿ ಕಟ್ಟೋದು? ಭಾವಯ್ಯ, ನಮ್ಮ ಕಣ್ ತಪ್ಪಿಸ್ಕೊಂಡು ವಿಗ್ರಹ ಕದೀತಾ ಇರೋ ಕದಿಮ್ರನ್ನ ಹಿಡಿದು ಸರ್ಕಾರ ಕೊಪ್ಪಿಸೋವರೆಗೂ ನನಗೆ ಬೇರೆ ಯಾವ ಯೋಚನೆ ಇಲ್ಲ. ಸ್ವಲ್ಪ ದಿನ ತಡ್ಕೊಳ್ಳಿ, ಯೋಚನೆ ಮಾಡಿ ಹೇಳ್ತೀನಿ. ಇನ್ ತಡ ಮಾಡೋಕ್ಕಾಗಲ್ಲಪ್ಪ, ನೀನ್ ಬಿಡು ಮಾಡಿಕೊಂಡು ಊರ್ಗೋಗ ಆದಷ್ಟು ಬೇಗ ಒಂದು ಕಾಗದ ಬರಿ. ಸರಿ ಭಾವಯ್ಯ, ನಾನು ಇನ್ ಬರ್ತೀನಿ. ನೋಡು, ನೀನ್ ಊರ್ಗೆ ಹೊರಡೋ ಹೊತ್ತಿನಲ್ಲಿ ಶಾರದಾನು ಮನೇನಿಲ್ಲ, ಎಲ್ಲಿ ಹೋಗಿದ್ದಾಳೆ ಏನೋ? ಇನ್ನೇ ಅಲ್ಲಿ ಹೋಗಿರ್ತಾಳೆ, ಆ ರಾಮನ ಹತ್ರ ಕೂತಿರ್ತಾಳೆ. ಹೋಗುವಾಗ ಹಾಗೆ ನೋಡ್ಕೊಂಡು ಹೋಗ್ತೀನಿ. ಸರಿನಪ್ಪ. ಶಾರದಾ, ಬಂದು ತುಂಬಾ ಹೊತ್ತಾಯ್ತಾ? ಒಂದ್ ದಿವಸ ಕಾಣಿಸಿದ್ರೆ 2 ದಿವಸ ಕಾಣಿಸಲ್ಲ. ಇಷ್ಟು ದಿವಸ ಎಲ್ಲ ಹೋಗ್ಬಿಟ್ಟಿದ್ರಿ? ಶಾರದಾ, ಮಂಡಲದ ಪೂಜೆಗೆ ಅಂತ ಬಂದಿರೋ ನಾನು ಯಾವಾಗ್ಲೂ ನಿನ್ ಮುಖ ನೋಡ್ತಾ ಇದ್ದು ಬಿಟ್ರೆ ಆ ರಾಮ ಕೋಪಿಸ್ಕೊಳ್ಳೋದಿಲ್ಲ? ಇನ್ನೆಲ್ಲಿ ಹೋಗ್ತೀನಿ, ಹೀಗೆ ಗುಡಿ ದೇವಸ್ಥಾನ ಅಂತ ಸುತ್ತಾಡ್ತಾ ಇರ್ತೀನಿ ಅಷ್ಟೇ. ಹೌದೌದು, ನಾನು ರಾಮ ರಾಮ ಅಂತ 3 ಹೊತ್ತು ಸುತ್ತಿದ್ದೆ, ಈಗ ನಟರಾಜ ನಟರಾಜ ಅಂತ ನಿಮ್ಗೋಸ್ಕರ ಕಾಯ್ಕೊಂಡಿರ್ಬೇಕು. ಯಾಕೆ? ನಾನು ಅಂದ್ರೆ ನಿನ್ಗೆ ಅಷ್ಟೊಂದು ಆಸೆನಾ? ಹಾ, ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ಹೇಳ್ಬೇಕಪ್ಪ, ಇಲ್ಲಿದ್ರೆ ಹೇಗ್ ಗೊತ್ತಾಗತ್ತೆ? ಮಹಾತ್ಮಲ್ ಮಲ್ಲ, ಮನಸ್ಸಿನಲ್ಲಿ ಕಳ್ಳ. ನಮ್ಮ ಅವಸ್ಥೆ ನಮಗೆ,
ಇವರು ನೋಡಿದ್ರೆ ಲವ್. ನಟರಾಜ್, ಇನ್ಮೇಲಾದ್ರೂ ಆ ಹುಡುಗಿ ಜೊತೆ ಸುತ್ತೋದ್ಬಿಟ್ಟು ಬಂದಿರೋ ಕೆಲಸದ ಕಡೆ ಗಮನ ಕೊಡು. ಯಾಕೆ ಸುಮ್ಮನಾಗ್ಬಿಟ್ರಿ ಶಾರದಾ? ನಾನ್ ಪೂರ್ವ, ನೀನ್ ಪಶ್ಚಿಮ, ನಾ ಇಬ್ರು ಒಂದಾಗಕ್ಕೆ ಸಾಧ್ಯನಾ? ಏನೇನು ಮಾತಾಡ್ತಿದ್ದೀರಲ್ಲ. ಹಾಗಲ್ಲ ಶಾರದಾ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಬಂದೆ. ಆದ್ರೆ ನೀನ್ ನೋಡಿದ ತಕ್ಷಣ ತಕ್ಷಣ ಹೇಗೆ ಹೇಳ್ಬೇಕು ಅಂತ ನನ್ನ ಮನಸ್ಸಿಗೆ ಬರ್ತಾ ಇಲ್ಲ. ಮನ್ಸ್ ಮಾಡ್ಕೊಂಡ್ರೆ ಬರುತ್ತಪ್ಪ. ಶಾರದಾ, ನಾನಿಲ್ಲಿ ರಾಮನ್ ಸೇವೆ ಮುಗಿಸಿ ಊರಿಗೆ ಹೋಗ್ಬಿಟ್ರೆ ನೀನೇನ್ ಮಾಡ್ತೀಯ? ಚೆನ್ನಾಗ್ ಕೇಳಿದ್ರಿ. ರಾಮ ಕಾಡಿಗೆ ಹೋದಾಗ ಸೀತೆ ಅರಮನೆಲ್ಲ ಕೂತಿದ್ಲು, ಅವಳ ಜೊತೆಗೆ ಕಾಡಿಗೆ ಹೋದ್ಲು. ಅಂದ್ರೆ ನಾನು ಹೋಗೋ ಜಾಗಕ್ಕೆಲ್ಲ ನಿನ್ನ ಜೊತೆ ಬರ್ತೀಯ? ಅದನ್ ಬೇರೆ ಬಾಯ್ ಬಿಟ್ಟು ಹೇಳ್ಬೇಕೇನೋ. ಯಾಕೆ ಬರ್ಬಾರ್ದ? ಹೇ, ಮಾತ್ನಲ್ಲಿ ನೀನ್ ಮಲ್ಲಿ, ಮನಸ್ಸಿನಲ್ಲಿ ಕಳ್ಳಿ. ಸರಿ ಸರಿ, ನಿಮ್ ಜೊತೆ ಮಾತಾಡ್ತಾ ಕೂತಿದ್ರೆ ಅಲ್ಲೇ ಮಹಾಮಂಗಳಾರತಿ ಮುಗ್ದೋಗಿರುತ್ತೆ. ಬನ್ನಿ, ರಾಮನ ದರ್ಶನಕ್ಕೆ ಹೋಗೋಣ. ಯಾಕೆ ಶಾರದ, ಇಷ್ಟು ಬೇಗ ಈ ನಟರಾಜನ ದರ್ಶನ ಬೇಜಾರಾಗೋಯ್ತೇನ? ಅಯ್ಯೋ, ಬೇಜಾರಾಗಿದ್ದಿದ್ರೆ ನಿಮ್ಮನ್ ರಾಮನ ದರ್ಶನ ಕರಿತಾ ಇದ್ನ. ದೇವಸ್ಥಾನಕ್ಕೆ ನಿನ್ ಜೊತೆ ಬಂದ್ರೆ ನೋಡ್ದವ್ರು ತಪ್ಪಾಗಿ ತಿಳ್ಕೊಳ್ಳೋದಿಲ್ಲ? ಅಯ್ಯೋ ಹೌದಲ್ಲ, ಒಂದ್ ಕೆಲಸ ಮಾಡಿ, ನಾನ್ ಮುಂದೆ ಮುಂದೆ ಹೋಗ್ತೀನಿ, ನೀವ್ ಹಿಂದೆ ಹಿಂದೆ ಬರ್ತೀರಾ? ಹಿಂದೆ ಬರ್ಬೇಕಾ? ಸರಿ ನಡಿ. ನಡೀರಿ ಮತ್ತೆ, ನೀ ಮುಂದೆ. ಈ ಕಳ್ಳನ್ ಮನಸ್ಸನ್ನ ಈ ಹುಡುಗಿ ಕದ್ಬಿಟ್ಟಿದ್ದಾಳೆ, ಇದರಿಂದ ಹೇಗ್ ಬಿಡಿಸ್ಕೊಳ್ಳೋದು? ಮಿಸ್ಟರ್ ಮೂರ್ತಿ ಅವರೇ, ಈ ನಡುವೆ ವಿಗ್ರಹ ಚೋರ ಕಾಟ ವಿಪರೀತವಾಗಿದೆ, ನೀವೆಲ್ಲ ಬಹಳ ಹುಷಾರಾಗಿರ್ಬೇಕು. ಸರಿ, ನಿಮ್ಗೇನಾದ್ರೂ ಪೊಲೀಸ್ ಫೋರ್ಸ್ ಬೇಕಾದ್ರೆ ನನಗೆ ತಿಳಿಸಿ ಕಳಿಸ್ಕೊಡ್ತೀನಿ. ಓಕೆ ಸರ್. ಏ ಶಾರದಾ, ಎಲ್ಲೋಗಿದ್ದೆ ಇಷ್ಟೊತ್ತ? ನನ್ನ ಸ್ನೇಹಿತೆ ಮನೆಗೆ ಹೋಗಿದ್ದೆ. ಓ ನೋಡು, ನಾನು ಊರಿಗೆ ಹೋಗ್ತಾ ಇದ್ದೀನಿ, ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಕಾಯ್ತಾ ಇದ್ದೆ. ನಡೀರಿ ಪೂಜೆಗೆ. ನಾನು ಪೂಜೆ ಎಲ್ಲ ಮುಗಿಸ್ದೆ ನೀನು ಒಳಗೋಗಿ ಕೇಳ್ಕೊ ರಾಮ್ ದೇವ್ರ ಹತ್ರ, ನನಗೆ ಒಳ್ಳೆ ಗಂಡನ್ ಕೊಡು. ಹೋಗಿ ಮಾವ, ನೀವ್ ಯಾವಾಗ್ಲಿ ಹೀಗೆ ಹೋಗ್ತಾನೆ ಇದೀನಲ್ಲ, ಬರ್ಲ? ರತ್ನ, ಅಯ್ಯಪ್ಪ, ನಾನು ಅಪ್ಪ ರಾಮ್ ಭಕ್ತ ಪೂಜಾರಿ. ಬೇಡಪ್ಪ ಬೇಡ, ಈ ತೀರ್ಥ ತಗೊಳ್ದೆ ಹೋದ್ರೆ ನಿಮ್ ಜೀವನವೇ ವ್ಯರ್ಥ. ಏನೋ ನಿನ್ನ ಪ್ರೀತ್ಯರ್ಥ ಸ್ವಲ್ಪ ತಗೊಳ್ತೀನಿ ತೀರ್ಥ, ಆಮೇಲೆ ನೀವೇ ಖಾಲಿ ಮಾಡ್ತೀರ ಪೂರ್ತಿ. ನಿಮ್ ಮೂರ್ ಮೂರು ನಾಲ್ಕ್ ನಾಲ್ಕು ಕಾಣಿಸ್ತಾ ಇದೆಯಲ್ಲ. Thank you.
ಇಕ್ಕಿ ನಿನ್ನ ತಿಳ್ಕೋ, ಬೀಗ ಹಾಕೊಂಡು ಇಲ್ಲೇ ನಿಂತಿರು, ಯಾರಾದ್ರೂ ಬರೋ ಹಾಕೊಂಡ್ರೆ ನನ್ನ ಸಿಗ್ನಲ್ ಕೊಡು. ಓಕೆ ಓಕೆ ಸರ್. ರಾಮನ ಪಾದದ ಮೇಲೆ ಹಲ್ಲಿ ಬಿದ್ದಿದೆ ನೋಡಿ. ಹೌದೌದು, ಸತ್ಯ ನಾನೇನಾಗೋದು ಏನೋ ಅನ್ಕೊಂಡಿದ್ದೆ. ಏನು ಭಯ ಇಲ್ಲ, ಶ್ರೀರಾಮಚಂದ್ರ ಭದ್ರವಾಗಿದ್ದಾನೆ. ಈಗ ಸಮಾಧಾನವಾಯ್ತು, ಬನ್ನಿ ಹೋಗೋಣ. ಯಾಕೋ ಈಗ ಮಾಡ್ದೆ, ಆಮೇಲೆ ಹೇಳ್ತೀನಿ. ಏನ್ರಿ ಇದು, ಏನ್ರಿ ಇದು? ಸರ್ ನೀವೇ ಹೇಳಿದ್ರಲ್ಲ ಸರ್, ನೀವು ಬಂದಾಗಲೆಲ್ಲ ಎರಡು ಗಂಟೆಗೊಂದ್ಸಲ ನಾಲ್ಕು ಗಂಟೆಗೊಂದ್ಸಲ ಅಲರ್ಟ್ ಆಗಿರ್ಬೇಕು ಅಂತ. ನಾನು ಬಂದಾಗಲೆಲ್ಲ ಅಲರ್ಟ್ ಆಗಿರೋದು 24 hours ಅಲರ್ಟ್ ಆಗಿರ್ಬೇಕು, ಗೊತ್ತಾಯ್ತಾ? ಗೊತ್ತಾಯ್ತು ಸರ್. ಯೂ ಇಡಿಯಟ್. ಏಯ್ ಬಂದ್ರಾಯ್ತು, ಅವ್ರು ಹೇಳಿದ್ದೆಲ್ಲ ನಿಮಗೆ ಗೊತ್ತಾಯ್ತಾ? ನಿಮಗ್ ಗೊತ್ತಾಗಲ್ಲ ನಾನ್ ಸೆನ್ ಹೋರಾ ಡ್ಯೂಟಿ ನೋಡೋದಕ್ಕೆ ಬಂದ್ಬಿಟ್ರಿ ಇಲ್ಲಿಗೆ. ಶಾರದಾ, ಅಮ್ಮ ಶಾರದಾ. ಏನಪ್ಪ? ಬಾಮ್ಮ ನಿನಗೊಂದು ಶುಭ ಸಮಾಚಾರ ಹೇಳ್ತೀನಿ ಬಾ. ಏನದು? ನೋಡು, ನಿಮ್ ಮಾವ ಅಜಿತ್ ಕಾಗದ ಬರ್ದಿದ್ದಾನೆ, ಪ್ರಮೋಷನ್ ಸಿಕ್ತಂತ. ಇದು ಒಂಥರ ಪ್ರಮೋಷನ್, ಬ್ರಹ್ಮಚಾರಿ ಜೀವನದಿಂದ
ಗೃಹಸ್ಥನಾಗ್ಬೇಕು ಅಂತ ಕೇಳಿದಾನೆ. ಯಾವ ಗಂಟೆ ಮದ್ವೆ? ಈ ಚೈತ್ರದಲ್ಲೇ ಲಗ್ನ ಇಟ್ಕೊಂಡ್ಬಿಡಿ ಅಂತ ಕಾಗದಲ್ಲಿ ಬರ್ದಿದಾನಮ್ಮ. ಏನಪ್ಪ, ಹೆಣ್ಣಿನ ಮನೆಯವ್ರ ತಾನೇ ಲಗ್ನ ಇಡೋದು? ಅದಕ್ಕೇನಮ್ಮ ಅವ್ನು ನನಗೆ ಕಾಗದ ಬರ್ದಿರೋದು? ಅಪ್ಪ ಏನು ಹೇಳ್ತಿದ್ದೀರಾ ನೀವು? ಯಾಕಮ್ಮ ಹಾಗೆ ಹೇಳ್ತೀಯ? ಇದಿವತ್ತು ನಿನ್ನೆ ಮಾಡಿದ ನಿರ್ಧಾರ ಅಲ್ಲಮ್ಮ. ನಿಮ್ಮಮ್ಮ ಸಾಯುವಾಗ ನಿನ್ನ ಅಜಿತ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಕೇಳ್ಕೊಂಡ್ಳು, ಆಗ್ಲಿ ಅಂತ ನಾನು ಮಾತು ಕೊಟ್ಟಿದ್ದೆ. ಈ ವಿಷಯ ನಂಗೆ ಗೊತ್ತಿರ್ಲಿಲ್ವಲ್ಲಪ್ಪ. ಗೊತ್ತಿಲ್ಲದ್ರೇನು, ನಾನೀಗ ಹೇಳ್ತಾ ಇದ್ದೀನಲ್ಲ, ಮೊನ್ನೆ ಅಜಿತ್ ಬಂದಾಗ ವಿಷಯನೆಲ್ಲ ಮಾತಾಡಿದೆ, ಊರ್ಗೆ ಹೋಗಿ ತೀರ್ಮಾನ ಮಾಡಿ ಕಾಗದ ಬರೀತೀನಿ ಅಂತ ಬರ್ದಿದ್ದಾನೆ. ನೋಡಮ್ಮ, ಮದುವೆಗೆ ಬೇಕಾದ ಏರ್ಪಾಡನ್ನೆಲ್ಲ ಮೊದಲೇ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ನನಗೀಗ ಏನು ಕೆಲಸ ಇಲ್ಲ, ನಿನ್ನ ಕುತ್ತಿಗೆಗೆ ತಾಳಿ ಕಟ್ಸೋದು, ಊರ್ನವ್ರಿಗೆಲ್ಲ ಊಟ ಹಾಕೋದು ಅಷ್ಟೇ. ಅರೆ ಅದೇನಮ್ಮ ಆಗೋಟೋಗ್ತಾ ಇದೀಯಾ? ನಾಚಿಕೆ ಇರಬೇಕು ನಾಚಿಕೆ. ಶ್ರೀರಾಮಚಂದ್ರನ ಹತ್ರ ರಿಪೋರ್ಟ್ ಮಾಡ್ಕೊಳಕ್ ಹೋಗ್ತಾ ಇದ್ದಾಳೆ ಅಂತ ಕಾಣುತ್ತೆ. ಹೋಗ್ಲಿ ಹೋಗ್ಲಿ. ನಟರಾಜ್, ನಟರಾಜ್, ತುಂಬಾ ಹೊತ್ತಿನಿಂದ ಕಾಯ್ತಿದ್ದೀರಾ? ಹೌದು ಶಾರದಾ. ಯಾಕೆ ನಟರಾಜ್ ಒಂಥರ ಇದ್ದೀರಾ? ನಾನ ಇಲ್ವಲ್ಲ, ನೀನೇ ಒಂಥರ ಇದೀಯಾ? ಇಲ್ವಲ್ಲ. ಏನ್ ಶಾರದಾ, ಏನು ಹೇಳಕ್ ಬಂದೆ? ನೀವೇ ಏನೋ ಹೇಳಕ್ ಬಂದ್ರಿ. ನಾನ ಬಾ ಶಾರದಾ, ಅಲ್ಲಿ ಕೂತ್ಕೊಂಡು ಮಾತಾಡೋಣ. ನನ್ನ ಮನಸ್ಸಲ್ಲಿರೋತ ಏನು ಅಂತ ಹೇಳಿ, ಇವಳು ಪ್ರೀತಿಲಿ ಪಾಲ್ ತಗೊಳ್ಳೋ ಯೋಗ್ಯತೆ ನನಗಿಲ್ಲ. ನಾನು ಮರೆತು ಒಳ್ಳೆ ಯೋಗ್ಯವಾದ ಹುಡುಗನ ಮದುವೆ ಮಾಡಿಕೊಂಡು ಸುಖಾಗಿರು ಅಂತ ಹೇಳಿಬಿಟ್ರೆ, ಪಾಪ ನನ್ನೇ ನಪ್ಕೊಂಡಿರೋ ಇವಳ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು. ಬಟ್ ಹೇಳದೆ ಇದ್ರೆ ಬೇರೆ ವಿಧಿನ ಇಲ್ವೇ? ಹಾಗೆ ಹೇಳಿ, ಯಾವ ರೀತಿ ಹೇಳಿ, ಒಂದು ಗೊತ್ತಾಗ್ತಾ ಇಲ್ವೇ? ಶಾರದಾ, ಈಗ ಹೇಳು, ನೀನೇನೋ ಮಾತಾಡಬೇಕು ಅಂತಿದ್ದಲ್ಲ. ಶಾರದಾ, ಯಾಕೆ ಅಂತ ಇದೀಯಾ? ನನ್ನ ಆಸೆ ಎಲ್ಲ ಮಣ್ಪಾಲಾಯ್ತು. ಶಾರದಾ, ನಮ್ಮ ತಂದೆ ನಮ್ಮ ಮದುವೆ ವಿಷಯ ಮಾತಾಡಿದ್ರು. ನಿನ್ ಮದುವೆ ವಿಷಯ ಮಾತಾಡಿದ್ರೆ ನೀನ್ ಯಾಕೆ ಹೇಳ್ಬೇಕು? ನೀನ್ ಸಂತೋಷವಾಗಿರ್ಬೇಕು. ಸಂತೋಷವಾಗಿರೋಕೆ ಮದುವೆ ಗಂಡು ನೀವಲ್ಲ, ನಮ್ ಸೋದ್ರ ಮಾವ ಅಜಿತ್. ಚಿಕ್ಕ ವಯಸ್ಸಿನಲ್ಲೇ ಮದುವೆ ನಿಶ್ಚಯ ಮಾಡಿದ್ರಂತೆ. ಶಾರದಾ, ನೀನ್ ನಿಜವಾಗ್ಲೂ ತುಂಬಾ ಅದೃಷ್ಟವಂತೆ. ಇದೇನ್ ನಟರಾಜ್ ಹೀಗೆ ಹೇಳ್ತಿದ್ದೀರಾ? ಹೌದು ಶಾರದಾ, ಅಜಿತ್ ಒಳ್ಳೆ ಉದ್ಯೋಗದಲ್ಲಿದ್ದಾನೆ, ಕೈ ತುಂಬಾ ಸಂಪಾದನೆ ಮಾಡ್ತಾನೆ. ಅವನ್ ನೀನ್ ಮದುವೆ ಮಾಡ್ಕೊಂಡ್ರೆ ನೀನ್ ಸುಖವಾಗಿರ್ಬಹುದು. ನೀವ್ ಈ ರೀತಿ ಮೋಸ ಮಾಡ್ತೀರಾ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಬರ್ತೀನಿ. ಶಾರದಾ, ಎಲ್ಲಿಗೆ ಹೋಗ್ತಿದ್ಯಾ? ನಿಮ್ಗ್ಯಾಕೆ ಆಯೋಚನೆ? ಆ ರಾಮನ್ ಪೂಜಿಸ್ತಿದ್ ನಾನು, ನಿಮ್ಮನ್ನು ಪೂಜಿಸ್ತಿದ್ದೆ. ಆ ರಾಮನು ಕೈ ಬಿಟ್ಟ, ಇವಾಗ ನೀವು ಕೈ ಬಿಟ್ರಿ, ಇನ್ ನಾನ್ ಯಾಕೆ ಬದುಕಿರ್ಬೇಕು? ಶಾರದಾ, ನನ್ನ ಮಾತು ಕೇಳು. ಬಿಡಿ ಕೈನ.
ಗೆಲುವಿನ ದೇವಾಲಯ ಮೊಗದಲ್ಲಿ ಕಂಡೇ ಒಲವಿನ ಆರಾಧನೆ ನಗುವಲಿ ಕಂಡೇ ಅನುಭವವೇನು ತನ ಮನದಲ್ಲಿ ಕಂಡೇ ನಿನ್ನಿಂದ ಈ ನಂದ ಬಾಳೆಲ್ಲ ಹೂವಾಯಿ ತಿಂದು ನಿನ್ನಿಂದ ಈ ನಂದ ಬಾಳೆಲ್ಲ ಹೂವಾಯಿ ತಿಂದು ಇರುಳೆಲ್ಲ ನೀಗಿ ಮುಂಜಾನೆ ತಾಮೂಡಿ ಬಂತು ಪ್ರಿಯೆ ಈ ರಾಗ ಚಂದ ಈ ತಾಳ ಚಂದ ನೀ ತಂದೆ ಈ ಬಾಳಿಗಂದ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ಕಣ ಕಣ ನಿನ್ನದೆ ಅಂದ ಸೆಳೆದಿದೆ ನನ್ನ ನಿನ್ನ ಯಾವುದು ಬಂದ ಬೆರೆಸಿದೆ ಮನ ಮನ ಪ್ರೀತಿಯ ಸ್ಪಂದ ಒಂದಂತೆ ನಾವಿಂದು ಬೆರೆತಂತೆ ಆ ಗಾಳಿ ಗಂಧ ಒಂದಂತೆ ನಾವಿಂದು ಬೆರೆತಂತೆ ಆ ಗಾಳಿ ಗಂಧ ಹೊಸ ಜೀವ ಕಂಡೆ ನೀ ತಂದ ಈ ಪ್ರೇಮದಿಂದ ಪ್ರಿಯೇ ಈ ರಾಗ ಚಂದ ಈ ತಾಳ ಚಂದ ನೀ ತಂದ ಈ ಬಾಳಿಗಂಧ ಟೈಮ್ ಹೋಗ್ತಾನೆ ಇದೆ, ಹಗಲು ರಾತ್ರಿ ಬಂದು ಹೋಗ್ತಾ ಇದೆ. ಆದ್ರೆ ನಾವು ಬಂದ ಕೆಲಸ ಮಾತ್ರ ಹಾಗೆ ಉಳಿದಿದೆ. ಮೂಲ ವಿಗ್ರಹದಲ್ಲೇ ಡೇಂಜರ್ ಇಟ್ಟಿದಾನಲ್ಲ, ಮುಂದೇನ್ ಮಾಡೋದು? ಹಾಗೆ ಅಂತ ಸುಮ್ಮನೆ ಕೂತಿದ್ರೆ ಕೊಟ್ಟ ಮಾತು ಉಳಿಸ್ಕೊಳ್ಳೋದು ಹೇಗೆ ಅಂತ? ಅಸಲ್ ವಿಷಯನೇ ಪತ್ತೆ ಮಾಡ್ಕೊಳ್ದೆ ಸುಮ್ಮನೆ ನಮ್ ಶ್ರಮನೆಲ್ಲ ವೇಸ್ಟ್ ಮಾಡ್ಕೊತಾ ಇದೀವಿ ಅಷ್ಟೇ. ನಮ್ ಸಾಹಸಕ್ಕೆ ಶೇಮ್. ನಾನು ದೇವಸ್ಥಾನ ಸುತ್ತ ಸೂಕ್ಷ್ಮವಾಗಿ ನೋಡಿದ್ದೀನಿ, ಗರ್ಭಗುಡಿ ಒಳಗೆಲ್ಲ ತಲಾಶ್ ಮಾಡಿದ್ದೀನಿ, ಒಂದು ಎಲೆಕ್ಟ್ರಿಕ್ ವೈರ್ ಕೂಡ ಕಣ್ಣಿಗೆ ಬೀಳಿಲ್ವೆ. ಮೋಹನ್, ದೇವಸ್ಥಾನದ ಬಾಗಲು ತೆಗೀತಿದ್ದ ಹಾಗೆ ಧರ್ಮದರ್ಶಿಗಳು ಅವರೊಬ್ಬರೇ ಗರ್ಭಗುಡಿ ಒಳಗಡೆ ಹೋಗ್ತಾರಲ್ಲ? ಹೌದು. ಅದೇ ರೀತಿ ರಾತ್ರಿ ಮಹಾಮಂಗಳಾರತಿ ಆದ್ಮೇಲೂ ಅವರೊಬ್ಬರೇ ಒಳಗಡೆ ಹೋಗ್ತಾರೆ. ಕರೆಕ್ಟ್. ಆ ಪರ್ಟಿಕ್ಯುಲರ್ ಟೈಮಲ್ಲಿ ಅವ್ರನ್ನ ಬಿಟ್ಟು ಬೇರೆ ಯಾರನ್ನ ಅಲೋ ಮಾಡಲ್ಲ. ದೇರ್ ಲೈಸ್ ದಿ ಪಾಯಿಂಟ್. ಅಂದ್ರೆ ಈ ರಹಸ್ಯ ಗಂಟೆ ವಿಷಯ ಅವರೊಬ್ಬರಿಗೆ ಗೊತ್ತಿರಬೇಕು. ಹಾ, ಧರ್ಮದರ್ಶಿಗಳಿಗೆ ಗೊತ್ತಿದ ಮೇಲೆ ಆ ವಿಷಯ ಅವ್ರ ಮಗಳಿಗೂ ಗೊತ್ತಿರಬೇಕಲ್ಲ. ಶಟ್ ಅಪ್. ಅದು ಚಿದಂಬರ ರಹಸ್ಯ, ಅದನ್ನ ಅವ್ರು ಬೇರೆ ಯಾರಿಗೂ ಹೇಳೋಕೆ ಸಾಧ್ಯ ಇಲ್ಲ. ಈ ಸೀಕ್ರೆಟ್ ಏನು ಅಂತ ತಿಳ್ಕೋಬೇಕು ಅಂದ್ರೆ ನಾನು ಪ್ಲಾನ್ ಮಾಡ್ತೀನಿ. ಮೋಹನ್, ಸೀತಾಪತಿ ನೀನೇ ಗತಿ. ಬನ್ನಿ ಸ್ವಾಮಿ, ದಯಮಾಡಿಸಿ. ನಾರಾಯಣಾಚಾರ್ಯ ಸ್ವಾಮಿ, ಮನೇಲಿ ಯಾರು ಇಲ್ವೇನು? ಯಾಕಿಲ್ಲ, ಇದಾರಲ್ಲ ಸ್ವಾಮಿ. ಮತ್ತಾರು ಕಾಣಿಸ್ತಾ ಇಲ್ಲ.
ಎಲ್ಲಿ ನೋಡಿ? ಶ್ರೀರಾಮಚಂದ್ರ. ಅಲ್ಲಿ ನೋಡಿ, 10 ಅವತಾರದಲ್ಲಿ ಮೆರಿತಾ ಇದ್ದಾನೆ ಮಹಾವಿಷ್ಣು. ಇವರುಗಳ ಧ್ಯಾನ ಮಾಡ್ತಾ ನನ್ನ ಕಾಲಹರಣಿ ಮಾಡ್ತಾ ಇದ್ದೀನಿ ಸ್ವಾಮಿ. ಎಂಥ ದೈವ ಭಕ್ತರು ಸ್ವಾಮಿ ನೀವು. ಇವರು ನನ್ನ ತಾತ, ಇವರು ನನ್ನ ಮುತ್ತಾತ, ಇವರು ನನ್ನ ತಂದೆ. ಬನ್ನಿ ಸ್ವಾಮಿ, ಒಳಗೆ ಬನ್ನಿ ಬನ್ನಿ ಸ್ವಾಮಿ, ದಯಮಾಡಿಸಿ. ನಾರಾಯಣಾಚಾರ್ಯ, ಈ ರೂಮ್ ಏನೋ ಒಂಥರ ವಿಚಿತ್ರವಾಗಿದೆಯಲ್ಲ. ಇದು ಯೋಗ ಮಂದಿರ, ಧ್ಯಾನ ಮಂದಿರ. ನನ್ನ ತಂದೆ ಹಠಯೋಗ ರಾಜಯೋಗ ಸಾಧಿಸ್ತವರು. ನನಗೂ ಅಲ್ಪ ಸ್ವಲ್ಪ ಕಲಿಸಿದ್ದಾರೆ ಸ್ವಾಮಿ. ಈ ಮೇಜಿನ ಮೇಲೆ ಮಲಗಿ ಬೆಳಗ್ತಾ ಇರೋ ಆ ದೀಪನ ಕಣ್ಣು ಮುಟುಕಿಸದೆ ನೋಡ್ತಾ ಇದ್ರೆ ಈ ಲೋಕದ ರಹಸ್ಯಗಳೆಲ್ಲ ತಿಳಿದು ಸತ್ಯಜ್ಞಾನದಿಂದ ಮೋಕ್ಷ ಪಡಿಬಹುದು. ಆ ಶ್ರೀರಾಮಚಂದ್ರ ಮೂರ್ತಿನ ಪ್ರತ್ಯಕ್ಷವಾಗಿ ಕಾಣಬಹುದು ಸ್ವಾಮಿ. ಏನಂದ್ರೆ ಶ್ರೀರಾಮಚಂದ್ರ ಮೂರ್ತಿನ ಪ್ರತ್ಯಕ್ಷವಾಗಿ ನೋಡಬಹುದೆ? ಹೌದು ಸ್ವಾಮಿ, ನಾನು ಬಹಳಷ್ಟು ಸಾರಿ ನೋಡಿದ್ದೀನಿ. ತಾವು ಒಮ್ಮೆ ಪರೀಕ್ಷೆ ಮಾಡೋರಂತೆ. ಮಲಗಿ ಮಲಗಿ. ಶ್ರೀರಾಮಚಂದ್ರ, ಆ ಬೆಳಕನ್ನೇ ನೋಡಿ, ಕಣ್ಮಟಕಿಸ್ಬಾರ್ದು, ನೆಟ್ಟ ದೃಷ್ಟಿಯಿಂದ ನೋಡಿ ನೋಡಿ ನೋಡ್ತಾ ಇರಿ. ರಾಮ ರಾಮ ಅನ್ನಿ. ರಾಮ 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 ರಾಮ. ಧರ್ಮಪುರಿ ದೇವಸ್ಥಾನದ ದೇವರ ರಕ್ಷಣೆ, ದೇವರಿಗೆ ಮಾನವನಿಂದ ರಕ್ಷಣೆ. ಹೇಗೆ? ವಿದ್ಯುತ್ ಮೋಡಿಯಿಂದ. ಅಂದ್ರೆ ಅದೃಶ್ಯ ಗಂಟೆ. ಅದೃಶ್ಯ ಗಂಟೆ ಮುಂದೆ ಅದು ದೊಡ್ಡ ರಹಸ್ಯ. ಅದನ್ನ ಯಾರಿಗಾದ್ರೂ ಹೇಳಿದ್ರೆ ನಮ್ಮ ವಂಶವೇ ವಂಶವಾಗುತ್ತೆ. ಹಾಗಾಗಿ ನಾನು ನೋಡ್ಕೊಳ್ತೀನಿ, ಹೇಳಿ. ಅದು ಹೇಳಿ, ಅದು ಹೇಳಿ. ಇನ್ನು ಆ ಸಾಕ್ಷಾತ್ ಶ್ರೀರಾಮನೇ ಬಂದ್ರು ನಮ್ಮನ್ ತಡೆಯೋಕ್ಕಾಗಲ್ಲ. ಅರೇ ಓ ರತ್ನ, ನಾಳೆ ರಾತ್ರಿ 12 ಗಂಟೆಗೆ ನಿಮ್ದು ಕೈಗೊಳದ ಬೀಗಕ್ಕೆ ನಮ್ದು ಕೈಗೆ ಬರ್ಬೇಕು. ಏ ಸೀಟು ಚುಪ್ರೇಬೆ, ಆ ಮುದುಕ್ ಮುಂಡ್ಯದಕ್ಕೆ ಮತ್ತೆ ಇರದೆ 3 ಗಂಟೆಗೆ, ಸರಿಯಾಗಿ 3:30 ಆ ಬೀಗದ ಕೈ ನನ್ನ ಕೈಯಲ್ಲಿ. ಇನ್ಸ್ಪೆಕ್ಟರ್ ರೌಂಡ್ಗೆ ಬರೋದು ಬೆಳಗಿನ ಜಾವ 4 ಗಂಟೆಗೆ ತಾನೆ. ಆ ಮಹಾನುಭಾವನು ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಈ ನಾರಾಯಣಾಚಾರಿದಾಗಿರಲಿ ಸ್ನೇಹಿತರೇ. ನೋಡಿ ಫ್ರೆಂಡ್, ಇದೇ ನಮ್ಮ ಕೊನೆ ಪ್ರಯತ್ನ. ಎಲ್ರೂ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಓಕೆ. ಪ್ರೀತಿಯುಳ್ಳ ಮಾವನವರಿಗೆ ಶಾರದಾ ಮಾಡುವ ನಮಸ್ಕಾರಗಳು. ಈ ಕಾಗದ ಬರೆದ ಅಭಿಪ್ರಾಯವೇನೆಂದರೆ ನನ್ನನ್ನು ನಿಮಗೆ ಕೊಟ್ಟು ಮದುವೆ ಮಾಡಬೇಕೆಂಬ ನಿರ್ಧಾರದ ವಿಷಯವನ್ನು ಅಪ್ಪಾಜಿಯವರು ತಿಳಿಸಿದರು. ನೀವು ಊರಿಗೆ ಬಂದಾಗಲೆಲ್ಲ ನನ್ನ ಮನಸ್ಸಿನ ಭಾವನೆಯನ್ನು ಹೇಳಿಕೊಳ್ಳೋಣವೆಂದರೆ ನೀವು ಊರಲ್ಲೇ ಇರುವುದಿಲ್ಲ, ಬೇಗ ಹೊರಟೋಗ್ತೀರಾ. ಹುಚ್ಚುರಿಗೆ, ಈಗ ನೀವೇ ನನಗೆ ದಿಕ್ಕು. ಹೌದು ಮಾವ, ಈಗ ನನಗಿರೋರು ನೀವೊಬ್ಬರೇ. ಹೇಳ್ಕೊಳ್ಳೋಣ ಅಂದರೆ ನಂಗೆ ತಾಯಿನೂ ಇಲ್ಲ, ತಂದೆ ಹತ್ರ ಈ ವಿಷಯ ಹೇಳೋಷ್ಟು ಧೈರ್ಯನೂ ಇಲ್ಲ. ಚಿಕ್ಕ ವಯಸ್ಸಿನಿಂದ ನಾನು ನಿಮ್ಮ ಜೊತೆ ಆ ಭಾವನೆಯಿಂದ ಪಳಗಲಿಲ್ಲ. ನಾನು ನಿಮಗೆ ಒಂದು ಮುಖ್ಯವಾದ ವಿಷಯ ತಿಳಿಸ್ಬೇಕು ಅಂತಾನೆ ಈ ಕಾಗದ ಬರೆದಿರೋದು. ನಾನೊಬ್ಬ ಹುಡುಗನ ಪ್ರೀತಿಸಿದ್ದೀನಿ. ನೀವೇ ಮುಂದೆ ನಿಂತು ಅಪ್ಪಾಜಿನ ಒಪ್ಪಿಸಿ ನನ್ನ ಆಸೆ ನೆರವೇರಿಸಿ. ಇದ್ರ ಜೊತೆ ನಾನು ಪ್ರೀತಿಸಿರೋ ಹುಡುಗನ ಫೋಟೋ ಸಹ ಕಳಿಸಿದ್ದೀನಿ. ಇಂತಿ ಶಾರದಾ.
ನಟರಾಜ್. ಕೆಲಸ ಮಾಡ್ಬಿಟ್ಟಿದ್ದೀನಿ ನಾವು. ಸರಿ, ಇವನ್ಯಾ ಧರ್ಮಪುರಿಗೆ ಹೋದ? ಧರ್ಮಪುರಿಲಿ ರಾಮೋತ್ಸವ, ರಾಮನ ವಿಗ್ರಹ. ನೀನಾ? ನಾನೇ. ಇಷ್ಟೊತ್ತಿನಲ್ಲಿ ನಿನ್ ಗೊತ್ತಿಲ್ವಾ, ಅಲ್ಲಿ ಗಾರ್ ಗೋವಿಂದ ಪದಿ, ನಿನ್ ದೋಸ್ತು ರಮ್ಮು ಮಜಾ ಮಾಡ್ತಿದ್ದಾರೆ. ನನ್ನನ್ ಬಿಟ್ಬಿಟ್ಟು? ಅದಕ್ಕೆ ನಿನ್ನ ಕರ್ಕೊಂಡು ಹೋಗೋದಕ್ಕೆ ಬಂದೆ. ನೀನ್ ಕರೆದ್ರೆ ಬರಲ್ಲ ಅಂತೀರಾ? ಆ ಗಾರ್ ಗೋವಿಂದ ಬೈದ್ರೆ? ಅದನ್ನ ಸೆಟಪ್ ಮಾಡಿ ಬಂದಿದ್ದೀನಿ, ಡೋಂಟ್ ವರಿ. ಒಂದ್ ಕಡೆ ಡ್ಯೂಟಿ, ಇನ್ನೊಂದ್ ಕಡೆ ಬ್ಯೂಟಿ. ಕುಡುಕ್ ಮುಂಡ್ಯಾ ಮಕ್ಕಳು, ನಿನ್ನೆ ಕುಣಿ ಅಂತಾರಲ್ಲ, ನಿನ್ ಬುದ್ಧಿ ಇದೆಯಾ? ಯಾಕೆ ನಾನೇನ್ ಮಾಡಿದೆ? ನಿನ್ ತಂಗಿನ ಕಳಿಸ್ತೀನಿ ಅಂದಿಲ್ಲ, ಯಾವ ತಂಗಿನ ಕಳಿಸ್ತೀಯ? ಬಾಯ್ತಪ್ಪ ಅಂದ್ಬಿಟ್ಟೆ. ಅಯ್ಯೋ, ಟೈಮ್ ಆಗೋಯ್ತಲ್ಲ. ನೋಡು, ಮೊದಲು ನೀನ್ ಕೆಲಸಕ್ಕೆ ಹೋಗು, ನನ್ನ ಹಣೆ ಬರಲ್ಲ, ಏನಾರು ಮಾಡ್ಕೋತೀನಿ. ಏನಾದ್ ಮಾಡ್ಕೊಂಡು ಸಾಯ್. ಅಯ್ಯೋ, ರತ್ನ ಬಾ ಬಾ, ನಾನು ಮನೇಲಿರೋ ನೀರು ಕೂಡ ಕುಡಿದೆ, ನಿನಗೋಸ್ಕರ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ಕಡ್ ಕೂತಿದ್ದೇನಲ್ಲ ರತ್ನ. ಶ್ರೀರಾಮಚಂದ್ರ ಹಿಂದಿನ ಕಾಲದಲ್ಲಿ ರಾಕ್ಷಸರು ತಮ್ಮ ಪ್ರಾಣನ ಹೂನಲ್ಲೋ ದುಂಬಿನಲ್ಲೋ ಪಕ್ಷಿನಲ್ಲೋ ಇಟ್ಟಿದ್ರು, ಆದ್ರೆ ನೀನು ನಿನ್ನ ಪ್ರಾಣನ ಸಾಕ್ಷ. ನಿನ್ ರಾಮಾಯಣ ಸೀತಾಪತಿ ನಿನಗೆ ನಾವೇ ಗತಿ. ಹೋಗಿ ಮುಂದ್ಗಡೆ ಬಾಗಿಲ ಹತ್ರ ಇರು. ಓಕೆ ಓಕೆ. Thank you.
ಮೋಹನ್, ಬೀಗದ ಕಾಯಿಗಳನ್ನ ಜಾಗಕ್ಕೆ ಸೇರಿಸ್ಬಿಟ್ಟು ನೀವೆಲ್ಲ ಆದಷ್ಟು ಬೇಗ ಬಂದ್ಬಿಡಿ. ನಾನು ಜಯಂತ್ ಇರೋ ಜಾಗದ ಹತ್ರ ಕಾಯ್ತಾ ಇರ್ತೀನಿ. ಓಕೆ ಓಕೆ ಓಕೆ. ಇದನ್ ಬೆಳಗಿನ ಜಾವ ಇಷ್ಟು ಬೇಗ ನೀನು? ನಾನ್ ಪ್ರತಿದಿನ ಬರ್ತೀನಿ ಗಂಗೆ ಪೂಜೆಗೆ, ವರ ಕೇಳಕ್ಕೆ. ಓ, ಯಾವ ವರ? ಇದೇನ್ ಬೆಳಗಿನ ಜಾವ ಬ್ಯಾಗ್ ಸಮೇತ ಹೊರಟಿದ್ದೀರಲ್ಲ? ಬ್ಯಾಗ್? ಹಾ ಹೌದು, ನಾನು ಅರ್ಜೆಂಟ್ ಆಗಿ ಬೆಂಗಳೂರು ಹೊರಟಿದ್ದೆ, ಸ್ವಲ್ಪ ಕೆಲಸ ಆಯ್ತು. ಹಾಗೆ ಕೊಳದ ಹತ್ರ ನೀನ್ ನೋಡಿದೆ, ಮಾತಾಡ್ಕೊಂಡು ಹೋಗೋಣ ಅಂತ. ಏನಂತ ಕೆಲಸ? ಬಂದ್ಮೇಲೆ ಹೇಳ್ತೀನಿ. ಯಾವಾಗ ಬರ್ತೀರಾ? ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಬರ್ತೀನಿ ಶಾರದಾ. ಮೂರ್ನಾಲ್ಕು ದಿವಸ ನಿಮ್ಮನ್ನ ಬಿಟ್ಟು ನಾನು ಒಬ್ಳೇ ಇರ್ಬೇಕಾ? ಶಾರದಾ ಬಂದ್ಬಿಡ್ತೀನಿ, ಆದಷ್ಟು ಬೇಗ ಬರ್ತೀನಿ. ಬರ್ಲಾ? ನಟರಾಜ್, ಏನು ತಿಳಿದೇ ಇರೋ ನನ್ನ ಪ್ರೀತಿ, ಮೋಸ ಮಾಡಿ ಹೋಗ್ತಾ ಇದ್ದೀರಲ್ಲ. ಮೋಸ? ನಾನಾ? ಮತ್ತಿನ್ನೇನು, ನಾನು ಪ್ರಾಣನೇ ಇಟ್ಕೊಂಡಿರೋ ರಾಮನ್ನೇ ಕದ್ಕೊಂಡು ಹೋಗ್ತಿದ್ದೀರಲ್ಲ, ಇದು ನ್ಯಾಯನಾ? ನಾನು ಹೌದು ಶಾರದಾ, ಆದ್ರೆ ನಾನೇನ್ ಮಾಡ್ಲಿ? ನಾನು ಮನುಷ್ಯನಾಗಿದ್ರು ಸಂದರ್ಭ ಸುಳಿಗೆ ಸಿಕ್ಕಿ ಬೊಂಬೆ ಆಗಿದ್ದೀನಿ. ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡು ಶಾರದಾ. ಜಯಂತ್! ನಟರಾಜ್ ಬಂದೆ. ನಟರಾಜ್, ಮತ್ತೆ ನಮ್ಮ ಪ್ಲಾನ್ ಎಲ್ಲ ಫೇಲ್ಯೂರ್ ಆಯ್ತು ಅಂತ ತಿಳ್ಕೊಂಡಿದ್ದೆ. ವಿಗ್ರಹ ತಗೊಂಡ್ ಬಂದೆ ಅಲ್ಲಿ. ಓ ಮೈ ಗಾಡ್, ಫ್ಯಾಂಟಾಸ್ಟಿಕ್, ಬ್ಯೂಟಿಫುಲ್ ನಟರಾಜ್, ಬ್ಯೂಟಿಫುಲ್. ಕಮಾನ್ ನಟರಾಜ್, ಕಮಾನ್. ಯಾಕೆ ನಟರಾಜ್? ಜಯಂತ್, ಇದು ನೀನು ತಗೊಂಡೋಗು. ನೀನು? ನಾನು ಬರಲ್ಲ. ಅಂದ್ರೆ? ಓ, ವಿನೋದ್ ಮೋಹನ್ ಜೊತೆ ಬರ್ತೀಯಾ? ಇಲ್ಲ ಜಯಂತ್, ನಾನು ನಿಮ್ ಜೊತೆ ಬರಲ್ಲ. ಮತ್ತೆ ನೀನೆಲ್ಲ ಹೋಗ್ತೀಯಾ? ನಾನು ಇದೇ ಹೇಳಿರ್ತೀನಿ, ನನಗೆ ಶಾರದನ್ ಬಿಟ್ಟು ಬರೋಕ್ಕಾಗೋದಿಲ್ಲ. ನಟರಾಜ್! ಹೌದು ಜಯಂತ್, ಇದನ್ನ ಮ್ಯಾಕ್ಡೊನಾಲ್ಡ್ ಕೊಟ್ಟು ಬರೋ ಹಣ ನೀವು ಹಂಚ್ಕೊಳ್ಳಿ. ಈ ಕೆಲಸ ನನ್ನ ಜೀವನದಲ್ಲಿ ಕೊನೆಯ ಸಲ. ನಟರಾಜ್, ಹೀಗೆಲ್ಲ ಆಗಬಾರದು ಅಂತಾನೆ ನಾವೆಲ್ಲ ನಿನಗೆ ಬುದ್ಧಿ ಹೇಳ್ತಿದ್ದೀನಿ. ನೀನ್ ನಮ್ಮ ನಾಯಕನಾಗಿತ್ತು, ಈಗ ನಮ್ಗೆ ಅನ್ಯಾಯ ಮಾಡ್ತಿದ್ಯಾ? ನಾನು ನಿಮ್ಗೆ ಅನ್ಯಾಯ ಮಾಡ್ತಾ ಇಲ್ಲ, ಮಾತಿನ ಪ್ರಕಾರ ವಿಗ್ರಹ ತಂದ್ಕೊಟ್ಟಿದ್ದೀನಿ. ನನ್ನ ಭಾಗದ ಹಣ ಕೂಡ ನಾನು ನಿಮ್ಮನ್ನು ಕೇಳ್ತಾ ಇಲ್ಲ. ಇಷ್ಟು ದಿವಸ ನಿಮ್ಗಳ ಸಾಹಸದಿಂದ ನಾನು ಕಲ್ಲಾಗಿದ್ದೆ, ಆದ್ರೆ ಇವ ಶಾರದಾ ನನ್ನ ಒಬ್ಬ ಮನುಷ್ಯನಾಗಿ ಮಾಡಿದ್ದಾಳೆ. ನಾನು ನನ್ನ ಹಳೆ ದಿವಸಗಳನ್ನು ಮರೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ, ನಿಮ್ಮ ಜೊತೆ ನಟರಾಜನ ನಿದ್ದ ಅನ್ನೋದನ್ನ ದಯವಿಟ್ಟು ಮರ್ತಿಬಿಡಿ. ಇನ್ಮೇಲೆ ನಿಮ್ ದಾರಿ ನಿಮ್ಗೆ, ನನ್ನ ದಾರಿ ನನಗೆ. ನಟರಾಜ್, ಈ ವೇದಾಂತರ ಮಾತುಗಳು ನನಗೆ ಬೇಕಾಗಿಲ್ಲ, ನಿನ್ನ ಮಾತ್ರ ನಾನು ಬಿಟ್ಟು ಹೋಗೋದಿಲ್ಲ. ಈ ವಿಗ್ರಹ ಬೇಕಾದ್ರೆ ಬಿಟ್ಟು ಹೋದೇನೋ, ನಿನ್ನ ಮಾತ್ರ ಖಂಡಿತವಾಗಿಯೂ ನಾನು ಬಿಟ್ಟು ಹೋಗೋದಿಲ್ಲ. ಜಯಂತ್, ಡೋಂಟ್ ಕಮ್ ಇನ್ ಮೈ ವೇ. ನಟರಾಜ್!
ವಿನೋದ್ ಮೋಹನ್ ಇವನು ನಮ್ಮ ಜೊತೆ ಬರೋದಿಲ್ವಂತೆ. ಈ ವಿಗ್ರಹನು ಬರ, ನಿಮ್ ಸಭಾಸನು ಬರ ಅಂತಿದ್ದಾನೆ. ವೀರೋ ಮೋಹನ್, ನಿಮ್ನೆಲ್ಲ ಬಿಟ್ಬಿಟ್ಟು ಹೋಗೋದಿಕ್ಕೆ ನನಗೂ ಕಷ್ಟ ಆಗ್ತಾ ಇದೆ. ಬಟ್ ತೆರಿ ತೋ ಅದರ್ಗೋ, ಇಷ್ಟು ದಿವಸ ತಲೆ ಮರೆಸ್ಕೊಂಡು ಬದುಕಿ ಜೀವನ ಸಾಕಾಗಿದೆ. ಇನ್ಮೇಲಾದ್ರೂ ಮನುಷ್ಯನಾಗಿ ಬಾಳ್ಬೇಕು ಅನ್ನೋ ನಿರ್ಧಾರ ಮಾಡಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ಒಂಟಿಯಾಗಿ ಬಿಟ್ಬಿಡಿ ಪ್ಲೀಸ್. ನೀನ್ ಯಾಕೆ ನಮ್ ಜೊತೆ ಬರೋಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆ ಶಾರದ ನಿನ್ ತಲೆ ಕೆಡಿಸಿದಾಳೆ ಅಷ್ಟೇ. ಅವಳು ಸವಾಸ ಮಾಡಬೇಡ ಅಂತ ಎಷ್ಟು ಸಾರಿ ಹೇಳಿದೆ ನಿನಗೆ. ಅವಳ ಒಬ್ಬಳಿಗೋಸ್ಕರ ನಮ್ ನಾಲ್ಕು ಜನ ದೂರ ಮಾಡ್ತಿದ್ಯಲ್ಲ, ಅಷ್ಟೊಂದು ಹೆಚ್ಚಾದ್ಲೇನ ಅವಳು ನಿನಗೆ. ನಟರಾಜ್, ಅನ್ಯಾಯವಾಗಿ ನಿನ್ ಸಮಾಧಿನ ನೀನೇ ತೋಡ್ಕೊತಾ ಇದೀಯಾ. ಬಟ್ ನಿನ್ ತಪ್ಪು ನಿನಗೆ ಗೊತ್ತಾಗಿ ಒಂದಲ್ಲ ಒಂದಿನ ನೀನ್ ವಾಪಸ್ ಬರ್ತೇನೆ ನಂಬಿಕೆ ನಮಗಿದೆ. ನೀನ್ ಯಾವತ್ತು ಬಂದರೂ ನಮ್ಮ ಮನಸ್ಸು, ನಮ್ಮ ಮನೆ ಬಾಗಿಲು ನಿನಗೋಸ್ಕರ ತೆಗೆದೇ ಇರುತ್ತೆ. ಯು ಆರ್ ಆಲ್ವೇಸ್ ವೆಲ್ಕಮ್. ನಟರಾಜ್, ನಾವು ಹೋದ್ಮೇಲೆ ನಮ್ಮ ಗುಟ್ಟನೇನಾದರೂ? ಡೋಂಟ್ ವರಿ ಫ್ರೆಂಡ್ಸ್, ನಾನು ಸತ್ರು ಸರಿ, ಮಿತ್ರದ್ರೋಹಿ ಆಗೋದಿಲ್ಲ. ಗುಡ್ ಬೈ ಫ್ರೆಂಡ್ಸ್. ಯಾಕೆ ಯೋಚನೆ ಮಾಡ್ತೀರ? ಇನ್ನೊಂದೆರಡು ದಿನ ಆಮೇಲೆ ಅವನ ಆಗೋನು ಬಂದು ನಮ್ಮ ಜೊತೆಗೆ ಸೇರ್ತಾನೆ. ದಯಮಾಡಿ ಮೋಹನ್, ನೀವೇನು ಹೊರಡಿ. ನಮ್ಮ ಪ್ಲಾನ್ ಪ್ರಕಾರ ಆ ವಿಗ್ರಹವನ್ನು ಕೊಟ್ಟು ಹಣ ತಗೋಬನ್ನಿ. ನಾವಿಬ್ರು ನಿಮಗೆ ಕಾದಿರ್ತೀವಿ. ನೀವೇನು ಹೊರಡ್ಬೋದು. ವಿಶ್ ಬೆಸ್ಟ್ ಆಫ್ ಲಕ್. ಎಷ್ಟೊತ್ತಾಗೋಗಿದೆ? ರಾಮ ರಾಮ. ಮೂರ್ತಿಗಳೇ, ಯಾಕೆಷ್ಟು ನಿಧಾನ ಆಯ್ತು? ರಾತ್ರಿ ಹೈವೇನಲ್ಲಿ ಸ್ಮಗ್ಲಿಂಗ್ ಬರುತ್ತೆ ಅಂತ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು. ಅದಕ್ಕೆ ಕಾಯ್ತಾ ಇದ್ದೆ, ಸ್ವಲ್ಪ ಲೇಟ್ ಆಯ್ತು. ಹೌದೇನು? ಪೂಜಾರಿನೂ ಕಾಣಿಸ್ತಾ ಇಲ್ಲ, ಗೋವಿಂದಪ್ಪನು ಬರಲಿಲ್ಲ. ಓಂ ಸಹಸ್ರ ಶೇಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ನಮಸ್ಕಾರ ಸ್ವಾಮಿ. ಯಾಕೆ ಎಷ್ಟು ನಿಧಾನ? ಸ್ನಾನ ಮಾಡ್ಕೊಂಡು ಹೊರಟಿದ್ದೆ. ಬರ್ತಾ ಇರೋ ದಾರಿಯಲ್ಲಿ ಕಾಯ್ಗೆ ಮೈಲಿಗೆ ಆಗ್ಬಿಡ್ತು. ಪುನಃ ಮನೆಗೆ ಹೋಗಿ ಎರಡನೇ ಸಲ ಸ್ನಾನ ಮಾಡ್ಕೊಂಡು ಬರೋದಕ್ಕೆ ಇಷ್ಟಾಯ್ತು. ಗೋವಿಂದಪ್ಪ, ನೀವು ನಿಧಾನ ಬರ್ತಾ ಇದ್ದೀರಾ? ಅಲ್ಲ, ಇನ್ಸ್ಪೆಕ್ಟರ್ ರಾತ್ರಿ ರೌಂಡ್ಗೂ ಬರಲಿಲ್ಲ, ಬೆಳಗ್ಗೆ ಎಷ್ಟೊತ್ತಾದ್ರೂ ಬರಲಿಲ್ಲವಲ್ಲ ಅಂತ ವಿಚಾರಿಸ್ತಿದ್ದೆ. ಅಷ್ಟರಲ್ಲಿ ಇಲ್ಲಿ ಬಂದಿರೋ ಗೊತ್ತಾಯ್ತು, ತಕ್ಷಣ ಓಡ್ ಬಂದೆ. ಹ್ಮ್, ಸರಿ ಸರಿ ತೆಗಿರಿ. ಸಭೂಮಂ ವಿಶ್ವತೋವೃತ್ವ ಅತ್ಯದ್ದಿಷ್ಟದ ಶಾಂಗುಲಂ ಪುರುಷ ಏ ವೇದಗಂ ಸರ್ವಂ ಯದ್ಭೂತಂ ಇಚ್ಛ ಭವ್ಯಂ ಉತಾಮೃತತ್ವಸ್ತೇಷಣ ಯದನ್ನೇನ ಶ್ರೀನಿವಾಸ ರಾಘವ. ಶ್ರೀರಾಮಚಂದ್ರಮೂರ್ತಿ ವಿಗ್ರಹನೇ ಕಾಣ್ತಾ ಇರೋದು. ರಾಮ ರಾಮ ರಾಮಚಂದ್ರ ಅಪರಾಧ ಮಾಡಿದೆ ಅಂತ ನನ್ನ ಬಿಟ್ಟು ಹೋದೆ ತಂದೆ. ಶಾರದಾ, ಶಾರದಾ. ಮಾವ, ಯಾವಾಗ ಬಂದ್ರಿ ಊರಿಂದ? ನಾನು ಈಗ ತಾನೆ ಬಂದೆ. ನಾನು ಬರ್ದಿರೋ ಕಾಗದ ತಲುಪ್ತು ತಾನೆ? ನೀನು ಬರ್ದಿರೋ ಕಾಗದನು ಸಿಕ್ತು, ಅದರೊಳಗೆ ಇದ್ದಿದ್ದ ಫೋಟೋನು ಸಿಕ್ತು. ಅವನು ಊರ್ಲಿದ್ದಾನ ಈಗ? ಇಲ್ಲ ಮಾವ. ಇಲ್ಲ, ಎಲ್ಲೋಗಿದ್ದಾನೆ? ಇವತ್ತು ಬೆಳಗ್ಗೆ ಬೆಂಗಳೂರಿಗೆ ಹೋಗಿ ಬರ್ತೀನಿ ಅಂತ ಹೋದ್ರು.
ಹಾಗಾದ್ರೆ ನೀ ನನ್ನ ಕಾಗದ ಬರ್ದಿರೋ ವಿಷಯ ಅವನಿಗೆ ಗೊತ್ತಾ? ಇಲ್ಲ ಮಾವ. ಶಾರದಾ, ನೀನು ಮಹಾಬುದ್ಧಿವಂತೆ, ತುಂಬಾ ತಿಳುವಳಿಕೆ ಇರೋಳು ಅಂತ ತಿಳ್ಕೊಂಡಿದ್ದೆ. ಐ ಆಮ್ ವೆರಿ ಸಾರಿ, ನೀನ್ ಇಂಥ ತೀರ್ಮಾನಕ್ಕೆ ಬರ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ನಾನು ಏನ್ ಮಾಡಿದೆ ಮಾವ? ಹೋಗಿ ಹೋಗಿ, ಇಂಥ ಅಯೋಗ್ಯನ ಪ್ರೇಮಿಸೋದು ಮಾವ? ಹೌದು ಶಾರದಾ. ಛೀ, ಈಗಿನ ಕಾಲದ ಹುಡುಗಿರೆ ಹೇಗೆ ಪ್ರೀತಿಸುವಾಗ ಅವನು ಯಾರು ಎಂತವನು ಅಂತ ತಿಳ್ಕೊಳ್ಳೋ ಪ್ರಜ್ಞೆನೆ ಇರೋದಿಲ್ಲ. ಲವ್ ಮಾಡ್ಬಿಡೋದು, ಆಮೇಲೆ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ಕಿರಣ ಬಾವಿನ ನೋಡ್ಕೊಳ್ಳೋದು. ಮಾವ, ನೀವೇನ್ ಹೇಳ್ತಿದ್ದೀರಾ? ನಾನ್ ಸರಿಯಾಗಿ ಹೇಳ್ತಾ ಇದ್ದೀನಿ ಶಾರದಾ. ನೀನ್ ಪ್ರೀತಿಸಿರೋ ನಟರಾಜ ಯೋಗ್ಯ ಅಲ್ಲ, ಅವನೊಬ್ಬ ವಿಗ್ರಹ ಕದಿಯೋ ಕಳ್ಳ. ಮಾವ, ಹೌದು ಶಾರದಾ. ನೀನ್ ಕಳಿಸಿರೋ ಫೋಟೋ ನೋಡಿದ ಮೇಲೆ ಅವನು ಅವನ ಗ್ಯಾಂಗ್ ಇಲ್ಲೇ ಇರ್ಬೋದು ಅಂತ ವಿಚಾರಿಸಕ್ ಬಂದೆ. ಇಲ್ಲ ಮಾವ, ನೀವು ತಿಳ್ಕೊಂಡಿರೋ ನಟರಾಜ ಇವರಲ್ಲ, ಇವರು ರಾಮನ್ ಮಹಾಭಕ್ತರು. 60 ದಿನದ ಮಂಡಲದ ಪೂಜೆಗೆ ಅಂತ ಇಲ್ಲಿಗೆ ಬಂದಿರೋರು. ಓಹೋ, ಈ ರೀತಿ ನಾಟಕ ಆಡಿ ಮರಳು ಮಾಡಿದಾನ ನಿನ್ನ? ಅದ್ ಸರಿ, ಬಾವಾ ಇಲ್ಲಿ. ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಮ್ಮವ್ರೆ ಅಮ್ಮವ್ರೆ, ದೇವಸ್ಥಾನದಲ್ಲಿ ರಾಮನ ವಿಗ್ರಹ ಕಳವಾಗಿದೆ. ಮಾವ, ಮತ್ತು ಜನನಲ್ಲಿ ಹೆಚ್ಚು ಕಳಿಸಿ. ಎಸ್ ಸರ್, ಓಕೆ ಸರ್. ಏನ್ರಿ, ಇಷ್ಟು ಜನ ಪೊಲೀಸ್ ಗಾರ್ಡ್ಸ್ ಇಟ್ಕೊಂಡು ಒಂದ್ ವಿಗ್ರಹ ನಿಮ್ ಕೈಲಿ ಕಾಪಾಡಕ್ಕಾಗ್ಲಿಲ್ವಲ್ಲ? ಛೀ, ನಿಮ್ಮಂತ ಇರೆಸ್ಪಾನ್ಸಿಬಲ್ ಪರ್ಸನ್ಸ್ ಇರೋದ್ರಿಂದಲೇ ನಮ್ಮಲ್ಲಿ ಕಳ್ಸಾನೆ. ಮೊದ್ಲಾಗೆಲ್ಲ ಸ್ಟೇಷನ್ಸ್ಗೂ ಚೆಕ್ ಪೋಸ್ಟ್ಗೂ ಮೆಸೇಜ್ ಕೊಡಿ ಹೋಗಿ. ರಾಮ ಅಜ್ಜಿ, ಒಳ್ಳೆ ಸಮೀಕ್ ಬಂದಿರಪ್ಪ. ನನ್ ರಾಮನ್ ಯಾರು ಕದ್ಕೊಂಡು ಹೋಗ್ಬಿಟ್ರು, ನನ್ನ ಮನೆ ಸರ್ವನಾಶವಾಗೋಯ್ತಪ್ಪ, ಸರ್ವನಾಶ ಆಗೋಯ್ತು. ಅಜಿ ರಾಮ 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 ಶ್ರೀರಾಮ ರಾಮ. ದೇವಸ್ಥಾನಕ್ಕೆ ಕನ್ನಾನು ಹಾಕಿಲ್ಲ, ಬಾಗ್ಲು ಬೀಗ ನೋಡಿದಿಲ್ಲ, ವಿಗ್ರಹ ಮಾತ್ರ ಕಳವಾಗಿದೆ. ಪೂಜಾರ್ರೆ, ಈ ಬೀಗನ ಡೂಪ್ಲಿಕೇಟ್ ಕೀಯಿಂದ ಓಪನ್ ಮಾಡಕ್ ಸಾಧ್ಯ ಇಲ್ಲ ಅಲ್ವೇ? ಖಂಡಿತ ಸಾಧ್ಯವಲ್ಲ. ನಿಮ್ಮ ಹತ್ರ ಒಂದ್ ಕೀ, ನಮ್ ಗಾರ್ಡ್ ಹತ್ರ ಒಂದ್ ಕೀ. ಚೆನ್ನಾಗ್ ಜ್ಞಾಪಿಸ್ಕೊಂಡು ಹೇಳಿ, ನಿಮ್ಮ ಹತ್ರ ಇರೋ ಕೀನ ಯಾವಾಗ್ಲಾದ್ರೂ ಯಾರಿಗಾದ್ರೂ ಕೊಟ್ಟಿದ್ರಾ? ಅಯ್ಯೋ, ಎಲ್ಲಾದ್ರೂ ಉಂಟೆ, ಹಾಗಾಗ್ಬಾರ್ದು ಅಂತ ಬೀಗಿದ ಜನವರಿಗೆ ಕಟ್ಕೊಂಡ್ಬಿಟ್ಟಿದ್ದೇನೆ ಸರ್. ಬೀಗಿದ ಕೈ ಯಾವಾಗಲೂ ನನ್ನ ಜೋಬಲ್ಲೇ ಇರುತ್ತೆ ಸರ್. ಈ ಕೈ ಆಯ್ತು, ನನ್ನ ಬೀಗಿದ ಕೈ ಆಯ್ತು. ಧರ್ಮದರ್ಶಿಗಳೇ, ಇಲ್ಲಿರೋ ರಹಸ್ಯ ಗಂಟೆ ವಿಚಾರ ನಿಮ್ಮನ್ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ವೇ? ಆ ರಹಸ್ಯ ವಂಶ ಪಾರಂಪರ್ಯವಾಗಿ ನಮ್ಮಲ್ಲೇ ಉಳಿಸ್ಕೊಂಡ್ಬಂದಿದ್ದೀವಿ. ವಿಗ್ರಹನ ಕಳ್ಳರು ಮುಟ್ಟಿದಾಗ ರಹಸ್ಯ ಗಂಟೆ ಹೊಡಿಬೇಕಾಗಿತ್ತಲ್ವೇ? ಹೊಡಿಬೇಕಾಗಿತ್ತು, ಯಾಕೆ ಹೊಡಿಲಿಲ್ಲ ಅಂತ ನನಗೂ ಅರ್ಥವಾಗ್ತಾ ಇಲ್ಲ. ಈ ವಿಗ್ರಹ ಕದ್ದಿರೋದ್ ನೋಡಿದ್ರೆ ಇದ್ದಕ್ಕಿದ್ದಾಗೆ ಬಂದು ಕದ್ದಿರೋ ಕಾಣಲ್ಲ. ಅವರೆಲ್ಲ ನಿಮ್ ಜೊತೆಲೇ ಇದ್ದು ವಿಷಯ ಎಲ್ಲ ತಿಳ್ಕೊಂಡು ಮಾಡಿರೋ ಕೆಲಸ ಇದು. ಇತ್ತೀಚೆಗೆ ನಿಮ್ ಹಳ್ಳಿಗೆ ಯಾರಾದ್ರೂ ಹೊಸಬ್ರು ಬಂದು ಸೇರಿದಾರ? ಚೆನ್ನಾಗಿ ಯೋಚನೆ ಮಾಡಿ ಹೇಳಿ. ನಾರಾಯಣಾಚಾರ್ಯ ಅಂತ ಒಬ್ರು ಹೊಸದಾಗಿ ದೇವಸ್ಥಾನಕ್ಕೆ ಬಂದು ಸೇರ್ಕೊಂಡಿದ್ದಾರೆ ಸರ್. ಅವರು ರಾಮನ ಪರಂ ಭಕ್ತರು ಸರ್. ಅವರು 3 ಹೊತ್ತು ದೇವಸ್ಥಾನದಲ್ಲೇ ಇರ್ತಾ ಇದ್ರು ಸರ್. ಯಾರವರು? ಈ ದೇವಸ್ಥಾನಕ್ಕೆ ಫ್ರೀಯಾಗಿ ಸುಣ್ಣ ಬಣ್ಣ ಮಾಡಿಸ್ತೀನಿ ಅಂತ ಹೇಳಿ ಬಂದವರು. ನಾವು ದೇವಸ್ಥಾನದ ಭಾಗ ತೆಗಿಯೋಕ್ ಮುಂಚೆನೆ ಬಂದು ಇಲ್ಲಿರ್ತಾ ಇದ್ರು. ಆದ್ರೆ ಇವತ್ತು ಇಷ್ಟೊತ್ತಾದ್ರೂ ಕಾಣಲಿಲ್ಲ ಮನುಷ್ಯ ಸರ್. ಇನ್ನೊಬ್ರು ಇದಾರೆ ಸರ್, ದೇವಸ್ಥಾನ ಎದುರಿಗೆ ಹೊಸ ಟೆಂಡರ್ ತಗೊಂಡು ಹೋಟೆಲ್ ನಡೆಸ್ತಾ ಇದ್ದಾರೆ. ಯಾರದು? ಸೇಠ್ ರಸಿಕ್ ಲಾಲ್ ಅಂತ. ಅವ್ರು ಎಷ್ಟು ಜನ ಇದ್ದಾರೆ? ಅವನು ಅವನ ಹೆಂಡತಿ, ಅವನ ಹೆಂಡತಿ ತಲ್ಲಿಗೆ ಬೆಳ್ಳಿಗಿದ್ದಾರೆ. ಕರೆಕ್ಟ್ ಕರೆಕ್ಟ್. ಇವರಲ್ಲಿ ಯಾರಾದ್ರೂ ಇದ್ದಾರಾ?
ಯಾರು ಅಲ್ಲ. ಇವನಾದ್ರೂ ನೋಡಿದಿರ? ಇವನು ಇವರು ಹೊಸಬನೇ. ದಿನಾ ದೇವಸ್ಥಾನಕ್ಕೆ ಮಂಡಲ್ ಪೂಜೆಗೆ ಎಂತ ಬರ್ತಿದ್ದ. ಇವನ ಹೆಸರು ನಟರಾಜ್ ಅಂತ. ಸರ್, ನಾನು ದಿನ ಇವನ್ ನೋಡ್ತಿದ್ದೆ ಸರ್. ನಿಮ್ಗಳ ಅಜಾಗರೂಕತೆಯಿಂದ ಲಕ್ಷಾಂತರ ಬೆಲೆ ಬಾಳೋ ವಿಗ್ರಹ ಕಳವಾಗಿದೆ. ಧರ್ಮದರ್ಶಿಗಳೇ, ನಾನ್ ನಿಮ್ ಮೂರು ಜನನ್ನು ಪೊಲೀಸ್ ಕಸ್ಟಡಿಗೆ ತಗೊಳ್ತಾ ಇದ್ದೀನಿ. ಐ ಆಮ್ ಸಾರಿ ಶಾರದಾ, ಇಟ್ಸ್ ಮೈ ಡ್ಯೂಟಿ. ಕಮಾ. ಎಲ್ಲ ಶ್ರೀರಾಮ್ ನಿಶ್ಚಯಮ್ಮ. ಬೀಗಿನ ಕೈ ನಮ್ಮ ಹತ್ರ ಅಲ್ಲೇ ಇದ್ರು. ಕಳತನ ಮಾಡಿದ ಅಪರಾಧನ ನಮ್ಮೇಲೆ ಹೊರಿಸಿಬಿಟ್ಟಿಯಲ್ಲೋ ರಾಮ. ಅಚ್ಚ ತುಳಸಿಯಿಂದ ಸ್ವಚ್ಛವಾಗಿ ಪೂಜೆ ಮಾಡಿದ್ದಲ್ಲೋ ರಾಮ. ಸಮಾಧಾನ ಮಾಡ್ಕೋ ಶಾರದಾ. ಭಾವ ಇಂಥ ಕೆಲಸ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವ್ರನ್ನ ಪೊಲೀಸ್ ವಿಚಾರಣೆ ಕರ್ಕೊಂಡೋಗಿದ್ದೀನಿ, ಬೇಗ ಕಳ್ಸ್ಕೊಟ್ಬಿಡ್ತೀನಿ. ಯಾವ ಕೆಲಸ ಆಗಬಾರ್ದು ಅಂತ ನಾ ಇಲ್ಲಿಗೆ ಓಡಾಡ್ ಬಂದೋ ಅಷ್ಟರೊಳಗೆ ಮಾಡು ಮುಗಿಸಿದ್ದಾನೆ ಆ ರಾಸ್ಕ. ಇರೋಡು ಜನ ಇದ್ದು ನಿನ್ ಜೊತೆ ಸರ್ಚ್ ಮಾಡಿ ಊರ್ನೇ ಖಾಲಿ ಮಾಡ್ಕೊಂಡೋಗಿದ್ದಾನೆ ಅಸ್ಕೌಂಟರ್. ಇಲ್ಲ, ನಟರಾಜ್ಗೆ ಕಳ್ತನಕ್ಕೆ ಯಾವ ಸಂಬಂಧನೂ ಇಲ್ಲ. ಅವ್ರು ಖಂಡಿತ ಬಂದೇ ಬರ್ತಾರೆ. ಇಂಪಾಸಿಬಲ್ ಶಾರದಾ, ಅವನು ಇಲ್ಲಿಗೆ ಬಂದಿದ್ದೆ ವಿಗ್ರಹ ಕದಿಯೋದಕ್ಕೆ. ನಿನ್ ಜೊತೆ ಮದುವೆ ಮಾಡ್ಕೊಂಡು ಮನೆ ಮಾಡಕ್ಕಲ್ಲ. ಅವನ ಯೋಚನೆ ಬಿಟ್ಟು, ಅವನೆಂತ ದೊಡ್ಡ ಕಳ್ಳ ಅಂತ ವಿಗ್ರಹ ಸಮೇತ ಹಿಡಿದು ನಾನು ನಿನಗೆ ತೋರಿಸ್ತೀನಿ. ನಾನು ಬರ್ತೀನಿ ಶಾರದ. ಶಾರದಾ, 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 ಯಾಕೆ ಶಾರದಾ? ನಾನೇ ನಿನ್ ನಟರಾಜ್. ಹೋಗ್ಲಿಲ್ಲ ಶಾರದಾ, ನೀನ್ ಬಿಟ್ಟು ಹೋಗೋದಕ್ಕೆ ನನ್ ಮನಸ್ಸಾಗ್ಲಿಲ್ಲ. ಶಾರದಾ, ಯಾಕೆ ಅಳ್ತಾ ಇದೀಯಾ? ನಟರಾಜ್, ನಾನು ನಮ್ ತಂದೆನು ಪ್ರಾಣನೇ ಇಟ್ಕೊಂಡಿದ್ದ ಆ ರಾಮನ್ನ ಯಾರೋ ಚಂಡಾಡ್ರು ಕದ್ಬಿಟ್ಟಿದ್ದಾರೆ. ಗೌರವವಾಗಿ ಬಾಳ್ತಿದ್ ನಮ್ ತಂದೆ ಮರ್ಯಾದೆನ ಆ ದ್ರೋಹಿಗಳು ಮಣ್ಪಾಲ್ ಮಾಡ್ಬಿಟ್ರು. ಯಾರೂ ಮಾಡಿದ ತಪ್ಪಿಗೆ ನಮ್ ತಂದೆನ ಪೊಲೀಸ್ನವ್ರು ಕರ್ಕೊಂಡು ಹೋಗಿದ್ದಾರೆ. ಅಷ್ಟೇ ಸಾಲದು ಅಂತ ಆ ವಿಗ್ರಹ ಕದ್ದಿರೋರು ನೀವೇಂತ ಹೇಳಿ ಅಜಿತ್ ನಿಮ್ ಮೇಲೆ ಅಪವಾದ ಹೊತ್ತಿದ್ದಾರೆ. ನಿನ್ ನಟರಾಜ್ ಕಳ್ಳ, ಅವನ್ ಹಿಂತಿರುಗಿ ಬರಲ್ಲ ಅಂತ ಹೇಳ್ತಿದ್ದ ಅಜಿತ್. ಈಗ ನೀವೇ ಬಂದಿದ್ದೀರಲ್ಲ, ಬನ್ನಿ ಅಜಿತ್ ಹತ್ರ ಹೋಗೋಣ. ಬೇಡ ಸರ್, ಈಗ ನಾನ್ ಕಳ್ಳ ಅಲ್ಲ ಅಂತ ನಿರೂಪಿಸೋದು ಮುಖ್ಯ ಅಲ್ಲ, ನಿಮ್ ತಂದೆನ್ ಬಿಡಿಸ್ಬೇಕು ಅದು ಮುಖ್ಯ. ಅದಕ್ಕೆ ಬೇಕಾಗಿರೋದು ಆ ವಿಗ್ರಹ. ಅದೆಲ್ಲೇ ಇದ್ರು ಸರಿ
ಅದನ್ನ ನಾನು ನಿನ್ ತಂದ್ಕೊಡ್ತೀನಿ. ಶಾರದಾ, ನನಗೆ ನೀನ್ ಬೇಕು. ನಿನ್ಗೋಸ್ಕರ ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಆ ವಿಗ್ರಹ ನಾನು ನಿನ್ ತಂದ್ಕೊಡ್ತೀನಿ. ಯಾರೋ ಕತ್ಕೊಂಡೋದ್ ವಿಗ್ರಹನ ಇವ್ರು ತರ್ತಿ ನಿಂತಿದಾರಲ್ಲ, ಅದಿರೋ ಜಾಗ ಇವ್ರಿಗೆ ಹಾಕೋದು ಅಂದ್ರೆ ಅಜಿತ್ ಮಾವ ಹೇಳ್ದಾಗೆ ಇವ್ರ ಕಳ್ಳನ, ಇವ್ರ ಕಳ್ಳನ. ಅನುಮಾನ ಇದೆ. ಐ ವಿಲ್ ವಿಕೆಟ್ ದ ರೂಮ್ ಫಸ್ಟ್, ದೆನ್ ಯು ಕ್ಯಾನ್ ಕಮ್ ಲೇಟರ್. ವೇ ಡೋನೋ ಪಾಲ. ಓಕೆ ಓಕೆ ಓಕೆ. ಮ್ಯಾಕ್ ಬಿಸ್ನೆಸ್ ಇಲ್ಲಿ ಬೇಡ, ಬೇರೆ ಕಡೆ ಮಾಡೋಣ ಅಂದ. ಇದು ಬೇರೆ ಕೈನಲ್ಲಿದೆ, ಮುಂದೆ ಹೇಗೆ ಹೇಗಾದ್ರೂ ಮ್ಯಾನೇಜ್ ಮಾಡೋಣ. Thank you. No, he has vacated. Thank you. You've come. Money. How, Nataraj? ಒಳ್ಳೆ ಸಮಯಕ್ಕೆ ಬಂದೆ. ಬಿಸ್ನೆಸ್ ಬಾಸ್. ನಾನು ಇಲ್ಲಿಗೆ ಬಂದಿದ್ದು ನಿಮ್ ಜೊತೆ ಸೇರೋದಕ್ಕಲ್ಲ, ಈ ರಾಮನ್ ವಿಗ್ರಹ ತಗೊಂಡು ಬಂದಿದ್ದೆ. ಏನ್ ನಟರಾಜ್ ತಮಾಷೆ ಮಾಡ್ತಿದ್ಯಾ? ನಟರಾಜ್, ರಾಮ ಸಮುದ್ರ ದಾಟಿ ಹೋಗ್ತಾ ಇದ್ದಾನೆ, ನಾವು ದುಡ್ಡು ತಗೊಂಡು ವಾಪಸ್ ಊರ್ಗೆ ಹೋಗೋಣ. ಕಮೋ ಫ್ರೆಂಡ್ಸ್, ನಿಮ್ಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಆದ್ರೆ ಈ ರಾಮನ್ ವಿಗ್ರಹ ನನಗೆ ಬೇಕು. ಒಡಿಯು ಮೀನ್ ಎಷ್ಟು ಕಷ್ಟಪಟ್ಟು ತಂದಿದ ಮೇಲೆ ಮತ್ತೆ ವಾಪಸ್ ಕೊಡದ? ಅದು ಅಲ್ಲದೆ ಮ್ಯಾಕ್ ಸುಮ್ಮನೆ ಬಿಡ್ತಾನ? ಅದೆಲ್ಲ ನನಗೆ ಗೊತ್ತಿಲ್ಲ, ಈ ರಾಮನ್ ವಿಗ್ರಹ ನನಗೆ ಬೇಕೇ ಬೇಕು. ಆರ್ ಯು ಮ್ಯಾಡ್?
ಮನಸ್ಸಲ್ಲಿ ಏನಿದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಯ್ತು. ಇಷ್ಟು ದಿವಸ ನಾನು ಮುಚ್ಚಿಟ್ಟಿದ್ದ ಗುಟ್ನ ಇವತ್ತು ನಾನು ನಿನ್ಗೆ ಹೇಳ್ತಾ ಇದ್ದೀನಿ. ನಾನೊಬ್ಬ ಅನಾಥ, ನನ್ನ ಹೆತ್ತವ್ರು ಯಾರು ಅಂತ ನನಗೆ ಗೊತ್ತಿಲ್ಲದಿರೋ ನತದೃಷ್ಟ. ಆದ್ರೆ ಮನುಷ್ಯ ಹುಟ್ಟಿದ್ಮೇಲೆ ಬದುಕಲೇಬೇಕಲ್ಲ, ಅದಕ್ಕೆಲ್ಲ ರೀತಿ ಪ್ರಯತ್ನ ನಾನು ಮಾಡಿದೆ, ಆದ್ರೆ ಏನು ಪ್ರಯೋಜನ ಆಗಲಿಲ್ಲ. ಕೊನೆಗೆ ಎಲ್ಲರಾಗಿ ನಾನು ಆ ದೇವ್ರು ನಂಬಿದೆ, ಆದ್ರೆ ಅವನು ನನ್ನ ಕಲ್ಲಾಗಿದ್ದೀನಿ ಅಂತ ತೋರಿಸ್ಕೊಟ್ಬಿಟ್ಟ. ನಿಜವಾಗಿ ನನ್ನ ಹೊಟ್ಟೆ ಹಸಿತಾ ಇದ್ರೆ ತಾನು ಪೃಷ್ಠಾನ ನೈವೇದ್ಯ ಮಾಡ್ಕೋತಾ ಇದ್ದ, ಮೈ ಮೇಲೆ ಬಟ್ಟೆ ಇಲ್ದೆ ನನ್ನ ನಾಯಿ ಹಾಗೆ ತಿರುಗೋ ಹಾಗೆ ಮಾಡಿ ತಾನು ಜರಿ ಪೀತಾಮ್ರ ಉಟ್ಕೋತಾ ಇದ್ದ. ಬಾಯಾರಿ ಬೆಂಡಾಗಿದ್ದ ನನ್ನ ನೋಡಿದೆ ತಾನು ಪಂಚಾಮೃತ ಅಭಿಷೇಕನೇ ಮಾಡ್ಕೋತಾ ಇದ್ದ. ಇಂಥವ್ರು ಹೇಗಾಗ್ತಾನೆ ದೇವ್ರು? ಅದಕ್ಕೆ ಆ ದೇವ್ರ ಮೇಲೆ ಕೋಪ ಬಂತು. ಕೊನೆಗೆ ಆ ದೇವ್ರನ್ನೇ ನಾನು ಕದಿಯೋಕೆ ಶುರು ಮಾಡಿದೆ. ಜಯ ನನಗೆ ಸಿಗ್ತಾ ಇತ್ತು. ಅದೇ ರೀತಿ ಈ ದೇವ್ರನ್ನ ಕದ್ದೆ ಶಾರದ. ನನ್ನ ಹುಟ್ಟಿನಿಂದ ಕಳ್ಳ ಅಲ್ಲ ಶಾರದ. ದೇವ್ರು ಉಣಿಸ್ಕೊಂಡವನು ವಿಗ್ರಹದಲ್ಲೋ ಗುಡಿನಲ್ಲೋ ಇಲ್ಲ, ನಂಬುದವರ ಆತ್ಮದಲ್ಲಿದ್ದಾನೆ ಅಂತ ನೀನು ನೋಡಿದ್ಮೇಲೆ ನನಗೆ ಗೊತ್ತಾಯ್ತು. ನಿನ್ನ ನಂಬಿಸಕ್ಕೋಸ್ಕರ ಸುಳ್ಳು ಭಕ್ತಿ ತೋರಿಸಿ ಪ್ರತಿದಿನ ರಾಮನ ದರ್ಶನಕ್ಕೆ ಬರ್ತಾ ಇದ್ದಿದ್ರಿಂದ ನನಗೆ ಗೊತ್ತಿಲ್ಲದೇನೆ ನಿಜವಾದ ಭಕ್ತಿ ನನ್ನಲ್ಲಿ ಹುಡ್ತು. ನಾತಿಕನಾಗಿದ್ದ ನಾನು ನಿನ್ನಿಂದ ಒಳ್ಳೆ ಮನುಷ್ಯನಾಗೋದಕ್ಕೆ ಆಸೆ ಪಟ್ಟೆ, ಪ್ರಯತ್ನ ಪಟ್ಟೆ. ಶಾರದ, ಒಳ್ಳೆಯವ್ರ ಸಹವಾಸದಿಂದ
ಎಂಥ ಕೆಟ್ಟ ಮನುಷ್ಯ ಕೂಡ ಬದಲಾಗ್ತಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಶಾರದಾ, ಇನ್ಮೇಲೆ ಖಂಡಿತ ನಾನು ಕಳ್ತನ ಮಾಡೋದಿಲ್ಲ. ನೀ ನಂಬಿರೋ ಈ ರಾಮನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಬೆವರು ಸುರಿಸಿ ದುಡಿದು ಸಂಪಾದನೆ ಮಾಡಿ ನಾನು ನಿನ್ನ ಸಾಕ್ತೀನಿ ಶಾರದಾ, ನನ್ನ ನಂಬು. ವೆಲ್ ಡನ್ ಮಿಸ್ಟರ್ ನಟರಾಜ್. ನಿನ್ನ ಬರೀ ಕಳ್ಳ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಚೆನ್ನಾಗಿ ನಾಟಕ ಆಡೋದು ಕಲ್ತಿದ್ಯಾ ನಟರಾಜ್. ನೀನು ಒಳ್ಳೆಯವನಾಗಿ ಬದಲಾಗಿದ್ದೀನಿ ಅಂತ ಹೇಳಿದ ಮಾತ್ರಕ್ಕೆ ನೀನು ಮಾಡಿರೋ ಪಾಪಗಳು ನಿನ್ನ ಬೆನ್ನಟ್ಟೆ ಬಿಡೋದಿಲ್ಲ. ಕಳ್ಳ ಆದವನು ಒಂದಲ್ಲ ಒಂದಿನ ಬೇಡಿ ಹಾಕೊಳ್ಳೇಬೇಕು. ವಿಗ್ರಹಗಳನ್ನ ಕದ್ದು ತಲೆ ತಪ್ಪಿಸ್ಕೊಂಡು ತಿರುಗ್ತಿದ್ದೀವನ್ನ ಮಾಲ್ ಸಮೇತ ಇಡಬೇಕು ಅಂತ ನಾನು ಇದುವರೆಗೂ ಕಾಯ್ತಾ ಇದ್ದೆ ಶಾರದಾ. ಈಗಲಾದರೂ ಅರ್ಥವಾಯ್ತಾ ನಿನ್ ನಟರಾಜ್ ಎಂತ ಅವನು ಅಂತ? ಇನ್ಸ್ಪೆಕ್ಟರ್, ನಾನು ಆ ದೇವ್ರಿಗೆ ದ್ರೋಹ ಮಾಡಿದೆ ನಿಜ, ಆದ್ರೆ ಖಂಡಿತ ನಾನು ನಿಮಗೆ ದ್ರೋಹ ಮಾಡಿಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ನಾನು ನಿಮ್ಗೆ ಪ್ರೀತಿಸ್ತಾ ಇಲ್ಲ. ಒಂದು ಸಲ ನೀನು ನನ್ನ ಕ್ಷಮಿದೀನಿ ಅಂತ ಹೇಳಿದ್ರೆ ನಾನು ಯಾವ ಶಿಕ್ಷೆ ಬೇಕಾದ್ರೂ ಅನುಭವಿಸಲು ಸಿದ್ಧವಾಗಿದ್ದೀನಿ ಶಾರದಾ. ಒಂದು ಸಲ ಕ್ಷಮಿಸಿದ್ದೀನಿ ಅಂತ ಹೇಳು ಶಾರದಾ. ಶಾರದಾ, ಶಾರದಾ, ಒಂದು ಸಲ ಕ್ಷಮಿಸಿದ್ದೀನಿ ಅಂತ ಹೇಳು ಶಾರದಾ. ಪ್ಲೀಸ್ ಶಾರದಾ.